இந்த நாளில கூட இப்பேற்பட்ட ஒரு பரிசுத்தம் நமக்கு இந்த உலகத்தில் ஜீவிப்பதற்காக வார்த்தைகளை நமக்கு கொடுத்து கொண்டே வருகிறார். கடந்த நாட்களை பார்க்கும் போது இதுதோ பஞ்சங்கள், சத்தியத்திற்கு இந்த பஞ்சமும் அவர் வேலையை அவர் செஞ்சார். நம்ம வேலையை நம்ம என்ன பண்ணோம், கேட்கணும், நடக்கணும், பிரயாசப்படணும். கேட்கறதோடு நம்ம விட்டு விடாத முடியுது, நம்ம என்ன பண்ணணும், கேட்கணும். முதல் அந்த வார்த்தைகளை இஷ்டப்பட்டு ஏற்றுக்கொள்ளணும், அதுதான் போஜனமாக மாறும். கேட்கறது அது போயிடுச்சுனாக்கா எந்த பிரோஜனமும் இருக்காது. அது கேட்கறது அப்படின்னா நம்ம வாஞ்சிக்கணும், இஷ்டப்படணும். வார்த்தை அதுல நான் என்ன பண்ணுவேன், நான் மகிழ்ந்து தெளித்து விடுவேன், அதுல நான் ஜீவிப்பேன், அந்த வார்த்தையின்படி நான் நடத்தேன். இந்த உறுதி நமக்குள்ள இருந்தா தான் பிரயோஜனமாகும். இந்த நாளிலே கூட தேவன் இப்படி உபயோகப்படுத்துற பிள்ளைகளை அழைத்து இந்த நாளிலே நமக்கு என்ன பண்ணுகிறார், ஒரு மகா பெரிய உன்னதமான ஆகாரங்களை நமக்குறார். சுகர் காலையில கூட தெளிவு உள்ள சக்தி, தெளிந்த சிந்தை உள்ள சக்தி. இந்த காதல வாங்கி அந்த காதல வாங்கி விட்டு மாதிரி சிந்திக்கணும், அவர்தான் புரியும். சிந்திக்கலனாக்கா அது புரிஞ்சுமே இருக்காரு. எல்லாம் இரண்டாவது செக்ஷனுக்கு இப்போ இந்த இரண்டாவது செக்ஷனுக்குரிய ஒரு பாடத்துக்கான ஆதரவசனம் யாத்திராகவும் 12:13 தெரிந்து கொண்டுள்ளார். இந்த ஒரு வசனத்தின் அடிப்படையில் ஒரு தலைப்பையும் தெரிந்து கொண்டுள்ளார். சிலர் வாதைக்குள்ளானார்கள், சிலர் கடந்து செல்லப்பட்டார்கள். இந்த ஒரு தலைப்பிலான மாதிரியே செய்தி கொடுத்திருக்கிறார். அந்த ஆதாரவசனம் நாம் வாசிக்கலாம். யாத்திராகும் 12:13. எக்ஸோடஸ் 1:14. நீவும் வாயிலல்லி அச்சிதாரத்தோ ನೀವಿರುವ ಮನೆಗಳಲ್ಲಿ ಸೂಚಿಸುವುದ ಕಾರಣ ನಾನು ಅದನ್ನು ಕಂಡು ನಿಮಗೆ ಯಾವ ನಷ್ಟವನ್ನು ಮಾಡದೆ ಮುಂದೆ ದಾಟಿ ಹೋಗುವೆನು. ಇಂದ ವಸ್ತುಗಳ ಅಡಿಯ ನಮ್ಮದೇ மிக அன்பான சகோதர சகோதரிகளும் எல்லாருக்கும் நமது அந்தவரும் ரட்சகராகிய இயேசு கிறிஸ்துவின் நாமத்தினால உங்கள் அன்போடு வாழ்த்துகிறேன். இதனால் ஒரு முக்கியமான ஒரு நாள் என்று பார்க்கும்போது வேத வசனத்தின்படி நாம் பார்ப்பீர்களான சங்கீதம் 133 முதலாம் வசனத்தை நாம் வாசிக்கும் போது சகோதரர்கள் ஒருமித்து வாசம் பண்ணுவது எத்தனை நன்மையும் இன்பமானது இல்லைங்களா. ரொம்ப நாளைக்கு அப்புறமா அநேகர் நம்ம இங்கே கூடுகிறது மிக ஒரு மகிழ்ச்சியாக இருக்கிறது, மிக ஒரு சந்தோஷமா இருக்குது. ஏன்னா ஒவ்வொரு முகத்தை நாம் பார்த்து அநேக நாட்கள் ஆயிடுச்சு. இப்போ பார்க்கறது ரொம்ப கடினமான நாட்கள், ஆனாலும் தேவன் இப்படிப்பட்ட ஒரு கன்வென்ஷன் நமக்காக ஏற்படுத்தி எப்படி நம்மை ஒவ்வொருவரை சந்தித்து தேவனுடைய வார்த்தைகளை கேட்கும்படியாக கூட நம்ம கிருபை செய்திருக்கிற நமது பிதாவாகிய தேவனுக்கு நமது ஆண்டவராகிய இயேசு கிறிஸ்து நாமத்தை நம் நன்றி ஸ்தோத்திரங்களை நாம் நம்பணும். நம் அனைவருமாக சேர்ந்து நாம் தேவனுக்கு எடுத்துக்கொள்வோம். இந்த ஒரு கன்வென்ஷனை
ஒழுங்கு செய்த அனைத்து சகோதரர்களுக்கும் கூட என்னுடைய தனிப்பட்ட சார்பாய் கூட நன்றிகளை தெரிவித்துக் கொண்டு அவனுடைய பாடத்துக்குள்ளாய் நாம் கடந்து செல்லிருக்கிறோம். ஸோ அனைவருக்கும் ஒரு சோதனையின் நேரம் இது என்றால் சப்ஜெக்ட் பிரதர் கனால பேச சொல்லியிருக்கிறாங்க. அதையால நம்மளால ஃப்ளூவெண்டா பேச முடியினாலும் ஓரளவுக்கு கன்னடா என்ன பண்ணுவோம் நம்ம பேசுவோம். ஏதாவது குறைபாடுகள் இருந்தால் தயவுசெய்து நீங்கள் பொறுத்துக்கொள்ளுமா எங்கள் அன்போடு கேட்டுக்கொள்ளும். பிரீத்தியா சோர சோரியரே, ಇವತ್ತು ನಿಮ್ಮ ಮಧ್ಯದಲ್ಲಿ ಮಾತಾಡೋದಕ್ಕೆ ಆರಿಸ್ಕೊಂಡಂತ ಒಂದು ಪಾಠದ ಒಂದು ಟಾಪಿಕ್ ಏನಂದ್ರೆ, ಕೆಲವರು ಮುಂದುವರೆದು ಹೋದರು, ಸರಿ, ಕೆಲವರು ಬಾಧೆಗೆ ಒಳಗಾದರು, ಕೆಲವರು ಮುಂದುವರೆದು ಹೋದರು ಅಂತ ತಲೆಪಲೆ ಇವತ್ತು ನಾವು ಪಾಠವನ್ನು ನೋಡೋಣ. ಸಮ್ ಪ್ಲೇಡ್ ಅಂಡ್ ಸಮ್ ಪಾಸ್ ಓವರ್ ಪಾಸ್ ಓವರ್. ಇದು ಒಂದು ರೀಪ್ರಿಂಟ್ ಪಾಠ. ಸೊ ಅವರು ಅಸಲು ಅವರು ಬರೆದಿರೋದು ರಿಬ್ರಿಂಟ್ ನಂಬರ್ 3994. ಡೀಟೇಲ್ ಓದಬೇಕಂದ್ರೆ ನೀವು ಅದರಲ್ಲಿ ಓದೋಣ. ಸೊ ಕೆಲವು ಇದರಲ್ಲಿ ಇರುವಂತಹ ಮುಖ್ಯವಾದ ಅಂಶಗಳನ್ನ ನಾವು ಇವತ್ತು ಪಾಠದಲ್ಲಿ ನಾವು ನೋಡೋಣ. ಸೊ 10 ಬಾಧೆಗಳ ಬಗ್ಗೆ ಇವತ್ತು ನಾವು ನೋಡುವಂತ ವಿಷಯ ಮುಖ್ಯವಾಗಿ ಯಾವ್ದು ಬಗ್ಗೆ ಅಂದ್ರೆ 10 plagues. ಐಜಿಪ್ಟ್ ದೇಶದಲ್ಲಿ ನಡೆದಂತ 10 ಬಾಧೆಗಳು, 10 plagues. ಅದರ ವಿವರವನ್ನ ಇವತ್ತಿನ ಪಾಠದಲ್ಲಿ ನಾವು ನೋಡೋಣ. ಆ 10 plagues ಬಗ್ಗೆ ಇರುವಂತ ಡೀಟೇಲ್ಸ್ ಇವತ್ತು ನಾವು ಈ ಪಾಠದಲ್ಲಿ ನೋಡಿ, ಇದರಲ್ಲಿ ದೇವರು ನಮಗಿರುವಂತ ಇಟ್ಟಿರುವಂತ ಒಂದು ಪಾಠ, ಅದನ್ನ ಕೂಡ ನಾವು ಈ ಪಾಠದ ಒಂದು ಕೊನೆಯಲ್ಲಿ ನಾವು ನೋಡೋಣ. ಪ್ರಿಯ ಸೋರೇ, ನಾವು ನೋಡ್ತೀವಿ ಈ ಸದಿ ನಮ್ಗೆ ಇವತ್ತಿದೆ, 10 ಬಾಧೆಗಳು ಎಲ್ಲಿ ನಡೀತು ಏನಂತ ನಾವು ಏನ್ ಮಾಡಿದ್ವಿ ಬೈಬಲಲ್ಲಿ ಓದಿದ್ದೀವಿ. ಅಂದ್ರೆ ವಿಮೋಚನಾಕಾಂಡ ಪುಸ್ತಕದಲ್ಲಿ ಇಸ್ರೇಲ್ ಜನರ ಒಂದು ಚರಿತ್ರೆ ಬಗ್ಗೆ ನಾವು ನೋಡ್ತೀವಿ. ಇಸ್ರೇಲ್ ಜನರು ಐಗುಪ್ತ ದೇಶದಲ್ಲಿ ದಾಸರಾಗಿದ್ದರು. ಆಗ ದೇವರು ಮೋಶೆ ಮುಖಾಂತರ ತನ್ನ ಜನರಾದ ಇಸ್ರೇಲ್ ಜನರು ಏನ್ ಮಾಡಿದ್ರು ಅಲ್ಲಿಂದ ಬಿಡುಗಡೆ ಮಾಡೋದಕ್ಕೆ ದೇವ್ರು ಏನ್ ಮಾಡಿದ್ರು ಅಲ್ಲಿ ಮೋಶೆನ ಕಳಿಸ್ತು. ಆದ್ರೆ ಫಾರೋನನಿಗೆ ಇಸ್ರೇಲ್ ಜನರಿಂದ ತುಂಬಾನೇ ಲಾಭಗಳಿತ್ತು. ಯಾಕೆಂದ್ರೆ ಅವ್ರನ್ನ ದಾಸರಾಗಿ ಇಟ್ಕೊಂಡು ಅವ್ರನ್ನ ಹಲವಾರು ಕೆಲಸಗಳನ್ನ ತನ್ನ ದೇಶಕ್ಕಾಗಿ ಏನ್ ಮಾಡ್ತಾ ಇದ್ದಾನು ಮಾಡಿಸ್ಕೊಂಡಿದ್ದ. ಅದು ಮಾತ್ರ ಅಲ್ಲದೆ ಇಸ್ರೇಲ್ ಜನರು ನೋಡಿದಾರೆ ಅವರು ಹುಟ್ಟುವಾಗಲೇ ತುಂಬಾ ಬುದ್ಧಿವಂತರಂತ ನೋಡ್ತಾರೆ. ಇವತ್ತು ಕೂಡ ನಾವು ನೋಡ್ತೀವಿ ಲೋಕದಲ್ಲಿ ತುಂಬಾ ಬುದ್ಧಿವಂತ ಜನರು ಯಾರು ಅಂತ ನೋಡೋದಾದ್ರೆ ಅದು ಯಹೂದಿಯರಂತ ನೋಡ್ತೀವಿ ಅಲ್ವಾ. ನಾವು ಕೂಡ ನೋಡಿದಾರೆ ಈ ಲೋಕದಲ್ಲಿ ಅತಿ ಬುದ್ಧಿವಂತರಂತ ಅವ್ರಿಗೇನಿದೆ ಎಲ್ಲರೂ ಒಪ್ಪಲ್ವಂತ ವಿಷಯವಾಗಿದೆ. ಆದ್ರಿಂದ ತುಂಬಾ ಸ್ಕಿಲ್ಡ್ ಪೀಪಲ್ ಆಗಿದ್ರು ಯಾರು, ಈ ಇಸ್ರೇಲ್ ಜನರು. ಆದ್ರಿಂದ ಫಾರೋನನಿಗೆ ಇವರಿಂದ ತುಂಬಾನೇ ಲಾಭ ಇತ್ತು. ಅವ್ರನ್ನ ದಾಸರಾಗಿ ಇಟ್ಕೊಂಡಿರ್ಬೇಕಾದ್ರೆ ದೇವ್ರ ಏನ್ ಮಾಡಿದ್ರು ಮೋಶೆನ ಕಳಿಸಿ ಅವನ್ನ ಅಲ್ಲಿಂದ ಬಿಡುಗಡೆ ಮಾಡಕ್ಕೆ ದೇವ್ರ ಏನ್ ಮಾಡಿದ್ರು ಫಾರೋನ್ ಹತ್ರ ಮಾತಾಡಕ್ಕೆ ಕಳ್ಸರು. ಆದ್ರೆ ಫಾರೋನನ್ ಏನ್ ಮಾಡಿಲ್ಲ, ಇಸ್ರೇಲ್ ಜನ ಕಳ್ಸೋದಕ್ಕೆ ಅವನಿಗೆ ಮನಸ್ಸಿಲ್ಲ. ತುಂಬಾ ಕಠಿಣವಾದ ಒಂದು ಮನಸ್ಸು, ಹಾರ್ಡೆಸ್ಟ್ ಹಾರ್ಟ್ ಆಗಿತ್ತು ಅವನು. ದೇವ್ರೊಜ್ನಿಗೆ ಯುದ್ಧ ಮಾಡುವಂತ ಒಂದು ವ್ಯಕ್ತಿಯಾಗಿದ್ದ ನೋಡಿ, ಎಷ್ಟು ಒಂದು ಮನಸ್ಸು ಕಠಿಣ ಅಂದ್ರೆ, ಅಂದ್ರೆ ಆಕಾಶ ಭೂಮಿನ ಉಂಟು ಮಾಡಿದಂತ ದೇವ್ರ ಮೇಲೆನೆ ದೇವರಿಗೆ ಎದುರಾಗಿ ಏನ್ ಮಾಡ್ತಾ ಇದ್ದವನು, ಯುದ್ಧ ಮಾಡುವಂತ ಒಂದು ವ್ಯಕ್ತಿಯಾಗಿದ್ದ. ಅದಕ್ಕೆ ಕಾರಣ ನೋಡೋದಾದ್ರೆ ದೇವರ ಒಂದು ಮನಸ್ಸನ್ನ ಏನ್ ಮಾಡಿದರು, ಕಠಿಣ ಮಾಡಿದ್ರು ಅಂತ ಕೂಡ ನಾವು ನೋಡ್ತೀವಿ. ಸರಿ, 10 ಬಾಧೆಗಳು ಆದ ನಂತರನೇ ಫಾರೋನ್ ಏನ್ ಮಾಡ್ದ ಅಂತ ಇಸ್ರೇಲ್ ಜನ ಬಿಡಿಸ್ನ ಅಂತ ನಾವು ನೋಡ್ತೀವಿ. ಚರಿತ್ರೆ ನಮ್ಗೆಲ್ಲವೂ ಗೊತ್ತಿದೆ. ಸರಿ, ಅದರಲ್ಲಿ ನಾವು 10 ಬಾಧೆಗಳ ಬಗ್ಗೆ ನಾವು ನೋಡೋದಾದ್ರೆ, ಅದರ ಒಂದು 9 ಬಾಧೆಗಳನ್ನ ನೋಡೋದಾದ್ರೆ ಮೂರು ಭಾಗವಾಗಿ ಏನ್ ಮಾಡ್ಬೋದು, ಅದನ್ನ ನಾವು ಬೇರ್ಪಡಿಸ್ಬೋದು. 3-3 ಅಂದ್ರೆ 3 groups of 3 each. ಒಂದನ್ನ ಏನ್ ಮಾಡ್ಬೋದು, ಮೂರು ಭಾಗವಾಗಿ ನಾವು ಅದನ್ನ ಮಾಡಬಹುದು. ಅದೇನಂತ ನೋಡೋದಾದ್ರೆ ಈ 10 ಬಾಧೆಗಳು ಎಷ್ಟು ಕಾಲ ನಡೀತು ಅಂತ ಬ್ರದರ್ ಇಲ್ಲಿ ಮೆನ್ಷನ್ ಮಾಡ್ತಾರಂದ್ರೆ, ಸುಮಾರು 9 ಕಾಲಗಳು ಇದು ಆಗಿರಬೇಕಂತ ಬ್ರದರು ಸಜೆಸ್ಟ್ ಮಾಡ್ತಾರೆ. 9 months, ಇಟ್ ಟುಕ್ 9 months ಟು ಕಂಪ್ಲೀಟ್ ದಿಸ್ 10 plagues ಆಫ್ ಈಜಿಪ್ಟ್. ಈಜಿಪ್ಟ್ ದೇಶದಲ್ಲಿ ನಡೆದಂತ ಈ 10 ಬಾಧೆಗಳು 9 ಆಗಿರ್ಬೇಕು. ಮಧ್ಯ ಏನಾಗಿರ್ಬೇಕು, ಒಂದೊಂದು ಇಂಟರ್ವಲ್ಸ್ ನ ದೇವ್ರ ಏನ್ ಮಾಡಿದ್ದಾರೆ, ಬಿಟ್ಟಿದ್ದಾರೆ. ಆದ್ರೆ ನಾವು ಓದ್ಬೇಕಾದ್ರೆ ಬೈಬಲ್ ಅಲ್ಲಿ ಕಂಟಿನ್ಯೂ ಏನ್ ಮಾಡ್ತೀವಿ, ನಾವು ಓದ್ಕೊಂಡ್ ಬರ್ತೀವಿ, ಅದನ್ನೇ ತಕ್ಷಣ ನಡೀತು ಅಂತ ಅನ್ಕೊಳ್ತೀವಿ. ಆದ್ರೆ ಇದು ತಕ್ಷಣ ನಡೆದಂತ ವಿಷಯಗಳಲ್ಲ, ಇದು
ಸುಮಾರು 9 ತಿಂಗಳು ಏನಾಗಿದೆ ಇದು ತಗೊಂಡಿದೆ ಅಂತ ನಾವು ನೋಡ್ತೀವಿ. ಅದರಲ್ಲಿ ನಾವು ನೋಡೋದಾದ್ರೆ ಫಸ್ಟ್ 3 ಪ್ಲೇಗ್ಸ್, ಮೊದಲನೇ 3 ಬಾಧೆಗಳು ಆರುನ ಒಂದು ಕೋಲಿಂದ ಮಾಡಲ್ಪಟ್ಟಿದೆ ಅಂತ ನಾವು ನೋಡ್ತೀವಿ. ಫಸ್ಟ್ 3 ವಾಸ್ ಯೂಸ್ಡ್ ಆರೋನ್ಸ್ ರಾಡ್, ಅವನ ಮುಖಾಂತರ ಏನಾಗಿದೆ ಮಾಡಲ್ಪಟ್ಟಿತ್ತು. ಅದೇನಂದ್ರೆ ದೇವರ ಒಂದು ಶಕ್ತಿನ ಸೂಚಿಸುವಂತ ಒಂದು ಬಾಧೆಗಳಾಗಿತ್ತು ದ 3 ಫಸ್ಟ್ 3. ಅಂಡ್ ಸೆಕೆಂಡ್ 3 ಮೋಸೆ ಏನ್ ಮಾಡಿದ್ದಾರೆ ಅದರಲ್ಲಿ ನೋಡೋದಾದ್ರೆ ಕೋಲ್ನ ಏನ್ ಮಾಡಿಲ್ಲ, ಅದನ್ನ ಉಪಯೋಗ ಮಾಡಿಲ್ಲ ಅಂತ ನೋಡ್ತೀವಿ. ದ 3 ಪ್ಲೇಗ್ಸ್ ವಾಸ್ ದ ರಾಡ್ ವಾಸ್ ನಾಟ್ ಯೂಸ್ಡ್. ಆ ನಂತರ ನಾವು ನೋಡೋದಾದ್ರೆ ಲಾಸ್ಟ್ 3 ಬಂದು ಮೋಸೆಯ ಕೋಲ್ನ ಏನ್ ಮಾಡಿದ್ದಾರೆ ಯೂಸ್ ಮಾಡಿದ್ದಾರೆ ಅಂತ ಕೂಡ ಅಲ್ಲಿ ನೋಡ್ತೀವಿ. ಸರಿ, ಫಸ್ಟ್ 3 ಏನಾಗಿತ್ತು ಅಂತ ನೋಡ್ಬೇಕಾದ್ರೆ ಮೊದಲನೇ 3 ಬಾಧೆಗಳು ಫುಲ್ ವಾರ್ನಿಂಗ್ ಆಗಿತ್ತು, ಅವ್ರಿಗೆ ತುಂಬಾ ಬಲವಾದ ಎಚ್ಚರಿಕೆಯಾಗಿತ್ತು. ನೆಕ್ಸ್ಟ್ 3 ನೋಡೋದಾದ್ರೆ ಅದರಲ್ಲಿ ಲೆಸ್ ವಾರ್ನಿಂಗ್, ಕಡಿಮೆಯಾದ ಒಂದು ಎಚ್ಚರಿಕೆನ ಏನ್ ಮಾಡಿದ್ರು ದೇವರು ಫರೋನನಿಗೆ ಕೊಟ್ರು. ಆದ್ರೆ ಲಾಸ್ಟ್ 3 ನೋಡೋದಾದ್ರೆ ಲಾಸ್ಟ್ 3 ಹೆಂಗಿತ್ತಂದ್ರೆ ಅವ್ರಿಗೆ ವಾರ್ನಿಂಗೇ ಇಲ್ಲ, ನೋ ಏನಿಲ್ಲ, ಅವ್ರಿಗೆ ಎಚ್ಚರಿಕೆನೇ ಇಲ್ಲ. ಆದ್ರೆ ದೇವ್ರ ಏನ್ ಮಾಡ್ ಸೈಲೆಂಟ್ ಆಗಿ ಏನ್ ಮಾಡ್ತಾ ಇದ್ರು ತನ್ನ ಕೆಲ್ಸಗಳನ್ನ ಮಾಡ್ತಾ ಇದ್ರು. ಇಲ್ಲಿ ಏನೆಲ್ಲ ಪಾಠ ಇದೆ ಅಂತ ನಾವ್ ಏನ್ ಮಾಡೋಣ ನೋಡೋಣ. ಸರಿ, ಯಾವಾಗ ಈ ಬಾಧೆಗಳು ಪ್ರಾರಂಭ ಆಯಿತು, ಯಾವಾಗ ಮುಗಿದೆ ಅಂತ ಬ್ರದರ್ ಇಲ್ಲಿ ಮೆಂಟೇನ್ ಮಾಡೋದಾದ್ರೆ ಇದು ಜೂನ್ ತಿಂಗಳಿಂದ ಪ್ರಾರಂಭವಾಗಿ ಏನಾಗಿದೆ ಫಾಲೋವಿಂಗ್ ಏಪ್ರಿಲ್ ವರೆಗೆ ಇದು ನಡೆದಿರ್ಬೇಕಂತ ಬ್ರದರ್ ಏನ್ ಮಾಡ್ತಾರೆ ಇಲ್ಲಿ ಮೆನ್ಷನ್ ಮಾಡೋದನ್ನ ಕೂಡ ನಾವು ನೋಡ್ತೀವಿ. ಸರಿ, ಈ ಒಂದು ವಿಷಯದಲ್ಲಿ ನಮ್ಗೆ ಎಲ್ಲರಿಗೂ ಹಲವಾರು ಜ್ಞಾನ ಇದೆ. ಐಗಿಪ್ ದೇಶ ಬಗ್ಗೆ ಫಾರೋನು ಯಾರಿಗೆ ಹೋಲಿಕೆಯಾಗಿದ್ದಾರೆ, ಯಾರಿಗೆ ಛಾಯೆ ಆಗಿದ್ದಾರೆ ಅಂತ ನಮ್ಗೆಲ್ಲರಿಗೂ ತಿಳುವಳಿಕೆ ಇಲ್ಲ. ಆದ್ರಿಂದ ನಾವು ನೋಡೋದಾದ್ರೆ ಅಲ್ಲಿ ಇದ್ದಂತ ಇಸ್ರಾಯೇಲ್ ಜನರು, ಅಲ್ಲಿ ಇಸ್ರಾಯೇಲ್ ಜನರಿಗೆ ಆದಂತ ಅನುಭವಗಳು, ಐಗಿಪ್ ದೇಶದಲ್ಲಿ ಅವರು ನೋಡಿದಂತ ಅಂತ ಬಾಧೆಗಳು, ಅದೆಲ್ಲ ಏನಕ್ಕೆ ಒಂದು ಹೋಲಿಕೆ ಆಗಿದೆ ಅಂದ್ರೆ ಈ ಕೊನೆಯ ಕಾಲದಲ್ಲಿ ಇರುವಂತ ದೇವರ ಮಕ್ಕಳಿಗೆ ಏನಾಗಿದೆ ಒಂದು ಹೋಲಿಕೆಯಾಗಿದೆ. ಎಂಡ್ ಆಫ್ ದಿಸ್ ಏಜ್, ಯಾರು ದೇವರ ಮಕ್ಕಳು ಈ ಕೊನೆಯ ಕಾಲದಲ್ಲಿ ಏನೆಲ್ಲ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದೀವಲ್ಲ, ಇವು ನಾವು ನೋಡೋದಾದ್ರೆ ಈ ಭೂಮಿಯಲ್ಲಿ ಹಲವಾರು ವಿಧವಾದ ನಾಶನಗಳು, ಹಲವಾರು ವಿಧವಾದ ಸಂಕಟ ಕಷ್ಟಗಳನ್ನ ನಾವು ಏನ್ ಮಾಡ್ತಾ ಇದ್ವಿ ನೋಡ್ತಾ, ವಿ ಆರ್ ಫೇಸಿಂಗ್ ಲಾಟ್ ಆಫ್ ಟ್ರಬಲ್ಸ್ ಅಲ್ವಾ. ಈಗಾಗಲೇ ನಾವೆಲ್ಲ ಎದುರ್ಕೊಂಡು ಬಂದೇನಾಗಿದ್ದೀವಿ, ಕೂತಿದ್ವಿ, ಕರೆಕ್ಟಾ, ಎದುರ್ಕೊಂಡು ಬಂದಿದ್ದೀರಾ ಹಲವಾರು ಮಂದಿ, ಹಲವಾರು ಜನರು ಎದುರ್ಕೊಂಡು ಬಂದಿದ್ದೀರಾ. ದೂರ ದೂರ ಕೂತ್ಕೊಳ್ಳೋಣಪ್ಪ, ಹತ್ರ ಬರೋದು ಬೇಡ, ಯಾಕೆ ಅಂದ್ರೆ ಕೊರೋನಾ ಅಂಟ್ಕೋಬಹುದಂತ ಒಂದು ಭಯದಿಂದ ಬಂದಿದ್ದೆ. ಸೊ ದ ಕೊರೋನಾ ಏನ್ ಮಾಡ್ತಾ ಇದೆ, ಇಡೀ ಲೋಕನ ಏನ್ ಮಾಡ್ತಾ ಇದೆ, ಟ್ರಬಲ್ ಮಾಡ್ತಾ ಇದೆ, ಭಯನ ಕೊಡ್ತಾ ಇದೆ. ಲೋಕಕ್ಕೆ ಮಾತ್ರ ಅಲ್ಲ, ಸತ್ಯವನ್ನ ವಿಶ್ವಾಸ ಮಾಡಿರುವಂತ ದೇವರ ಮಕ್ಕಳಾಗಿರುವಂತ ನಮಗೂ ಕೂಡ ಏನಾಗಿದೆ, ಎದುರ್ಕಿನ ಕೊಡ್ತಾ ಇದಲ್ಲ, ಎಷ್ಟು ಎದುರ್ಕಿ ನೋಡಿ ಜೀವದ ಮೇಲೆ ಅಲ್ವಾ. ಸರಿ, ಆದ್ರೆ ಇದು ನಾವು ಕಾಣುವಂತ ಈ ಹಲವಾರು ಸಂಕಟ ಕಷ್ಟಗಳು ಇಸ್ರೇಲ್ ಜನರು ಐಗಿಪ್ತ ದೇಶದಲ್ಲಿ ನೋಡಿದಂತ ಆ ಬಾಧೆಗಳಿಗೆ ಒಂದು ಹೋಲಿಕೆಯಾಗಿದಂತ ನಾವ್ ಏನ್ ಮಾಡ್ತೀವಿ ನೋಡ್ತೀವಿ. ಸೊ ನೆಕ್ಸ್ಟ್ ನೋಡೋದಾದ್ರೆ ನಮ್ಗೆ ಗೊತ್ತಿರೋ ಪ್ರಕಾರ ಫಾರೋನನು ಮತ್ತು ಅವನ ಸಿಂಹಾಸನವು ಅವನ ಒಂದು ಅಧಿಕಾರ ಯಾರಿಗೆ ಹೋಲಿಕೆಯಾಗಿದೆ, ಯಾರಿಗೆ ಹೋಲಿಕೆಯಾಗಿದೆ, ಸೈತಾನನಿಗೆ. ಫಾರೋನ್ ಯಾರಿಗೆ ಹೋಲಿಕೆ ಆಗಿದ್ದಾನೆ, ಐಗಿಪ್ತ ದೇಶ ಈ ಲೋಕಕ್ಕೂ, ಫಾರೋನ ಸೈತಾನಕ್ಕೂ, ಅವನ ಸೈನ್ಯದರು ಅವನ ದೂತರಿಗೂ ಏನಾಗಿದೆ ಹೋಲಿಕೆ ಆಗಿದೆ. ನಮ್ಗೆಲ್ಲ ಗೊತ್ತಿರೋ ಪ್ರಕಾರ ದಿ ವರ್ಲ್ಡ್ ವಾಸ್ ರೂಲ್ಡ್ ಬೈ ದ ಪ್ರಿನ್ಸ್ ಆಫ್ ವರ್ಲ್ಡ್, ಈ ಲೋಕದ ಅಧಿಪತಿ ಆಗಿರುವಂತ ಸೈತಾನದಿಂದ ಈ ಲೋಕ ಏನಾಗ್ತದೆ ಆಳಲ್ಪಟ್ಟಿದೆ ಅಂತ ನಮ್ಗೆಲ್ಲರಿಗೂ ಚೆನ್ನಾಗಿ ಗೊತ್ತಿದೆ ಅಂತ ನಾವು ನೋಡ್ತೀವಿ. ಸೊ ಆದ್ರಿಂದ ನಾವ್ ಇಲ್ಲಿ ನೋಡೋದು ಐಗಿಪ್ತ ದೇಶ, ನಮ್ಗೆ ಗೊತ್ತಿರೋ ಪ್ರಕಾರ ಅದ್ರ ಯಾರಿಗೆ ಹೋಲಿಕೆ ಆಗಿದೆ, ಐಗಿಪ್ತ ದೇಶ ಲೋಕ, ಐಗಿಪ್ತ ದೇಶನ ಆಳ್ತಾ ಇದ್ದಂತ ಫರೋನನು ಸೈತಾನಿಗೆ ಏನಾಗಿದ್ದಾನೆ ಹೋಲಿಕೆ ಆಗಿದ್ದಾನೆ ಅಂತ ನೋಡ್ತೀವಿ. ಅದೇ ಸಮಯ ಅಲ್ಲಿದ್ದಂತ ಇಸ್ರಾಯೇಲ್ ಜನರು ಅಲ್ವಾ, ಇಸ್ರಾಯೇಲ್ ಜನರು ಯಾರಿಗೆ ಹೋಲಿಕೆ ಆಗಿದ್ದಾರೆ ಅಂದ್ರೆ ದೇವರ ಮಕ್ಕಳಾಗಿರುವಂತ ಯಾರಿಗೆ, ನಮ್ಮೆಲ್ಲರಿಗೂ ಹೋಲಿಕೆ ಆಗಿದೆ. ಇಸ್ರಾಯೇಲ್ ಜನರು ಐಗಿಪ್ತ ದೇಶದಲ್ಲಿ ಆ ಕೊನೆಯ ಒಂದು ಸಮಯದಲ್ಲಿ ಅವ್ರು ಅಲ್ಲಿದ್ದಂತ ಇಸ್ರಾಯೇಲ್ ಜನರು ಯಾರಿಗೆ ಹೋಲಿಕೆ ಆಯ್ತು ಅಂದ್ರೆ ದೇವರ ಮಕ್ಕಳಾಗಿರುವಂತ ನಮಗೆ. ಸೈತನ ಒಂದು ಅಧಿಕಾರದಿಂದ
ಸಹಿತ ದೇವರನ್ನ ಸೇವೆ ಮಾಡ್ಬೇಕಂತ ಒಂದು ಆಸೆ ಇರುವಂತ ದೇವರ ಮಕ್ಕಳಿಗೆ, ದೋಸ್ ಹೂ ಹ್ಯಾವ್ ಡಿಸೈಡ್ ಟು ಸರ್ವ್ ದ ಲಾರ್ಡ್, ದೇವ್ರನ್ನ ಆರಾಧನೆ ಮಾಡ್ಬೇಕಂತ ಆಸೆ ಯಾರಿಗೆಲ್ಲ ಇದೆಯೋ ಅಂತವರಿಗೆ ಅದು ಮಾತ್ರ ಅಲ್ಲ, ಸೈತನ ಒಂದು ಅಧಿಕಾರ ಮತ್ತು ಅವನ ಒಂದು ಪಾಪದಿಂದ ಬಿಡುಗಡೆ ಆಗ್ಬೇಕಂತ ಯಾರಿಗೆಲ್ಲ ಮನಸ್ಸಿದೆಯೋ ಅಂತವರೆಲ್ಲ ಯಾರಾಗಿದ್ದಾರೆ ಅಂದ್ರೆ ಈ ಇಸ್ರಾಯೇಲ್ ಜನರಿಗೆ ಇವರು ಒಂದು ಹೊರಕೆ ಆಗಿದ್ದಾರೆ. ಆದ್ರೆ ಹಲವಾರು ಮಂದಿಗೆ ನೋಡೋದಾದ್ರೆ ನಾವು ಹೆಸರಿಗೆ ಮಾತ್ರ ದೇವರ ಮಕ್ಕಳಂತ ಅನ್ಕೊಳ್ತೀವಿ, ಆದ್ರೂ ಇನ್ನೂ ಲೋಕದಲ್ಲಿ ಏನಾಗಿರ್ತೀವಿ, ಅಟ್ಯಾಚ್ಮೆಂಟ್ ಇರ್ತದೆ, ಇನ್ನು ಲೋಕದ ಆಸೆಗಳಲ್ಲೇ ಇರ್ಬೇಕಾದ್ರೆ ಅಂತವ್ರು ದೇವರ ಮಕ್ಕಳಾಗಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ ಈ ಲೋಕದ ಮೇಲೆ ಒಂದು ದ್ವೇಷ ಇರಬೇಕು, ಈ ಲೋಕದ ಒಂದು ಕಾರ್ಯಗಳಲ್ಲಿ ಅವ್ರಿಗೇನಿರ್ಬೇಕು ಅದ್ರ ಮೇಲೆ ಒಂದು ದ್ವೇಷ ಇರುವಂತ ಯಾರು ಈ ಲೋಕದಿಂದ ಸೈತನ ಅಧಿಕಾರದಿಂದ ಬಿಡುಗಡೆ ಹೊಂದ್ಬೇಕಂತ ಆಸಕ್ತಿ ಉಳ್ಳವರಾಗಿದ್ದಾರೋ ಅಂತವ್ರು ಮಾತ್ರ ಏನಾಗಿದ್ದಾರೆ ದೇವರ ಮಕ್ಕಳಿಗೆ ಹೋಲಿಕೆ ಆಗಿದ್ದಾರಂತ ನಾವು ನೋಡ್ತೀವಿ. ಅದು ಮಾತ್ರ ಅಲ್ಲ, ನೋಡೋದಾದ್ರೆ ನಾವು ಇಸ್ರಾಯೇಲ್ ಜನರು ದೇವರ ಮಕ್ಕಳಿಗೂ ಐಗಿಪ್ತ್ ಜನರು ಈ ಲೋಕದವ್ರಿಗೆ ಏನಾಗಿದ್ದಾರೆ ಹೋಲಿಕೆ ಆಗಿದ್ದಾರೆ ಅಂತ ಕೂಡ ನಾವು ಕಂಟಿನ್ಯೂಸ್ ಆಗಿ ನೋಡ್ತಾ ಬರ್ತಾ ಇದ್ದೀವಿ. ಸರಿ, ನೆಕ್ಸ್ಟ್ ಅಂದ್ರೆ ನೆಕ್ಸ್ಟ್ ಏನಪ್ಪ ಅಂದ್ರೆ ಅಲ್ಲಿ ಆದಂತಹ ಬಾಧೆಗಳು, 9 ತಿಂಗಳು ಏನಾಗಿದೆ ಬಾಧೆಗಳು ನಡೆದಿದೆ. 9 months ಐಗಿಪ್ತ್ ದೇಶನೇ ತುಂಬಾ ಏನಾಯ್ತು ಕಲವಲ ಕೊಟ್ಟಿತ್ತು, ಲಾಟ್ ಆಫ್ ಟ್ರಬಲ್ಸ್ ಫಾರೋನ್ ಇಂದ ಏನ್ ಮಾಡಕ್ ಆಗಿಲ್ಲ, ಅದನ್ನ ಫೇಸ್ ಮಾಡಕ್ಕೆ ಆಗಿಲ್ಲ, ತನ್ನ ಜನರನ್ನ ಕಾಪಾಡೋದಕ್ಕೆ ಆಗಿಲ್ಲ, ಮತ್ತು ಈ ಬರುವಂತ ಈ ಬಾಧೆಗಳಿಂದ ಅವನಿಂದ ತಪ್ಸ್ಕೊಳ್ಳಕ್ಕೂ ಆಗಿಲ್ಲ. ಒಂದು ಹೋದ್ಮೇಲೆ ಒಂದು ಕಂಟಿನ್ಯೂಸ್ ಆಗಿ ಏನಾಗ್ತಾ ಇದೆ ಬರ್ತಾ ಇರೋದನ್ನ ನಾವು ನೋಡೋದಾದ್ರೆ ಇದು ಏನಕ್ಕೆ ಹೋಲಿಕೆ ಆಗಿದೆ ಅಂದ್ರೆ ದಿಸ್ ಇಸ್ ದಿ ಟೈಮ್ ಆಫ್ ಗ್ರೇಟ್ ಟೈಮ್ ಆಫ್ ಟ್ರಬಲ್. ನಾವು ನೋಡ್ತಾ ಇದೀವಿಲ್ಲ 1914 ಇಂದ ನಾವು ಏನ್ ನೋಡ್ತಾ ಇದೀವಿ ಅಂದ್ರೆ ಈ ಭೂಮಿ ಹಲವಾರು ವಿಧವಾದ ಸಂಕಟಗಳನ್ನ ಏನ್ ಮಾಡ್ತಾ ಇದೆ ನೋಡ್ತಾ ಇರೋದನ್ನ ನೋಡ್ತಾ ಇದೀವಿ. ಫಸ್ಟ್ ವರ್ಲ್ಡ್ ವಾರ್ ಈ ಭೂಮಿಗೆ ತುಂಬಾ ಒಂದು ಸಂಕಟವಾದ ಒಂದು ಕಾಲವಾಗಿದೆ. ಸುಮಾರು 4 years ಯುದ್ಧ ನಡೀತಾ ಇತ್ತು, ಎಲ್ಲಾ ಕಡೆ ಸಮಾಧಾನನೇ ಇರ್ಲಿಲ್ಲ. ಜನರು ಹೆಂಗೆ ಎದುರು ನೋಡ್ತಾ ಇದ್ರೆ ಸಮಾಧಾನ ಅಂತ ಒಂದು ವಾಕ್ಯ ಒಂದು ವಾರ್ತೆ ಅದು ಯಾರಿಂದಲೂ ಅನೌನ್ಸ್ಮೆಂಟ್ ಆಗುತ್ತಾ ಅನ್ಬೋದಾಗಿ ಎಲ್ಲರೂ ಎದುರು ನೋಡ್ತಾ ಇದ್ರು. ನೀವೇ ಯೋಚನೆ ಮಾಡಿ ನೋಡಿ, ಸುಮಾರು 4 ವರ್ಷ ಯುದ್ಧ ಅಂದ್ರೆ ಹೆಂಗೆ ಇರ್ತದ, ಅದು ಎಂತ ಇದ್ದ ಅಂದ್ರೆ ತುಂಬಾ ಪವರ್ಫುಲ್ ನೇಷನ್ಸ್ ಜರ್ಮನು, ಇಂಗ್ಲೆಂಡ್, ಪೋಲೆಂಡ್, ಫ್ರಾನ್ಸ್ ಈ ತರ ಹಲವಾರು ದೇಶಗಳು ಯುದ್ಧ ಮಾಡಿತ್ತು. ಅದನ್ನ ನೋಡ್ಬೇಕಾದ್ರೆ ಹೆಂಗಿತ್ತಂದ್ರೆ ಜನರಿಗೆ ಎಷ್ಟು ಸಂಕಟಕ್ಕೊಳಗಾದ್ರಂದ್ರೆ ದಟ್ ಈಸ್ ದಿ ಟೈಮ್ ಆಫ್ ಟ್ರಬಲ್ ಪ್ರಾರಂಭ ಆಗಿತ್ತು ಅಂತ ನೋಡ್ತೀವಿ. ಆ ನಂತರ ಸ್ವಲ್ಪ ಕಾಲ ನಂತರನೇ ಏನಾಯ್ತು 1939 ಅಲ್ಲಿ ತಿರ್ಗಾ ಸೆಕೆಂಡ್ ವರ್ಲ್ಡ್ ವಾರ್ ಏನಾಯ್ತು ಬಂತು. ಸೆಕೆಂಡ್ ವರ್ಲ್ಡ್ ವಾರ್ ಕೂಡ ಈ ಲೋಕಕ್ಕೆ ಮೇಲೆ ಬಂದಂತ ತುಂಬಾ ಕಷ್ಟಕರವಾದ ಒಂದು ಕಾಲವಾಗಿತ್ತು. ಆ ನಂತರ ನಾವು ನೋಡ್ತಾ ಬರ್ತಾ ಇದ್ವಿ ಕಂಟಿನ್ಯೂಸ್ಲಿ ಪೊಲಿಟಿಕಲ್ ಪ್ರಾಬ್ಲಮ್ಸ್, ಎಕನಾಮಿಕಲ್ ಪ್ರಾಬ್ಲಮ್ಸ್, ಮತ್ತೆ ಸೊಸೈಟಿಯಲ್ಲಿ ಸಮಾಜದಲ್ಲಿ ಹಲವಾರು ವಿಧವಾದ ಪ್ರಾಬ್ಲಮ್ಸ್ಗಳು ಏನ್ ಮಾಡ್ತಾ ಇದ್ವಿ ನಾವು ಫೇಸ್ ಮಾಡ್ತಾ ಇದ್ವಿ. ಅದೇ ಸಮಯ ನೋಡೋದಾದ್ರೆ ಈವನ್ ಹಲವಾರು ನ್ಯಾಚುರಲ್ ಡಿಸಾಸ್ಟರ್ಸ್ ಕೂಡ ನಾವು ನೋಡ್ತಾ ಇದ್ವಿ. ಸುನಾಮಿ ನಾವು ಕಂಡಲ್ಲ ಹೆಂಗಿತ್ತು, ತುಂಬಾ ಈ ತರ ಒಂದು ಡಿಸಾಸ್ಟರ್ಸ್ ನ ಇನ್ ಮುಂದೆ ನಾವು ನೋಡೇ ಇರ್ಲಿಲ್ಲ, ಮುಂದೆ ನಡೆದಿರ್ಬೇಕು. ಆದ್ರೆ ಸುನಾಮಿ ಬಂದಾಗನೇ ಗೊತ್ತಾಯ್ತು ಸುನಾಮಿಯ ಒಂದು ಪವರ್ ಎಷ್ಟಿದೆ ಅಂತ. ಒಂದು ಜಸ್ಟ್ 20 minutes ಆದಂತ ಒಂದು ಡಿಸಾಸ್ಟರ್, ಒಂದು ನಾಶನ, ಸುಮಾರು 2 ಲಕ್ಷ ಜನರನ್ನ ಏನ್ ಮಾಡ್ಬಿಡ್ತು ನಾಶನ ಮಾಡ್ಬಿಟ್ಟು ಹೋಯ್ತು ಜಸ್ಟ್ 20 minutes. ಆ ನಂತರ ನಾವು ನೋಡ್ತಾ ಇದೀವಿ ಹಲವಾರು ಭೂಕಂಪಗಳು, ಹಲವಾರು ಸುನಾಮಿಗಳು ಏನಾಗ್ತಾ ಇದೆ ಬರ್ತಾನೆ ಇದೆ, ಸೈಕ್ಲೋನ್ಸ್, ಇದೆಲ್ಲ ಏನಪ್ಪ ಅಂದ್ರೆ ವಿ ಆರ್ ಇನ್ ದ ಟೈಮ್ ಆಫ್ ಗ್ರೇಟ್ ಟೈಮ್ ಆಫ್ ಟ್ರಬಲ್ಗೆ ತುಂಬಾ ಸಮೀಪವಾಗಿದ್ವಿ. ಆದ್ರೆ ಇವಾಗ ಪ್ರೆಸೆಂಟ್ ಟೈಮ್ ನೋಡ್ತಾ ಇರ್ಬೇಕಾದ್ರೆ ನಾವು ಇವಾಗ ಆಗ್ತಾ ಇರುವ ಪ್ರಾಬ್ಲಮ್ಸ್, ಹೂ ಇಸ್ ದ ಪವರ್ಫುಲ್ ನೇಷನ್, ಯಾರು ಎಲ್ಲರಿಗಿಂತ ದೊಡ್ಡ ದೇಶ ಎಂಬ ಒಂದು ಏನಾಗ್ತಾ ಇದೆ ಒಂದು ಕಾಂಪಿಟೇಷನ್ ಹೋಗ್ತಾ ಇರೋದನ್ನ ನೋಡ್ತಾರೆ. ತುಂಬಾ ಕಾಲದಿಂದ ಪ್ರಯಾಸ ಪಟ್ಟಿದಂತ ಚೈನಾ ತನ್ನ ಆಸೆಯನ್ನ ನೆರವೇರಿಸುವಂತ ಸಮಯ ತುಂಬಾ ಹತ್ರನೇ ಬಂದ್ಬಿಡ್ತು. ಇಡೀ ಲೋಕ ನನ್ನ ಕಂಟ್ರೋಲ್ಗೆ ಏನಾಗ್ತಾ ಇದೆ ಬರ್ತಾ ಇದೆ ಅಂತ ಹೆಮ್ಮೆ ಪಡ್ತಾ ಇದೆ. ಆದ್ರೆ ಅಮೆರಿಕ ಅದನ್ನ ಬಿಡಕ್ಕೆ ಅವ್ರಿಗೆ ಮನಸ್ಸಿಲ್ಲ.
ಹೆಂಗಾದ್ರೂ ಚೈನಾನ ಹೊಡಿಬೇಕಂತ ಒಂದು ಕಡೆ ಅಮೆರಿಕ ಏನ್ ಮಾಡ್ತಾ ಇದೆ, ಒಂದು ಕಡೆ ನಿಲ್ತಾ ಇದೆ. ಇದರ ಮಧ್ಯದಲ್ಲಿ ಬೇರೆ ಬೇರೆ ದೇಶಗಳು ಏನಾಗ್ತಾ ಇದೆ, ಇನ್ವಾಲ್ವ್ಮೆಂಟ್ಸ್ ಆಗೋದನ್ನ ಕೂಡ ನೋಡ್ತಾ ಇದ್ದೀವಿ. ಇಟ್ ವಾಸ್ ವೆರಿ ನಿಯರೆಸ್ಟ್ ನ್ಯೂಕ್ಲಿಯರ್ ವಾರ್ ಆಗೋದಕ್ಕೆ ತುಂಬಾ ಸಮೀಪಕ್ಕೆ ಏನಾಗಿದ್ದೀವಿ ಬಂದಿದ್ದೀವಿ. ಸೊ ಆದ್ರೆ ನಾವು ಇಲ್ಲಿ ನೋಡುವಂತ ವಿಷಯ ಏನಂದ್ರೆ, ಐಕ್ಯುಪ್ ದೇಶದಲ್ಲಿ ನಡೆದಂತ ಅದೇ ಘಟನೆಗಳು ಈಗ ಆಗತ್ತಂತ ನಾವು ಏನ್ ಮಾಡಬಾರ್ದು, ಎದುರು ನೋಡಬಾರ್ದು. ಐಕ್ಯುಪ್ ದೇಶದಲ್ಲಿ ಬಂತಲ್ಲ ಬೇರೆ ಬೇರೆ ವಿಧವಾದ ಬಾಧೆಗಳು, ಅದೇ ತರ ಆಗುತ್ತೆ ಆಂಟಿ ಟೈಪ್ ಅಲ್ಲಿ ಅಂತ ನಾವು ಎದುರು ನೋಡಬಾರ್ದು. ಆದ್ರೆ ಆ ದೇಶಕ್ಕೆ ಆದಂತ ಒಂದು ನಷ್ಟ, ಲಾಸ್, ಎಲ್ಲ ವಿಧವಾದ ನಷ್ಟಗಳು ಏನಾಯ್ತು ಅವರಿಗೆ ಆಯ್ತು. ಆದ್ರೆ ದೇವರು ಉಪಯೋಗ ಮಾಡಿದಂತ ವೆಪನ್, ಎಂತ ವೆಪನ್ ದೇವರು ಯೂಸ್ ಮಾಡಿದ್ರು ಅಂದ್ರೆ, ಯೂಸ್ ದಿ ನೇಚರ್. ಅಂದ್ರೆ ದೇವರು ನೇಚರ್ನ ಏನ್ ಮಾಡಿದ್ರು, ಯೂಸ್ ಮಾಡಿದ್ರು ನೇಚರ್ನ, ಮನುಷ್ಯನಿಗೆ ವಿರೋಧವಾಗಿ ತಿರುಗಿಸ್ಬಿಟ್ರು. ಸಮೀಪದಲ್ಲಿ ಕೂಡ ನಾವು ಈ ತರ ಹಲವಾರು ಏನು ಪ್ರಾಬ್ಲಮ್ಸ್ ನ ನೋಡ್ತಾ ಇದ್ದೀವಿ, ನ್ಯಾಚುರಲ್ ಡಿಸಾಸ್ಟರ್ಸ್ ಮತ್ತು ವೈರಸ್ಗಳಿಂದ ಬ್ಯಾಕ್ಟೀರಿಯಾಸ್ಗಳಿಂದ. ಇವಾಗ್ಲೇ ಸ್ವಲ್ಪ ನಮ್ಗೆಲ್ಲ ಭಯ ಹೋಯ್ತು ಕೊರೋನಾದು, ತಿರ್ಗ ಏನಾಯ್ತು, ತಿರ್ಗ ಇಂಗ್ಲೆಂಡ್ ದೇಶದಿಂದ ಕೊರೋನಾ 2 ಏನಾಯ್ತು ಬಂತು, ಬುಕ್ ಬುಕ್ ಅಂತ ಹೊಡಿತಾ ಇದೆ. ಏನಪ್ಪ ವಾಟ್ ಇಸ್ 2021 ಹೆಂಗಿರ್ತದೆ, ಎಲ್ಲ ಹ್ಯಾಪಿ ನ್ಯೂ ಇಯರ್ ಅಂತ ಹೇಳ್ತಾ ಇದೀವಲ್ಲ, ಹೆಂಗಿರ್ತದೆ? ಬೈಬಲ್ ಹೇಳೋದು ಏನಂದ್ರೆ, ಇನ್ ಮುಂದೆ ಹ್ಯಾಪಿ ನ್ಯೂ ಇಯರ್ ಇಲ್ಲ, ಎಲ್ಲ ಬ್ಯಾಡ್ ನ್ಯೂ ಇಯರ್. ಬರುವಂತ ನ್ಯೂ ಇಯರ್ಸ್ಗಳಲ್ಲಿ ನಾವು ಎದುರು ನೋಡುವಂತ ಹ್ಯಾಪಿನೆಸ್ ಖಂಡಿತ ಸಿಗುವುದಿಲ್ಲ ನೋಡಿ. ಗೌರ್ಮೆಂಟ್ ಏನ್ ಮಾಡ್ತಾರಂತ ಯಾರಿಗೂ ಗೊತ್ತಿಲ್ಲ. ನಿನ್ನೆ ಕೂಡ ಕಟ್ಟದಿಲ್ಲ ಕೇಳಿಸ್ತಿಲ್ರಿ, ಲೈನ್ ಕಟ್ ಆಗಿದೆ. ಕ್ರಿಸ್ಟೋಫರ್ ಬ್ರದರ್, ಇದು ಮ್ಯೂಟ್ ಆಗಿದೆ, ಅನ್ಮ್ಯೂಟ್ ಮಾಡಿ. ಸಿಚುವೇಶನ್ಗೆ ಏನಾಗಿದೆ ಇವಾಗ ಲೋಕ ಬಂದ್ಬಿಟ್ಟಿದೆ, ಗೌರ್ಮೆಂಟ್ ಇಂದ ಏನ್ ಮಾಡ್ಬೇಕಂತ ಗೊತ್ತಿಲ್ಲ, ಅಲಾಡ್ತಾ ಇದ್ದಾರೆ. ಕನ್ಫ್ಯೂಷನ್, ವೆರಿ ಗ್ರೇಟ್ ಕನ್ಫ್ಯೂಷನ್ಸ್. ತನ್ನ ಜನರನ್ನ ಕಾಪಾಡೋದಕ್ಕೆ ಏನ್ ಮಾಡ್ತಾ ಇದಾರೆ, ಡಾಕ್ಟರ್ಸ್ ಒಂದ್ ಕಡೆ, ಸೈಂಟಿಸ್ಟ್ ಒಂದ್ ಕಡೆ. ನೋಡಿದ್ರ ದೇವ್ರ ಚಿಕ್ಕ ಒಂದು ವೈರಸ್ ನ ಕಲ್ಸಿ ಈ ಲೋಕನ ಏನ್ ಮಾಡಿದ್ದಾರೆ, ನಿಮ್ಮ ಬುದ್ಧಿ ನಿಮ್ಮ ಶಕ್ತಿ ಎಂತದಂದ್ರೆ, ಇವಾಗ ಏನ್ ಮಾಡಿ, ಇವಾಗ ನೋಡಿಸಿ ನಿಮ್ಮ ಬಲ ಎಷ್ಟಂತ ಏನ್ ಮಾಡಿ ಈಗ ನೋಡ್ಸಿ ಅಂತ ದೇವ್ರ ಏನ್ ಮಾಡ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ ನೋಡಿ. ಜಸ್ಟ್ ಒಂದ್ ವೈರಸ್ ಅಷ್ಟೇ ನೋಡಿ, ತನ್ನದು ಕಾಣ್ತಾ ಇಲ್ಲ. ಆದ್ರೆ ಗೌರ್ಮೆಂಟ್ ಏನಾಗ್ತಾ ಇದೆ, ಅಲ್ಲ ಡಾಕ್ಟರ್ಸ್ಗಳು ಔಷಧಿ ಕಂಡಿಡಿತಾ ಇದಾರೆ, ಕಂಡಿಡಿತಾರೆ. ಒಂದು ವರ್ಷ ಆಯ್ತು ವ್ಯಾಕ್ಸಿನೇಷನ್, ಇನ್ನು ಏನಾಗಿಲ್ಲ, ರಿಲೀಸೇ ಆಗಿಲ್ಲ. ಬಂದ್ಬಿಡುತ್ತೆ ಇವತ್ತು, ಬಂದ್ಬಿಡುತ್ತೆ ಇವ್ರದ್ದು ಸ್ಯಾಂಕ್ಷನ್ ಆಯ್ತು, ಅವ್ರದ್ದು ಇದಾಯ್ತು, ಇನ್ನ ಹೋಗ್ತಾ ಇದೆ. ಜನರಿಗೆ ಆಟೋಮೆಟಿಕ್ ಆಗಿ ವ್ಯಾಕ್ಸಿನೇಷನ್ ಏನಾಗ್ಬಿಡ್ತು, ಅವ್ರ ಬಾಡಿಯಲ್ಲಿ ಕ್ರಿಯೇಟ್ ಆಗ್ಬಿಟ್ಟಿದೆ ನೋಡಿ. ಅವ್ರಿಗೆ ವ್ಯಾಕ್ಸಿನೇಷನ್ ಆಗ್ಬೇಕಂತ ಅಲ್ಲ, ಏನಾಗಿದೆ ನ್ಯಾಚುರಲ್ ಆಗಿ ದೇವ್ರು ಒಳಗಡೆ ಇಟ್ಟಿರೋ ವ್ಯಾಕ್ಸಿನೇಷನ್ ಆಗಿನಾಗಿದೆ, ಅವರಿಗೆ ಕ್ರಿಯೇಟ್ ಆಗಿದೆ. ಆದ್ರಿಂದ ಪ್ರಿಯ ಸಹೋದರ ಸಹೋದರಿಯರೇ, ಈ ಕಾಲಗಳು ಎಬಿಕ್ರೆಸ್ಟಲ್ಲಿ ನಡೆದಂತ ಹಲವಾರು ವಿಧವಾದ ಆ ಬಾಧೆಗಳು ಏನಾಗಿದೆ ಅಂದ್ರೆ, ಈ ಕೊನೆ ಕಾಲದಲ್ಲಿ ನಾವು ನೋಡ್ತಾ ಇರುವಂತ ಈ ಟ್ರಿಪ್ಲೇಷನ್ಸ್ ಏನಾಗಿದೆ ಒಂದು ಹೋಲಿಕೆ ಇದೆ ಅಂತ ನಾವು ನೋಡ್ತಾ ಇದೀವಿ ಅಂತ ನೋಡ್ತೀವಿ. ಇದನ್ನ ಬ್ರದರ್ ಅಸಲ್ ಕೂಡ ಈ ಪಾಠದಲ್ಲಿ ಏನ್ ಮಾಡ್ತಾ ಇದಾರೆ, ಹೇಳ್ತಾ ಬರ್ತಾ ಇದಾರೆ. ಸರಿ, ಅದರಲ್ಲಿ ನಾವು ನೋಡೋದಾದ್ರೆ ಈ ಬಾಧೆಗಳಲ್ಲಿ ನಾವು ನೋಡೋದಾದ್ರೆ ಫಸ್ಟ್ 3 ಮತ್ತೆ ಲಾಸ್ಟ್ 7 ಏನಾಗಿದೆ ಅಂದ್ರೆ, ಅದು ಸ್ವಲ್ಪ ಡಿಫ್ರೆನ್ಸಸ್ಗಳು ಇಲ್ಲಿ ನೋಡ್ತೀವಿ ನಾವು. ಫಸ್ಟ್ 3 ಬಂದ್ ಹೆಂಗಿತ್ತಂತ ನೋಡ್ಬೇಕಾದ್ರೆ, ಇಟ್ ವಾಸ್ ಓನ್ಲಿ 2 ಕರೆ ಏನು ಕಾಮನ್ ಆಗಿತ್ತು, ಕಾಮನ್ ಆಗಿತ್ತು. ಯಾರೆಲ್ಲ ಅದ್ರಿಗೆ ಎದುರಾಗಿ ಮಾಡ್ತಾ ಇದ್ರು, ಅದಕ್ಕೆ ಎದುರಾಗಿ ದೇವ್ರ ಏನ್ ಮಾಡ್ತಾ ಇದ್ರು. ಆದ್ರೆ ಲಾಸ್ಟ್ 7 ನೋಡೋದಾದ್ರೆ, ಈ ಕೊನೆಯ ಒಂದು 7 ಬಾಧೆಗಳು ಇಸ್ರಾಯೇಲ್ ಜನರ ಮೇಲೆ ಏನಾಗಿಲ್ಲ, ಎಫೆಕ್ಟ್ ಆಗಿಲ್ಲ. ಮೊದಲನೇ 3 ಬಾಧೆಗಳು ಅವರ ಮೇಲೆ ಏನಾಗಿದೆ, ಎಫೆಕ್ಟ್ ಆಯ್ತು ಅಂತ ಕೂಡ ನಾವು ನೋಡ್ತೀವಿ. ಸರಿ, ಈಗ ಈ ಒಂದು 10 ಬಾಧೆಗಳ ವಿಷಯವಾಗಿ ಸ್ವಲ್ಪ ಡೀಟೇಲ್ ಆಗಿ ಏನ್ ಮಾಡೋಣ ನಾವು ನೋಡೋಣ. ಸೊ ಅದರಲ್ಲಿ ನಾವು ನೋಡೋದಾದ್ರೆ ಮೆಜಿಷಿಯನ್ಸ್,
ಅವರು ಕೂಡ ಏನ್ ಮಾಡಿದ್ರು, ಮೋಶೆ ಆರನ್ ಮಾಡುವಂತ ಅದ್ಭುತಗಳನ್ನ ಅವರು ಕೂಡ ಏನ್ ಮಾಡಿದ್ರು, ಮಾಡಿದ್ರು ಅಂತ ನೋಡ್ತೀವಿ. ಯಾರು ಹೇಳ್ತಾರೆ ಎಷ್ಟು ಅದ್ಭುತಗಳು ಅವರು ಕೂಡ ಮಾಡಿದ್ರು? ಹೌ ಮೆನಿ? ತ್ರೀನಾ, ಟೂನಾ, ಎಲ್ಲವನ್ನ ಇಲ್ಲ. ಅವರಿಂದ ಎಷ್ಟು ಮಾಡಕ್ಕಾಗಿತ್ತು? ಎರಡು ಮಾಡಿದ್ರು. ಅದೇ ತರ ಅವರು ಕೂಡ ರಕ್ತವ ನೀರನ್ನ ಏನ್ ಮಾಡಿದ್ರು, ರಕ್ತವನ್ನ ರಕ್ತವಾಗಿ ಮಾರ್ಪಡಿಸಿದ್ರು. ಸೆಕೆಂಡ್, ವೆರಿ ಗುಡ್, ಅದು ಕೋಲಾವ್ ಮಾಡಿದ್ದು. ಆ ನಂತರ ಒಂದು ಬಾಧೆ ಕೂಡ ನಾವು ನೋಡ್ತೇವೆ. ಆದ್ರೆ ಎಲ್ಲವೂ ಕೂಡ ಅವರಿಂದ ಮಾಡಕ್ಕಾಗಿಲ್ಲ. ಇದೇನ್ ನಾವು ನೋಡಿಸ್ತಾ ಇದೆ ಅಂದ್ರೆ, ಈಗ ದೇವರು ಕಳಿಸ್ತಾ ಇರುವಂತ ಈ ಬಾಧೆಗಳನ್ನ, ಅಂದ್ರೆ ಈ ಟ್ರಿಪ್ಲೇಷನ್ಸ್ ನ ಫೇಸ್ ಮಾಡಕ್ಕೆ ಈ ಲೋಕದ ಒಂದು ಸೈಂಟಿಸ್ಟ್ ಮತ್ತೆ ಗೌರ್ಮೆಂಟ್ ಡಾಕ್ಟರ್ಸ್ ಎಲ್ಲ ಏನ್ ಮಾಡ್ತಾ ಇದಾರೆ, ಇದಕ್ಕೆ ವಿರುದ್ಧವಾಗಿ ಹೋರಾಡ್ತಾ ಇದ್ದಾರೆ. ಡೆವಲಪಿಂಗ್ ದ ಕ್ರಿಯೇಟಿಂಗ್ ದ ಡ್ಯೂಪ್ಲಿಕೇಟ್ ಅಲ್ವ ಅದು. ಏನ ನಮ್ಗೆ ನೋಡಿಸ್ತದೆ ಅಂದ್ರೆ, ನಾವ್ ಹೆಂಗಾದ್ರೂ ದೇವರಿಗೆ ವಿರುದ್ಧವಾಗಿ ನಾವ್ ಏನ್ ಮಾಡ್ಬಿಡ್ಬೇಕು, ಸಾಧನೆ ಮಾಡ್ಬಿಡ್ಬೇಕು. ದೇವ್ರಿಗೆ ಕಳಿಸುವಂತ ಎಲ್ಲಾ ಬಾಧೆಗಳನ್ನ ನಾವ್ ಏನ್ ಮಾಡ್ಬೇಕು, ಅದನ್ನ ಎದುರಿಸಿ ಅದಕ್ಕೆ ತಕ್ಕ ಮೆಡಿಸಿನ್ ನಾವು ಕಂಡಿಡಿದು ನಾವೇನ್ ಮಾಡ್ಬೇಕು, ದೇವ್ರನ್ನ ಜಯಿಸ್ಬಿಡ್ಬೇಕಂತ ಅವ್ರು ಮಾಡಿದ್ರು. ಆದ್ರೆ ಅವರಿಂದ ಕೆಲವು ವಿಷಯಗಳನ್ನ ಮಾಡಕ್ ಆಯ್ತು ಹೊರತು ಎಲ್ಲವೂ ಏನ್ ಮಾಡಕ್ಕಾಗಿಲ್ಲ, ಆಗಿಲ್ಲ. ಅದೇ ತರ ಈ ಲೋಕದಲ್ಲಿ ಬರುವಂತ ಈ ಟ್ರಿಪ್ಲೇಷನ್ಸ್ ನ ಈ ಲೋಕದ ಜನರು ಹೆಡ್ಸ್ ತಲೆಗಳು ಏನ್ ಮಾಡ್ತಾ ಇದ್ ಅಂದ್ರೆ, ಅದನ್ನ ಫೇಸ್ ಮಾಡಕ್ಕೆ ಸ್ವಲ್ಪ ಪ್ರಾಬ್ಲಮ್ನ ಸಾಲ್ವ್ ಮಾಡ್ತಾ ಇದ್ರು. ಆದ್ರೆ ಎಲ್ಲವೂ ಮಾಡಕ್ಕೆ ಅವರಿಂದ ಆಗಲ್ಲ. ನೋಡಿ, ಫಸ್ಟ್ ವರ್ಲ್ಡ್ ವಾರ್ ಆಯ್ತು, ಆ ನಂತರ ಏನ್ ಮಾಡಿದ್ರು, ಎಲ್ಲ ಲೋಕ ಎಲ್ಲ ಹೆಡ್ಸ್ ಆಫ್ ದಿ ನೇಷನ್ಸ್ ಎಲ್ಲ ದೇಶದ ತಲೆಗಳೆಲ್ಲ ಸೇರಿ ಏನ್ ಮಾಡಿದ್ರು, ಒಂದು ಸಮಾಧಾನ ತಂದ್ರು. ದ ಲೀಗ್ ಆಫ್ ನೇಷನ್ ಅಂತ ಒಂದು ಆರ್ಗನೈಸೇಷನ್ ಫಾರ್ಮ್ ಮಾಡಿ ದೇಶಕ್ಕೆ ಒಂದು ಲೋಕಕ್ಕೆ ಸಮಾಧಾನ ತರಣ ಅಂತ ಅವರು ಹೋರಾಡಿದ್ರು ಸಮಾಧಾನ ತರಕ್ಕೆ. ಆದ್ರೆ ಸಮಾಧಾನ ಸಿಗಲ್ಲ ಅವರಿಗೆ. ಆ ನಂತರ ಅದು ಸ್ವಲ್ಪ ಕಾಲ ಕೂಡ ಏನಾಗಿಲ್ಲ, ನಿಂತಿಲ್ಲ. ಅದೇ ನೋಡ್ತಿದ್ದಿಲ್ಲ, ಸೆಕೆಂಡ್ ವರ್ಲ್ಡ್ ವಾರ್ ತಿರುಗಿ ಏನಾಯ್ತು, ಬ್ಲಾಸ್ಟ್ ಆಯ್ತು. ಅದರಲ್ಲಿ ಆದ್ರೆ ಸ್ವಲ್ಪ ಕಾಲ ಕೂಡ ಅದನ್ನ ಕೂಡ, ಆಮೇಲೆ ಯು ಎನ್ ಒ ಯುನೈಟೆಡ್ ನೇಷನ್ ಆರ್ಗನೈಸೇಷನ್ ಕಂಪ್ಲೀಟ್ ಕಂಟ್ರೋಲ್ ಈಗ ಯಾರ ಹತ್ರ ಇದೆ, ಯು ಎನ್ ಹತ್ರ ಇದೆ ನೋಡಿ. ಕೊರೋನಾ ಅನೌನ್ಸ್ಮೆಂಟ್ ಮಾಡೋದು ಅವರೇ. ನೆಕ್ಸ್ಟ್ ಅವರು ಬಂದು ಆಥರೈಸ್ ಮಾಡಿದ್ರೇನೆ ವ್ಯಾಕ್ಸಿನೇಷನ್ ಏನ್ ಮಾಡಕ್ಕಾಗತ್ತೆ, ಅಕ್ಸೆಪ್ಟಬಲ್ ಆಗುತ್ತೆ. ನಾವ ಹೋಗಿ ಕಂಡಿರ್ಬಿಟ್ಟು ನಮ್ಮ ಮೆಡಿಸಿನ್ ಅಂತ ನೀವು ಹಾಕೊಳ್ಳಿ ಅಂದ್ರೆ ಯಾರು ಆಥರೈಸ್ ಮಾಡ್ಬೇಕು ಇದನ್ನ? ಇನ್ನ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅದಕ್ಕೆ ಏನ್ ಮಾಡ್ಬೇಕು, ಅದಕ್ಕೆ ಆಥರೈಸೇಷನ್ ಕೊಟ್ಟರೆ ಮಾತ್ರ ಔಷಧಿ ಏನ್ ಮಾಡಕ್ಕಾಗತ್ತೆ, ಉಪಯೋಗ ಮಾಡಕ್ಕಾಗತ್ತೆ. ಆದ್ರೆ ಇನ್ನೊಂದು ವಿಷಯ ನೋಡೋದಾದ್ರೆ ನೋಡಿ, ಎಲ್ಲ ದೇಶಗಳು ಈ ಕೊರೋನಾ ಮತ್ತು ಆಗುವಂತ ಈ ಘಟನೆಗಳಿಂದ ಎಷ್ಟು ವೀಕ್ ಆಗಿದ್ದಾರೆ ಅಂದ್ರೆ, ಉದಾಹರಣೆಗೆ ಅಮೆರಿಕ ದೇಶ ತಗೊಂಡ್ರೆ ಅವರು ತುಂಬಾನೇ ಏನಾಗಿದ್ದಾರೆ, ವೀಕ್ ಆಗಿದ್ದಾರೆ. ಅಮೆರಿಕ ದೇಶ ಬಂದು ಹೂಗೆ ಫಂಡ್ ಮಾಡಕ್ಕೆ ನಮ್ಮ ಹತ್ರ ದುಡ್ಡಿಲ್ಲ ಅಂತ ಹೇಳ್ಬಿಟ್ರು. ಯುನೈಟೆಡ್ ನೇಷನ್ ಅಂದ್ರೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ಗೆ ನಮ್ಗೆ ದುಡ್ಡು ಕೊಡಕ್ಕೇನಿಲ್ಲ, ನಮ್ಮ ಹತ್ರ ದುಡ್ಡಿಲ್ಲ, ನಾವು ಏನಾಗಿದ್ದೀವಿ, ಪಾಪರ್ ಆಗ್ತಾ ಇದ್ದೀವಿ. ಯುದ್ಧ ಮಾಡಕ್ಕೆ ದುಡ್ಡಿಲ್ಲ, ಚಿಕ್ಕ ಚಿಕ್ಕ ದೇಶಗಳು ವಾರ್ನ್ ಮಾಡ್ತಾ ಇದೆ ಅಮೆರಿಕನ. ಸಮೀಪದಲ್ಲಿ ಇರಾನ್ ವಾರ್ನ್ ಮಾಡಿತ್ತು, ನಮ್ಮ ಒಂದು ಇವ್ರನ್ನ ನೀವು ಸಾಯಿಸ್ಬಿಟ್ರಲ್ಲ, ಅದಕ್ಕೆ ತಕ್ಕ ಒಂದು ಶಿಕ್ಷೆನ ನಾವು ನೀವೇನ್ ಮಾಡ್ತೀವಿ, ನಾವು ಮೈ ತಿರ್ಸ್ತೀವಿ ನಿಮ್ಗೆ ಅಂತ ವಾರ್ನ್ ಮಾಡು ಲೋಕಕ್ಕೆ ಎದುರಾಗಿ. ಕೆಲವು ವಿಷಯಗಳನ್ನ ಮಾಡಿ ತೋರಿಸಿದ್ರು, ಆದ್ರೆ ಅಮೆರಿಕ ಯಾವ ವಾರ್ನು ಆದ್ಮೇಲೆ ಏನ್ ಮಾಡಕ್ಕಾಗಿಲ್ಲ, ಮಾಡ್ಲಿಕ್ಕೆ ಆಗಿಲ್ಲ. ಪಾಕಿಸ್ತಾನ್ ಸಮೀಪದಲ್ಲಿ ಕೂಡ ಒಂದು ವಾರ್ನಿಂಗ್ ಕೊಟ್ಟಿತು. ನೋಡಿ, ಈ ತರ ಎಲ್ಲಾ ದೇಶಗಳು ಏನಾಗಿದೆ ಅಂದ್ರೆ ತುಂಬಾ ವೀಕ್ ಮಾಡಿದೆ. ನೋಡಿ, ಇಲ್ಲಿ ಬರಂತ ಒಂದು ಪ್ರಾಬ್ಲಮ್ಸ್ ನಾವು ನೋಡ್ತಾ ಇದ್ವಿ. ಆದ್ರೂ ಕೂಡ ಇವ್ರೇನ್ ಮಾಡ್ತಾ ಇದಾರೆ, ಇದಕ್ಕೆ ವಿರೋಧವಾಗಿ ಮಾಡ್ತಾ ಇದ್ರು. ಅವ್ರು ಯಾರು ಅಂತ, ಆ ಮಂತ್ರವಾದಿಗಳು ಅಂದ್ರೆ ಅದು ಮೆಜಿಷಿಯನ್ಸ್ ಯಾರಂತ ಕೂಡ ಪೌಲರ್ ಏನ್ ಮಾಡ್ತಾ ಇದ್ರೆ ಇದ್ರ ಬಗ್ಗೆ ತಿಳಿಸಿದ್ದಾರೆ. ಅದು 2 ತಿಮೋತಿ 3:8 ಒಂದು ವಚನವಾಗ್ಕೊಂಡು ಹೋಗೋಣ ಬನ್ನಿ. 2 ತಿಮೋತಿ 3:8 ಆ ಮೋಶೆ ಜೊತೆ ಎದುರಾಗಿ ನಿಂತ್ಕೊಂಡು ಅದ್ಭುತಗಳನ್ನ ಮಾಡಿದಂತ ಆ ಮಂತ್ರವಾದಿ ಅಂದ್ರೆ ಮೆಜಿಷಿಯನ್ಸ್ ಯಾರಂತ ಕೂಡ ಅಲ್ಲಿ ಹೇಳಲ್ಪಟ್ಟಿದ್ದೆ. ಅದು ಪೌಲರ್ ಮೆನ್ಷನ್ ಮಾಡ್ತಾರೆ. ಅದು ಓದನ ವಾಕ್ಯ ಓದಿ, 2 ತಿಮೋತಿ 3:8. ಹ್ಮ್,
ನೋಡಿದ್ರೆ ಅಲ್ಲಿ ಇಬ್ರಿಗ ಅಲ್ಲಿ ಮೆನ್ಷನ್ ಮಾಡ್ತಾರೆ ಪೌಲರು ಯಾರಂದ್ರೆ ಜೋನಾಸ್ ಜಾಂಬ್ರೆಸ್ ಅಂತ ಇಬ್ರು ಮೋಸೆಗೆ ಎದುರಾಗಿ ನಿಂತರಂತೆ. ಅವ್ರು ಯಾರಿಗೆ ಈಗ ಹೋಲಿಕೆ ಮಾಡ್ತಾರೆ ಮಾಡ್ಬೋದು ಅಂದ್ರೆ ದೇವರಿಗೆ ವಿರುದ್ಧವಾಗಿ ಅಂದ್ರೆ ದೇವರಿಗೆ ಕಳಿಸುವಂತ ಈ ಟ್ರಿಪ್ಲೇಷನ್ಸ್ ನ ಎದುರಿ ಅದನ್ನ ಎದುರಿಸಿ ಅದನ್ನ ಜಯಿಸ್ಬೇಕಂತ ಹೋರಾಡ್ತಾ ಇದಾರಲ್ಲ ಅಂದ್ರೆ ಈ ಲೋಕದ ಸೈಂಟಿಸ್ಟ್ ಡಾಕ್ಟರ್ಸ್ ಮತ್ತೆ ಈ ಪೊಲಿಟಿಷಿಯನ್ಸ್ ಇವರಿಗೆ ಏನಾಗಿದೆ ಅದು ಹೋಲಿಕೆ ಆಗಿದೆ ಅಂತ ನಾವು ನೋಡ್ತೀವಿ. ಸರಿ, ಮೊದಲನೇ ಬಾಧೆ, ವಾಟ್ ಈಸ್ ದಿ ಫಸ್ಟ್ ಪ್ಲೇಗ್? ಎಲ್ಲರೂ ಈಸಿಯಾಗಿ ಹೇಳ್ಬಿಡ್ತಾರೆ ಎಲ್ಲ. ಮೋಸೆಸ್ ಏನ್ ಮಾಡಿದ್ರು? ರಕ್ತವನ್ನ ನೀರಾಗಿ ಮಾಡಿದ್ದು. ವೆರಿ ಗುಡ್, ಪರವಾಗಿಲ್ಲ, ಎಲ್ಲರು ಇದೇ ಮಾಡಿಲ್ಲ. ಓಕೆ, ನೀರಲ್ಲ ಅದಕ್ಕೆಲ್ಲ ಅಲ್ವಾ. ಹೊಸ ವರ್ಷದಲ್ಲಿ ನಾವೇನಾಗಿದ್ವಿ, ಬಂದಿದ್ವಿ ಎಲ್ಲರಿಗೂ ನಿಮಗೆ ಸಂತೋಷ. ಯಾವಾಗ ಕನ್ವೆನ್ಷನ್ ಮುಗೀತದ ಬ್ರದರ್, ಹೋಗಿ ಮನೆಗೆ ಹೋಗಿ ನಾ ಸ್ವಂತದವ್ರನ್ನಲ್ಲ ಏನ್ ಮಾಡ್ಬೇಕು, ವಿಶ್ ಮಾಡ್ಬೇಕು. ಎಲ್ಲರಿಗೆ ಇರ್ತದೆ, ಎಲ್ಲರಿಗಲ್ಲ, ಒಂದ್ ಕೆಲವರಿಗೆ ಆಸೆಗಳು ಇರ್ತದೆ. ಸರಿ, ಓಕೆ, ವೆರಿ ಗುಡ್. ಫಸ್ಟ್ ಬಾಧೆ ಏನಂತ ನೋಡೋದಾದ್ರೆ ಏನ್ ಮಾಡಿದ್ರು? ನೀರಿನ ರಕ್ತವಾಗಿ ಮಾರ್ಪಡಿಸಿದ್ರು. ದ ಗ್ರೇಟೆಸ್ಟ್, ತುಂಬಾ ಒಂದು ಐಗಿ ಜನತೆಗೆ ಮಾಡಿದಂತ ತುಂಬಾ ಕಷ್ಟವಾದ ಒಂದು ಕಾರ್ಯ. ನೀರು ತುಂಬಾ ಮುಖ್ಯವಲ್ಲ? ವಾಟರ್ ಇಸ್ ಮೋಸ್ಟ್ ಇಂಪಾರ್ಟೆಂಟ್, ಮೋಸ್ಟ್ ತುಂಬಾ ಮುಖ್ಯವಾದ ಒಂದು ವಿಷಯವಾಗಿದೆ ಮನುಷ್ಯನಿಗೆಲ್ಲ. ಆದ್ರೆ ಅದು ರಕ್ತವಾಯ್ತಂದ್ರೆ ಹಿಂಗೆ ಇಮ್ಯಾಜಿನೇಷನ್ ಮಾಡಿ ನೋಡಿ. ಈಗ ನಾವು ಹೊರಗಡೆ ಹೋಗ್ತೀವಿ, ಎಲ್ಲ ನೀರೇನಾಗಿದೆ, ನೀರು ಕುಡಿಯೋಣ ಅಂತ ಬಿಡಲಾಗಿದೆ. ರಕ್ತ ಅಂದ್ರೆ ಹೆಂಗಿರ್ತದೆ ನೋಡಿ. ಅದೇ ತರ ಇಸ್ರೇಲ್ ಜನರಿಗೆ ಆಯ್ತು. ವಚನ ಓದ್ತೇನೆ ಬನ್ನಿ ಫಾಸ್ಟ್ ಆಗಿ. ಎಕ್ಸೋಡಸ್ 7:20, ಯಾಜಕ ಕಾಂಡ ವಿಮೋಚನ ಕಾಂಡ 7ನೇ ಅಧ್ಯಾಯದಲ್ಲಿ 20ನೇ ವಚನವನ್ನ ಓದೋಣ. ನೋಡಿದ್ರ ಏನ್ ಮಾಡುದು? ಮೊದಲನೇ ಬಾಧೆ ಅಂದ್ರೆ ನೀರ್ನ ರಕ್ತವಾಗಿ ಮಾಡಿದ್ರು. ನೈಲ್ ನ ರಿವರ್ ಇದ್ದ ರಿವರ್ ನೈಲ್, ಅದೇ ಐಗಿಪ್ ಜನರಿಗೆ ತುಂಬಾ ನೀರಿನ ಒಂದು ಸೋರ್ಸ್ ಆಗಿತ್ತು. ನಮ್ಗೆ ಹೆಂಗಿದೆಲ್ಲ, ನಮ್ ಕರ್ನಾಟಕಕ್ಕೆ ಯಾವ ನೀರು? ಕಾವೇರಿ. ಕಾವೇರಿ ಫುಲ್ಲ ರಕ್ತ ಆಯ್ತಂದ್ರೆ ಅಷ್ಟೇ, ನಾವೆಲ್ಲ ತಲೆಗೆ ಹೊಡ್ಕೊಳ್ತೀವಿ ನೀರಿಗೆ. ಇವಾಗ್ಲೇ ಆಲ್ರೆಡಿ ಫೈಟ್ ಆಗ್ತಾ ಇದೆ ತಮಿಳ್ನಾಡು ಕರ್ನಾಟಕಗೆ. ಇದ್ರಲ್ಲಿ ರಕ್ತ ಬರಬಾಗ್ಬಿಟ್ರೆ ಯಾರಿಗೂ ಬೇಡ ಅಂತ ಆಗ್ಬಿಡುತ್ತೆ ಅಲ್ವಾ. ನೋಡಿ ಆ ತರ ರಿವರ್ ನೈಲು ಅವ್ರಿಗೆ ಇದ್ದಂತ ಒಂದು ತುಂಬಾ ದೊಡ್ಡ ಒಂದು ಸೋರ್ಸ್ ಆಗಿತ್ತು. ಅವರ ಕುಡಿಯೋದಕ್ಕೆ ಮತ್ತು ಅವರ ಬೆಳವಣಿಗೆ ಎಲ್ಲದಕ್ಕೂ ತುಂಬಾ ಮುಖ್ಯವಾದದ್ದಾಗಿತ್ತು. ಆದ್ರೆ ಇಲ್ಲಿ ನೋಡೋದಾದ್ರೆ ದಿಸ್ ವಾಸ್ ದ ಬ್ಲಡ್ ಕಾಸ್ ಸೀರಿಯಸ್ ಇನ್ಕನ್ವೀನಿಯನ್ಸ್ ಫಾರ್ ದಿ ಈಜಿಪ್ಷಿಯನ್ಸ್. ತುಂಬಾ ಅವರಿಗೆ ಅಲ್ವಾ ನೀರು ಮುಖ್ಯವಾದದ್ದಲ್ಲ. ಯಾಕಂದ್ರೆ ಇಸ್ರೇಲ್ ಜನರು ಸಾರಿ ಎಕ್ಸಿಪ್ಷನ್ಸ್ ಎಂತವ್ರಂದ್ರೆ ಅವರಲ್ಲಿದ್ದಂತ ಒಂದು ಹೆಮ್ಮೆಯಾದ ವಿಷಯ ಏನಂದ್ರೆ ನಾವು ತುಂಬಾ ಕ್ಲೀನ್ನೆಸ್ಸು, ನಾವು ಹೆಂಗೆ ನಾವು ತುಂಬಾ ಕ್ಲೀನ್ ಅಂತ ಅವ್ರಿಗೆ ಒಂದು ಹೆಮ್ಮೆ ಇತ್ತು. ಯಾರಿಗೆ? ಈಜಿಪ್ಷಿಯನ್ಸ್. ಬೇರೆ ಜನರಿಗೆ ಕಂಪೇರ್ ಮಾಡಿ ಕೆಲವ್ರು ಹಂಗೆ ಯಾರ ಮನೆಗೆ ಹೋದ್ರು ನೀರು ಕುಡಿಯಲ್ಲ, ಕೆಲವ್ ಆತರನೇ ಅಲ್ಲ. ಬೇರೆಯವ್ರ ಮನೆಯಲ್ಲಿ ಏನ್ ಮಾಡಲ್ಲ, ನೀರು ಕುಡಿಯಲ್ಲ, ಊಟ ಮಾಡಲ್ಲ ಅವ್ರ ಮನೆಗೇನೆ. ಯಾಕೆಂದ್ರೆ ಬೇರೆ ಮನೆಗೆ ಹೋಗ್ಬಿಟ್ಟು ಏನಾಗ್ಬಿಡ್ತದೆ, ಕ್ಲೀನ್ ಇಲ್ಲದ ಕೊಟ್ಬಿಡ್ತಾರೆ. ನಾವು ಸತ್ ಮೇಲೆ ಗೊತ್ತಾಗುತ್ತೆ ನಾವು ನಮ್ಮ ದೇಹ ಎಂತ ದೇಹ ಅಂತ. ಅಷ್ಟು ಕ್ಲೀನ್ನೆಸ್ ನಾವು ನೋಡೋದು ಕೆಲವರು. ಆದ್ರಿಂದ ಇಸ್ರೇಲ್ ಈಜಿಪ್ಷಿಯನ್ಸ್ ಕೂಡ ಅಂತವರಾಗಿ ಇದ್ರು, ಅವರು ತುಂಬಾ ಕ್ಲೀನ್ನೆಸ್ ಆಗಿದ್ರು. ಆದ್ರಿಂದ ದೇವರು ಈ ನೀರಿನ ಮೇಲೆ ಏನ್ ಮಾಡಿದ್ರು, ಅವರಿಗೆ ಕೈ ಇಟ್ರು ಅಂತ ನೋಡ್ತೀವಿ. ಆದ್ರಿಂದ ಅವರು ನೀರನ್ನ ಶುದ್ಧ ಮಾಡಕ್ಕೆ ಎಷ್ಟು ಪ್ರಯತ್ನ ಪಟ್ರು ಅಂದ್ರೆ ಆ ಒಂದು ನದಿಯ ಪಕ್ಕದಲ್ಲಿ ಏನ್ ಮಾಡಿದ್ರು, ಅಲ್ಲನ್ನ ದೋಟಿದ್ರು ಪ್ಯೂರಿಫೈ ಮಾಡಕ್ಕೆ, ನೀರನ್ನ ಪ್ಯೂರಿಫೈ ಮಾಡಕ್ಕೆ ನೋಡಿದ್ರು. ಆದ್ರೂ ಕೂಡ ಏನಾಗಿಲ್ಲ, ಅವ್ರಿಗೆ ಅಲ್ಲಿ ಶುದ್ಧವಾದ ನೀರು ಅವ್ರಿಗೆ ಸಿಗ್ಲಿಲ್ಲ. ತುಂಬಾ ಕಷ್ಟ ಪಟ್ಬಿಟ್ಟು ಸುಮಾರು 7 days ದೇ ವರ್ ಸಫರ್ಡ್ ಫಾರ್ ದ ವಾಟರ್. ಇಮ್ಯಾಜಿನೇಷನ್ ಮಾಡಿ, 7 days ನೀರ್ ಇಲ್ಲ ಅಂದ್ರೆ ಎಷ್ಟು ಒಂದು ಕಷ್ಟ ಆಗಿದೆ ಇರ್ಬೇಕಂತ ನೋಡ್ತೀವಿ. ಸೊ ಇದರಿಂದ ಅವ್ರಿಗೆ ಹಿಂಗೆ ಇದು ನೀರು ರಕ್ತವಾಯ್ತು ಅಂತ ಒಂದು ವಿಷಯವಾಗಿ ಬ್ರದರ್ ಇಲ್ಲಿ ತಿಳಿಸ್ತಾರಂದ್ರೆ, ಇದು ಬಂದು ಇಟ್ ಈಸ್ ಎ ರ್ಯಾಪಿಡ್ ಗ್ರೋತ್ ಆಫ್ ಮೈಕ್ರೋಸ್ಕೋಪಿಕ್ ಅನಿಮಲ್ಸ್ ಇನ್ಫೋರಿಯಸ್ ಅಂತ ಒಂದು ಏನಂತೆ ಒಂದು ಅನಿಮಲ್ಸ್. ಇದು ಎಂತದಂತ ನೋಡ್ಬೇಕಾದ್ರೆ ಇದೊಂದು ಪ್ಲಾಂಟ್ ಇದು. ಆಕ್ಚುಲಿ ನೋಡೋದಾದ್ರೆ ನಾವು ನೋಡ್ತೀವಲ್ಲ, ನಾವು ಪಾಸಿಗೆಲ್ಲ ನೋಡ್ತೀವಲ್ಲ, ಪಾಸಿ ನೋಡ್ತೀವಲ್ಲ,
ಪ್ಲಾಂಟ್ ಚಿಕ್ಕ ಚಿಕ್ಕ ಏನಾಗುತ್ತೆ ಈ ತರ ಬರುತ್ತಲ್ಲ ಇದು ಪ್ಲಾಂಟ್ ಹಸಿರಾಗಿ ಕಾಣುತ್ತೆ ಆದ್ರೆ ನಾವೆಲ್ಲ ಇದನ್ನ ಪ್ಲಾಂಟ್ ಅಂತ ಏನ್ ಮಾಡಲ್ಲ ಕನ್ಸಿಡರ್ ಮಾಡಲ್ಲ ಇದು ಒಂದು ಪ್ಲಾಂಟ್ ಆದ್ರೆ ಇದು ಬೆಳೆಯುವ ಒಂದು ವಿಷಯ ಹಂಗಿದೆ ತುಂಬಾ ಮೈನ್ಯೂಟ್ ಆಗಿ ಬೆಳೀತದೆ ಅದೇ ತರ ಈ ಇನ್ಫೀರಿಯಸ್ ಇನ್ಫೋಸೋರಿಯಾ ಅಂತ ಒಂದು ಈ ಒಂದು ಅನಿಮಲ್ ಚಿಕ್ಕ ಮೈಕ್ರೋಸ್ಕೋಪಿಕ್ ಅನಿಮಲ್ ಅಂದ್ರೆ ಮೈಕ್ರೋಸ್ಕೋಪಿಂದ ಮಾತ್ರ ನೋಡಕ್ ಆಗುತ್ತೆ ಇದು ಕಲರ್ ಹೆಂಗಿರ್ತದೆ ಅಂದ್ರೆ ಇಟ್ ವಾಸ್ ರೆಡ್ ಕಲರ್ ಆಗಿರ್ತದೆ ಅದೇನಾಗಿರ್ಬೇಕಂದ್ರೆ ಅದು ಫಾರ್ಮ್ ಆಗಿನೇ ಇದೇನಾಗಿದೆ ಈ ನದಿ ಫುಲ್ಲ ಇಂಥದ್ದು ಆಗಿದೆ ಆದ್ರೆ ಅವ್ರ ಮನೆಗಳಲ್ಲಿ ಕೂಡ ಇದ್ದಂತ ನೀರು ಕೂಡ ಏನಾಯ್ತು ಎಲ್ಲವೂ ಕೂಡ ಏನಾಗಿತ್ತು ಅದೆಲ್ಲೂ ಕೂಡ ರಕ್ತವಾಯಿತು ಅದು ಹಿಂಗಾಗಿರ್ಬೇಕಂತ ಬ್ರದರ್ ಇಲ್ಲಿ ಮೆನ್ಷನ್ ಮಾಡೋದಾದ್ರೆ ಈ ಪಾಠದಲ್ಲಿ ಅವ್ರು ಹೇಳ್ತಾರೆ ದೇವ್ರು ಮಾಡಿದಂತ ಅದ್ಭುತ ಅದೇ ಕಾರಣದಿಂದನೇ ಅವರ ಮನೆಗಳಿದ್ದಂತ ನೀರು ಕೂಡ ಏನಾಗಿದೆ ಈ ತರ ಒಂದು ಎಫೆಕ್ಟ್ ಆಗಿದೆ ಅಂತ ನೋಡ್ತೀವಿ ಸೊ ಈ ತರ ಹಲವಾರು ಘಟನೆಗಳು ಹಲವಾರು ಕಡೆ ನಡೆದಿದೆ ಅಂತ ಬ್ರದರ್ ಅಲ್ಲಿ ಮೆನ್ಷನ್ ಮಾಡಿದ ಆಫ್ರಿಕಾ ದೇಶದಲ್ಲಿ ಕೂಡ ಒಂದು ರಕ್ತದ ಒಂದು ಫೌಂಟೇನ್ ಏನಾಯ್ತು ಇತ್ತಿತ್ತು ಅಲ್ಲಿ ರಕ್ತ ತರ ನೀರುಗಳು ಏನಾಗ್ತಾ ಇತ್ತು ಬರ್ತಾ ಇತ್ತು ಕೆಲವು ಸಮಯಗಳಲ್ಲಿ ರೆಡ್ ಸೀಜ್ ಅಲ್ಲ ಕೆಂಪು ಸಮುದ್ರ ಕೂಡ ಈ ತರ ಆಗಿರ್ತದೆ ಯಾಕೆಂದ್ರೆ ಈ ಪ್ಲಾಂಟ್ಗಳು ಆ ನೀರಿನ ಮೇಲೆ ಏನಾಗುತ್ತೆ ತುಂಬಾ ಫಾಸ್ಟ್ ಆಗಿ ಗ್ರೋತ್ ರ್ಯಾಪಿಡ್ ಗ್ರೋತ್ ಅಂತ ಇದನ್ನ ಮೆನ್ಷನ್ ಮಾಡ್ತಾರೆ ಒಂದು ಸ್ಕ್ವಯರ್ ಒಂದು ಕ್ಯೂಬಿಟ್ ಇಂಚ್ ಅಲ್ಲಿ ಎಷ್ಟು ಕೋಟಿಗಳೇನಾಗುತ್ತೆ ಬರುತ್ತೆ ಅಂತ ಏನ್ ಮಾಡ್ತಾರೆ ಅದರಲ್ಲಿ ಬ್ರದರು ಮೆನ್ಷನ್ ಮಾಡ್ತಾರೆ ಅಂದ್ರೆ ಲಾಟ್ಸ್ ಆಫ್ ಇದು ಏನಾಗುತ್ತೆ ಅದರಲ್ಲಿ ಬರುತ್ತೆ ಅಂತ ಕೋಟ್ಯಾಂತರ ಇದು ಅದರಲ್ಲಿ ಏನಾಗುತ್ತೆ ಬೆಳೀತದೆ ಅಂತ ಏನ್ ಮಾಡ್ತಾರೆ ಅದ್ರ ಬಗ್ಗೆ ಬ್ರದರ್ ಇಲ್ಲಿ ಮೆನ್ಷನ್ ಮಾಡೋದನ್ನ ನಾವು ನೋಡ್ತೀವಿ ಸರಿ ದಿಸ್ ಇಸ್ ದಿ ಫಸ್ಟ್ ಪ್ಲೇಗ್ ಇಸ್ರಾಯೇಲ್ ಜನರ ಐಗಿಪ್ ದೇಶದ ಮೇಲೆ ಬಂದಂತ ನೀರಿನ ಒಂದು ಕಷ್ಟ ಖಂಡಿತ ನಾವು ಕೂಡ ಲಿಟ್ರಲ್ ಆಗಿ ಲೋಕ ನೀರಿಗೆ ಒಂದು ಕಷ್ಟವನ್ನು ಏನ್ ಮಾಡ್ಬೇಕು ಅನುಭವಿಸ್ಬೇಕಾಗಿದೆ ಯಾಕೆಂದ್ರೆ ಈಗ ಭೂಮಿಯಲ್ಲಿ ಇರುವಂತ ಎಲ್ಲ ನೀರ್ನ ಏನ್ ಮಾಡ್ತಿದ್ರೆ ಎಳಿತಾ ಇದೆ ಖಂಡಿತ ನಮ್ಮ ದೇಶ ಕೂಡ ನೀರಿಗೆ ಏನಾಗುತ್ತೆ ಕಷ್ಟ ಪಡುವಂತ ಒಂದು ಕಾಲ ಖಂಡಿತ ಲಿಟ್ರಲ್ ಆಗಿ ಬರುತ್ತೆ ನೋಡಿದೀರಾ ಕೆಲವು ನೀವು ಇಂಟರ್ನೆಟ್ ಅಲ್ಲಿ ಕೆಲವು ಕಡೆ ನೋಡೋದಾದ್ರೆ ನೀರಿಗೆ ಹೆಂಗೆ ಕಷ್ಟ ಪಡ್ತಾರಂದ್ರೆ ಎಷ್ಟೋ ಮೈಲ್ಸ್ ಹೋಗಿ ಒಂದು ಬಿಂಗೆ ನೀರೇನ್ ಮಾಡ್ತಾ ಇದಾರೆ ತರ್ತಾ ಇದಾರೆ ನಾವಂತೂ ಸಿಟಿಯಲ್ಲಿ ಇದ್ದೀವಿ ಗೌರ್ಮೆಂಟ್ ನಮ್ಗೆ ನೀರ್ಗೆ ಏನ್ ಮಾಡ್ತಾ ಇದಾರೆ ಸಪ್ಲೈ ಮಾಡ್ತಾ ಲಾಟ್ ಆಫ್ ನೀರ್ನ ನಾವ್ ಏನ್ ಮಾಡ್ತಾ ಇದೀವಿ ವೇಸ್ಟ್ ಮಾಡ್ತಾ ಇದ್ವಿ ಅಲ್ವಾ ಕೆಲವು ನೀರ್ನ ನಾವ್ ಹಿಂಗೆ ವೇಸ್ಟ್ ಮಾಡ್ತಿದ್ವಿ ಅಂದ್ರೆ ಅಂತ ವೇಸ್ಟ್ ಮಾಡ್ತಾ ಇದೀವಿ ಆದ್ರೆ ಖಂಡಿತ ನೀರಿನ ಕಷ್ಟ ಒಂದು ಖಂಡಿತ ನಮ್ಗೆ ಏನಾಗುತ್ತೆ ಬರುತ್ತೆ ಹಿಂಗೆ ಐಗಿಪ್ ದೇಶಕ್ಕೆ ಬಂತು ಅದೇ ತರ ನಾವು ಕೂಡ ಈ ಕೊನೆ ಕಾಲಲ್ಲಿ ಇರುವಂತ ಜನರು ನೀರಿಗೆ ಕಷ್ಟ ಪಡುವಂತ ಒಂದು ಕಾಲವು ಖಂಡಿತ ಬರುತ್ತೆ ಎಂಬುದು ನಮ್ಗೆ ಏನಾಗಿದೆ ಒಂದು ಎಚ್ಚರಿಕೆ ಆಗಿದೆ ಸರ್ ನೆಕ್ಸ್ಟ್ ಪ್ಲೇಗ್ ವಾಟ್ ಇಸ್ ವಾಸ್ ದಿನ್ ಸೆಕೆಂಡ್ ಪ್ಲೇಗ್ ಏನ್ ಎರಡನೇದು ಬಂದಿತ್ತು ಕಪ್ಪೆ ಎಲ್ಲರಿಗೂ ಇಷ್ಟನಾ ಕಪ್ಪೆ ಅಂದ್ರೆ ತುಂಬಾ ಅಲ್ವಾ ಇಲ್ಲಿ ತುಂಬಾ ಕಪ್ಪೆಗಳು ತುಂಬಿಕೊಂಡ್ಬಿಡ್ತು ಹೇಳ್ತೀರಾ ಕನ್ವೆನ್ಷನ್ ಅಲ್ವಾ ಯೋಚನೆ ಮಾಡಿ ಫುಲ್ ಆಫ್ ಫ್ರಾಪ್ಸ್ ಏನಾಗಿದೆ ಐಗಿಪ್ ದೇಶ ಫರೋನನ ಮನೆ ಎಲ್ಲ ಕಡೆ ಏನಾಯ್ತು ತುಂಬಿಕೊಂಡ್ಬಿಡ್ತು ಯಾಕೆ ದೇವರು ಈ ಒಂದು ಕಪ್ಪೆಗಳನ್ನ ಬರೆ ಮಾಡಿದ್ರು ವಾಕ್ಯ ಇದು ಬರ್ಕೊಲಿ ಇದು ಎಂಟನೇ ಅಧ್ಯಾಯದಲ್ಲಿ ಎಂಟನೇ ಅಧ್ಯಾಯದಲ್ಲಿ ಎರಡನೇ ವಚನದಲ್ಲಿ ಬರೆಯಲ್ಪಟ್ಟಿದೆ ದೇವ್ರು ಏನ ಕಳ್ಸಲ್ ಅಂದ್ರೆ ಫ್ರಾಕ್ಸ್ ಗಳನ್ನ ಏನ್ ಮಾಡಿದ್ದಾರೆ ಕಳ್ಸರ್ ಅಂತ ನೋಡ್ರಿ ಈ ಕಪ್ಪೆಗೆ ಯಾಕೆ ದೇವ್ರ ಕಪ್ಪೆನ ಕಳ್ಸಿದ್ರು ಏನ್ ಅದ್ರಲ್ಲಿ ಒಂದ್ ಇರುವಂತ ವಿಷಯ ಅಂತ ನಾವಿಲ್ಲಿ ನೋಡೋದಾದ್ರೆ ಐಗಿಪ್ ಜನರಿಗೆ ಒಂದು ದೇವ್ರಿದ್ರು ಆ ದೇವ್ರ ತಲೆ ಏನಾಗಿತ್ತು ಕಪ್ಪೆಯ ತಲೆ ನಾವೇ ಒಂದು ಅಲ್ಲೋಗಿ ಬೆಟ್ರು ನಾವು ಇಂಡಿಯನ್ಸ್ ನಾವೆಲ್ಲ ಏನ್ ತಲೆ ಇಟ್ಕೊಳ್ತೀವಿ ಆನೆ ತಲೆ ಕೋತಿ ತಲೆ ಆಮೇಲೆ ಬೇರೆ ಬೇರೆ ತಲೆಗಳಿರ್ತದಲ್ಲ ನಮ್ ದೇವ್ರಲ್ಲ ಹಂಗಿರ್ತದೆ ಬಾಡಿ ಹ್ಯೂಮನ್ ಬಾಡಿ ಹೆಡ್ ಮಾತ್ರ ಅದರಲ್ಲಿ 10 ತಲೆ ಬೇರೆ ಒಬ್ರಿಗೆ ಒಬ್ರಿಗೆ 3 ತಲೆ ಬೇರೆ ಒಂದು ತಲೆ ಇಟ್ಕೊಂಡೆ ನಮ್ಮಿಂದ ಬರುವಂತ ಪ್ರಾಬ್ಲಮ್ ನ ಫೇಸ್ ಮಾಡಕ್ ಆಗಲ್ಲ ಇದರಲ್ಲಿ ಇಷ್ಟು ತಲೆಗಳು ಬೇರೆ ಇವರು ಇಟ್ಕೊಂಡು ಸೊ ಅವರ ದೇವರ ಹೆಸರು ಬಂದು ಹೇಕಾ ಏನ್ ಹೆಸರು ಹೇಕಾ ಅಂತ ಹೆಸರು ಗಣೇಶ ಅಂತಲ್ಲ ಹೇಕಾ ನಮ್ಮ ದೇವರಿಗೆ ಹಂಗೆ ಹೇಳ್ತೀವಲ್ಲ ಅದಕ್ಕೊಂದ್ ಚರಿತ್ರೆ ಇದೆಯಲ್ಲ ನಮ್ಗೆ ಗೊತ್ತಲ್ಲ ಯಾಕೆ ಇವ್ರಿಗೆ ಗಣೇಶನ್ಗೆ ಆನೆ ತಲೆ ಬಂತ ಅಂತ ಗೊತ್ತಲ್ಲ ಅವ್ರ ತಂದೆ ತಲೆ ನೆನ್ ಮಾಡ್ಬಿಟ್ರು ಕೋಪ ಪಟ್ಬಿಟ್ಟು ಕಟ್ ಮಾಡ್ಬಿಟ್ರು ತಲೆನೇ ಸಿಕ್ಕಲಿಲ್ಲ ಅಂತೆ ನೋಡಿದ್ರ ಏನ್ ಮಾಡಿದಾರೆ ತಲೆನ
ಅಂಟಿಸಿದ್ದಾರೆ. ಹೆಂಗೆ ಮ್ಯಾಚ್ ಆಗಿತ್ತೋ ಗೊತ್ತಿಲ್ಲ. ಹ್ಯೂಮನ್ ಬಾಡಿಗೋ ಅನಿಮಲ್ ಬಾಡಿಗೋ ಹೆಡ್ ಮತ್ತೆ ಹೆಂಗೆ ಮ್ಯಾಚ್ ಆಗಿತ್ತೋ ಗೊತ್ತಿಲ್ಲ. ಆದ್ರೆ ಹೇಳ್ತಾರಲ್ಲ, ನಂಬ್ಕೊಳ್ತಾ ಇದ್ದೇವೆ ಜನರು ಕೂಡ. ಅದನ್ನ ಸೈಂಟಿಫಿಕ್ ಆಗಿ ಏನ್ ಮಾಡಲ್ಲ, ಯೋಚನೆ ಮಾಡಲ್ಲ, ಆದ್ರೆ ನಂಬ್ಕೊಂಡು ಹೋಗ್ತಾರೆ. ಅವ್ರು ನಂಬ್ಕೊಂಡು ಹೋಗ್ಲಿ. ಸರಿ, ನಾವು ಇಲ್ಲಿ ನೋಡೋದಾದ್ರೆ ಅವರ ದೇವರ ಹೆಸರು ಬಂದು ಏನಂತೆ, ಹೇಕ ಅಂತ ನೋಡ್ತೀವಿ. ಆದ್ರಿಂದ ಐಗುಪ್ತ ಜನರಲ್ಲಿ ಕಪ್ಪೆನ ಕೊಲ್ಲೋದು ಏನಾಗಿತ್ತು, ಅವರಲ್ಲಿ ತಡೆ ಮಾಡಲ್ಪಟ್ಟಿತ್ತು. ಕಪ್ಪೆಗಳನ್ನ ಅವ್ರೇನ್ ಮಾಡಲ್ಲ, ಕೊಲ್ಲಲ್ಲ. ನಾವು ಕೂಡ ಕೆಲವು ಹಿಂದೂಸ್ಗಳು ಏನ್ ಮಾಡಲ್ಲ, ಯಾವ್ದನ್ನ ಕೊಲ್ಲಲ್ಲ, ಹಾವನ್ನ ಕೊಲ್ಲಲ್ಲ ಅಲ್ವಾ. ಕೆಲವರು ಹಾವನ್ನ ಕೊಲ್ಲಲ್ಲ, ಕೆಲವರು ಹಸುನ ಕೊಲ್ಲಲ್ಲ ಅಲ್ವಾ. ಹಸುನ ಕೊಂದ್ರೆ ಅಯ್ಯೋ ದೇವ್ರನ್ನ ಏನ್ ಮಾಡ್ಬಿಟ್ಟು ಕೊಂದ್ಬಿಟ್ಟು. ಒಂದ್ಸರಿ ನಮ್ಮ ಮನೆ ಹತ್ರ ಒಂದು ಹಾವು ಬಂದ್ಬಿಡ್ತು, ನಾಗರ ಹಾವು. ಎಲ್ಲ ಒಡೆಯೋಣ ಒಡೆಯೋಣ ಅಂತ ಓಡ್ತಾರೆ. ಕೆಲವರು ಬಂದು ಅಡ್ಡ ಬಿಟ್ಬಿಟ್ಟು, ಇಲ್ಲ ಒಡಿಬೇಡಿ ನಾಗರಾಜ, ಹೋಗ್ಬಿಡು ನಾಗರಾಜ. ನಾಗರನ್ನ ಬಿಟ್ರೆ ಏನಾಗುತ್ತೆ, ನಾವು ಅಷ್ಟೇ ಅಲ್ವಾ. ಆದ್ರೆ ನೋಡಿ ಪಾಪ ಜನರಿಗೆ ಏನಿಲ್ಲ ಆ ತಿಳುವಳಿಕೆಲ್ಲ. ಐಗುಪ್ತ ದೇಶದಿಂದನೇ ಹಲವಾರು ವಿಷಯಗಳು ಏನಾಗಿದೆ, ಐಗುಪ್ತ ಮತ್ತು ಬ್ಯಾಬಿಲೋನ್. ನಾವು ಇಂಡಿಯಾ ನೋಡೋದಾದ್ರೆ ಸ್ವಲ್ಪ ಬೆಟರ್ ಅಂತ ಹೇಳ್ಬೋದು. ಈ ದೇಶಕ್ಕೆ ಕಂಪೇರ್ ಮಾಡಿದ್ರೆ ಕಪ್ಪೆನ ಮುಗಿಯಕ್ಕಾಗತ್ತ ನಮ್ಮಿಂದ? ನಾವೆಲ್ಲ ಗಣೇಶನ ಮುಗ್ದಿದ್ದೀವಿ, ಆಂಜನೇಯ ಮುಗ್ದಿದ್ದೀವಿ. ಆದ್ರೆ ಇಂಥ ದೇವರುಗಳನ್ನ ಮುಗಿಯೋದು ತುಂಬಾ ಕಷ್ಟವಾಗಿತ್ತು. ಅದರಿಂದ ತನ್ನ ದೇವನ ಹೆಂಗೆ ಕೊಳ್ಳೋದು, ಆದ್ರಿಂದ ಮೋಸಗೆ ಹೇಳ್ಬಿಟ್ರು ಏನ್ ಮಾಡ್ವಿ, ಕಪ್ಪಿನ ಹೋಗಕ್ಕೆ ಹೇಳಿ ನಾವೇನ್ ಮಾಡ್ತೀವಿ, ನಿಮ್ ಮಾತ್ ಪ್ರಕಾರ ನಡೀತೀವಿ ಅಂತ ಹೇಳ್ತಾರೆ. ಆದ್ರಿಂದ ಈ ಕಪ್ಪೆಗಳು ಹೆಂಗೆ ಬಂದಿರ್ಬೇಕಂತ ಬ್ರದರ್ ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾರಂದ್ರೆ, ರಿವರ್ ನೈಲ್ ಇಂದ ಏನಾಗಿರ್ಬೇಕು, ಬಂದಿರ್ಬೇಕು. ಯಾಕಂದ್ರೆ ರಿವರ್ ನೈಲ್ ಆ ಸಮಯದಲ್ಲಿ ಏನಾಗಿರ್ಬೇಕಂದ್ರೆ, ತುಂಬಾ ನೀರಿನ ಒಂದು ನೀರುಗಳು, ಹಲವಾರು ನೀರುಗಳು ಬಂದಿದ್ದ ಕಾರಣ ಅದರಲ್ಲಿ ಇಂಥ ಒಂದು ಪ್ಲೆಂಟಿ ಆಫ್ ಕ್ರಾಪ್ಸ್ ಏನಾಗಿದೆ, ಉತ್ಪತ್ತಿ ಆಗಿದೆ. ಕೆಲವು ಕ್ರಿಮಿಗಳೆಲ್ಲ ಹಂಗೆ ಫಾಸ್ಟ್ ಆಗಿ ಗ್ರೋತ್ ಆಗೋದು. ಕೆಲವು ಕೆಟ್ಟ ಕ್ರಿಮಿಗಳು ಏನಾಗುತ್ತೆ, ತುಂಬಾ ಫಾಸ್ಟ್ ಆಗಿ ಗ್ರೋತ್ ಆಗುತ್ತೆ, ಮತ್ತು ಅದಿರುವ ಇಡುವಂತ ಮೊಟ್ಟೆಗಳು ನೋಡೋದಾದ್ರೆ ಲಕ್ಷಾಂತರ ಮೊಟ್ಟೆಗಳನ್ನ ಮಾಡುತ್ತೆ, ಇಡುತ್ತೆ. ನಮ್ಮ ಕೋಳಿ ಒಂದೊಂದು ಮೊಟ್ಟೆ ಒಂದ್ ದಿನಕ್ಕೆ ಇಡುತ್ತೆ. ಆದ್ರೆ ಸೊಳ್ಳೆ ಅಲ್ವಾ ಈ ಕ್ರಿಮಿಗಳು, ಇದೆಲ್ಲ ನೋಡೋದಾದ್ರೆ ಮೊಟ್ಟೆಗಳು ಇಡೋದು ಅಷ್ಟು ಬೇಗನ ಆಗುತ್ತೆ. ನೀವು ಕಪ್ಪೆ ನೋಡಿದಿರಲ್ಲ, ಮಳೆ ಕಾಲ ಬಂದ್ರೆ, ಮಳೆ ಬಂದಾಗ ಬೆಳಗ್ಗೆ ನೋಡಿದ್ರೆ ಎಲ್ಲ ಕಡೆ ಏನಿರ್ತದೆ, ಕಪ್ಪೆಗಳು ನೋಡಿದಿರ ಕೆಲವು. ನಾವೆಲ್ಲ ಏಮ್ ಮಾಡ್ಬಿಟ್ಟಿದ್ದೀವಿ ಚಿಕ್ಕ ವಯಸ್ಸಲ್ಲಿ, ಕಪ್ಪೆ ನೋಡಕ್ಕೆ ಅದು ಮರಿಯಾಗಿರ್ಬೇಕಾದ್ರೆ ಹೆಂಗಿರ್ತದೆ, ಮೀನ್ ತರ ಇರ್ತದೆ. ನಾವು ಫಿಶ್ ಅಂತ ಇಟ್ಕೊಂಡು ಹೋಗಿ ಮನೇಲಿ ಇಟ್ಬಿಟ್ಟು ಸ್ವಲ್ಪ ದಿನ ಆದ್ಮೇಲೆ ತಲೆ ಮಾತ್ರ ದೊಡ್ಡದಾಗಿ ಕಾಣುತ್ತೆ ಅಲ್ಲ, ಮಾಡಿದೀವಲ್ಲ ನಾವೆಲ್ಲರು. ಆ ತರ ದೇವರು ಇದನ್ನ ಕೂಡ ಏನ್ ಮಾಡಿದ್ದಾರೆ, ಐಗುಪ್ತ ದೇಶದಲ್ಲಿ ಬಂದಂತ ಈ ಒಂದು ಕಪ್ಪೆ ಏನಂದ್ರೆ, ಈ ರಿವರ್ ನೈಲ್ ಇಂದ ಏನಾಗಿದೆ, ಬಂದು ಇವರಿಗೆ ಕೊಟ್ಟಂತ ಒಂದು ಟಾರ್ಚರ್, ಪ್ಲೆಂಟಿ ಆಫ್ ಟಾರ್ಚರ್ ಕೊಡ್ತಲ್ಲ. ನೆಮ್ಮದಿನೇ ಏನಾಯ್ತು ಅವ್ರಿಗೆ, ಹೋಯ್ತು ನೋಡಿ, ನೆಮ್ಮದಿಯಾಗಿ ನಿದ್ದೆ ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ಮನೇಲಿ ಬೆಡ್ರೂಮ್ ವರೆಗೆ ಬಂದ್ಬಿಡ್ತು ಕಪ್ಪೆಗಳು, ಅಡಿಗೆ ಮನೆಗೆ ಬಂದ್ಬಿಡ್ತು. ಹೆಂಗಿರ್ತದೆ ನೋಡಿ ಟಾರ್ಚರ್, ದೇವ್ರು ಕೊಟ್ಟಂತ ಟಾರ್ಚ್ ಈಗ ಹಂಗೆ ಕೊಡ್ತಾ ಇದ್ದಾರೆ ದೇವ್ರು. ಆದ್ರೆ ಈ ಲೋಕ ಏನಾಗ್ತಾ ಇಲ್ಲ, ತಿದ್ಕೊಳ್ತಾ ಇಲ್ಲ, ಇನ್ನು ಕಠಿಣ ಮಾಡ್ತಾ ಇದೆ. ಲೋಕ ಬಂದು ತನ್ನ ತಾನು ಮಾಡ್ತಾ ಇರುವಂತ ತಪ್ಪುನ, ತಾನು ಮಾಡ್ತಾ ಇರುವಂತ ಅನೀತಿನ ಒಪ್ಕೊಂಡಿಲ್ಲ. ಎಷ್ಟು ಸ್ವಾರ್ಥ ಆಗಿದೆ ನೋಡಿ ಲೋಕ, ಸೆಲ್ಫಿಶ್ನೆಸ್. ಈ ಲೋಕದಲ್ಲಿ ಹೆಂಗೆ ಆಳ್ವಿಕೆ ಮಾಡ್ತಾ ಇದೆ ಅಂದ್ರೆ, ಮನುಷ್ಯರಲ್ಲಿ ಪ್ರೀತಿ ಅನ್ನೋದು ಹೋಗ್ಬಿಟ್ಟಿದೆ ನೋಡಿ. ಪ್ರೀತಿ ಅನ್ನೋದು ಹೆಂಗ ಹೋಗ್ಬಿಟ್ಟಿದೆ ಅಂದ್ರೆ, ಒಬ್ಬ ಮನುಷ್ಯ ಆಕ್ಸಿಡೆಂಟ್ ಆಗಿ ರಕ್ತ ಹೋಗ್ತಾ ಇದೆ, ಒಬ್ಬನು ಬಂದು ಸೆಲ್ಫಿ ತಗೊಳ್ತಾ ಇದ್ದಾನೆ, ಇನ್ನೊಬ್ನು ಹೋಗ್ಬಿಟ್ಟು ಅವನ ಪರ್ಸ್ ತಗೊಳ್ತಾ ಇದ್ದಾನೆ, ಒಬ್ಬನು ಮೊಬೈಲ್ ಫೋನ್ ತಗೊಂಡು ಓಡಾಡ್ತಾ ಇದ್ದಾನೆ. ಅವನ ಕಾಪಾಡ್ಬೇಕಂತ ಮನಸ್ಸು ಯಾರಿಗೂ ನೋಡ್ತೀರಾ ಹೆಂಗಾಗಿದೆ, ಮನುಷ್ಯನ ಹೃದಯ ಹೆಂಗಿದೆ ನೋಡಿ ಅಲ್ವಾ. ಅಂತ ಒಂದು ಸೆಲ್ಫಿಶ್ ವರ್ಲ್ಡ್ ನಾವು ನೋಡ್ತಾ ಇದ್ದೀವಿ ಸುತ್ತಿರು. ನಾವು ಹಂಗೆ ಇರ್ತೀವಿ ಅಂತೀನಿ, ನಾವು ಕೂಡ ಹಲವಾರು ವಿಷಯದಲ್ಲಿ ಹೆಂಗಿರ್ತೀವಿ, ತುಂಬಾ ಸೆಲ್ಫಿಶ್ ಆಗಿರ್ತೀವಿ. ನನ್ಗೆ ನನ್ಗೆ ಅಂತ ನಮ್ಗೇನೆ ಎಲ್ಲವೂ ಏನ್ ಮಾಡ್ಕೊಳ್ಳೋದು, ಇಟ್ಕೊಳ್ಳೋದು. ಆದ್ರ ಐಗುಪ್ತ ದೇಶ ಕೂಡ ನೋಡೋದಾದ್ರೆ ಇಂಥ ಬಾಧೆಗಳನ್ನ ದೇವ್ರು ಯಾಕೆ ಬರ ಮಾಡ್ದಂದ್ರೆ, ಅವ್ರು ನನ್ನ ಜನರನ್ನ ಏನ್ ಮಾಡ್ಬೇಕು, ಬಿಡುಗಡೆ ಮಾಡ್ಬೇಕು. ಅವ್ರನ್ನ ಆರಾಧನೆ ಮಾಡಕ್ಕೆ ಅವ್ರನ್ನ ಏನ್ ಮಾಡ್ಬೇಕು, ಬಿಡುಗಡೆ ಮಾಡ್ಬೇಕು. ಬಿಡುಗಡೆ ಮಾಡುವವರಿಗೆ ದೇವರ ಒಂದು ಬಾಧೆಗಳು ಏನಾಗುತ್ತೆ, ಕಂಟಿನ್ಯೂಸ್ ಆಗುತ್ತೆ. ಅದೇ ತರ ಈ ಲೋಕ, ಈ ಲೋಕದ ಹೆಡ್ಸ್ ಇದೆಲ್ಲ, ಪೊಲಿಟಿಷಿಯನ್ಸ್, ಸೈಂಟಿಸ್ಟ್, ಡಾಕ್ಟರ್ಸ್, ಎಲ್ಲರೂ ಕೈ ಏನ್ ಮಾಡ್ಬೇಕು, ಎತ್ಬಿಟ್ಟು ಸರೆಂಡರ್ ಆಗ್ಬೇಕು ದೇವರ ಹತ್ರ. ನಮ್ಮಿಂದ ಏನಾಗಲ್ಲ,
ನಮ್ಮಿಂದ ಆಗಲ್ಲ ದೇವ್ರೆ, ಈ ಲೋಕನ ಕಾಪಾಡಲಿಕ್ಕೆ ಜನರನ್ನ ನಡ್ಸ್ಕೊಳೋದಕ್ಕೆ ನಮ್ಮಿಂದ ಸಾಧ್ಯವಾಗಲ್ಲ, ನಾವು ನಿಮ್ಗೆ ಏನ್ ಮಾಡ್ತೀವಿ ಬಿಟ್ಕೊಡ್ತೀವಿ ಅಂತ ಈ ಮನಸ್ಸು ಬರುವವರೆಗೆ ಈ ಟ್ರಿಪ್ಲೇಷನ್ ಏನಾಗುತ್ತೆ ಕಂಟಿನ್ಯೂ ಆಗ್ತಾ ಇರ್ತದೆ, ವಿಧ ವಿಧವಾಗಿ ಬರ್ತದೆ, ಎದು ನೋಡೋದಿಲ್ಲ ನಾವು, ಆತರ ಬರ್ತಾ ಇರ್ತದೆ ನೋಡಿ ಹಂಗೆ ನೋಡಿ. ಆದ್ರಿಂದ ದೇವರು ಕಂಟಿನ್ಯೂಸ್ ಆಗಿ ಅವರು ಯಾರನ್ನ ನಂಬ್ಕೊಂಡಿದ್ರೋ, ಯಾರನ್ನ ದೇವರಂತ ನಂಬ್ಕೊಂಡಿದ್ರೋ ಅವ್ರೆ ಏನಾಗ್ಬಿಟ್ರು ಅವ್ರಿಗೆ ಟಾರ್ಚರ್ ಆಗ್ಬಿಟ್ರು ನಾವು ಅಲ್ವಾ. ಈಗ ನೋಡಿ, ಈಗ ದೇವರ ಮೇಲೆ ಇರುವಂತ ನಂಬಿಕೆ ಹೋಯ್ತು ನೋಡಿ ಜನರಿಗೆ. ಈವನ್ ಕ್ರಿಶ್ಚಿಯನ್ಡಮ್ ಆಲ್ಸೋ ಕ್ರೈಸ್ತರು ಕೂಡ ಅದ್ಭುತ ಮಾಡ್ತೀನಿ ಅದ್ಭುತ ಮಾಡ್ತೀನಿ ಅಂತ ಒಂದು ಬೋಧಕರು ಒಂದು ಸೀನ ಇಟ್ಕೊಂಡು ಪವರ್ ಅಂತಾರೆ. ಅದನ್ನ ನೋಡ್ಬಿಟ್ಟು ಬೇರೆಯವ್ರು ಹೇಳ್ತಾರೆ, ಈಗ ಜನರು ಕೊರೋನಾದಿಂದ ಕಷ್ಟಪಡ್ತಾ ಇದ್ದಾರೆ, ಆ ಸೀಗಿನ ಸ್ವಲ್ಪ ಕೊಡಿ, ನಾವು ಕೊರೋನಾನ ಸ್ವಲ್ಪ ಗುಣ ಸರಿಪಡಿಸೋಣ ಅಂತ ಕೇಳ್ತಾರೆ. ಯೋಚನೆ ಬರ್ತಾ ಇದೆ ನೋಡಿ, ದೇವ್ರು ಮಾಡ್ತಾ ಇದ್ದಾರೆ, ದೇವ್ರು ಮಾಡ್ತಾ ಇದ್ದಾರೆ, ಯೇಸು ಮಾಡ್ತಾ ಇದ್ದಾರೆ ಅದ್ಭುತ, ಅದ್ಭುತನ ಯೇಸು ಮಾಡ್ತಾ ಇದ್ದಾರೆ ಅಂತ ದೇವರ ಹೆಸರಲ್ಲಿ ಏಮಾಡ್ತಾ ಇದಾರಲ್ಲ ಈ ಲೋಕದವರು. ಈಗ ಬರುವಂತ ಪ್ರಾಬ್ಲಮ್ ಯಾಕೆ ಜನರಿಗೆ ಕಾಪಾಡಕ್ ಆಗಿಲ್ಲ, ಎಲ್ಲರಿಗೂ ಬುದ್ಧಿ ಬರ್ತಾ ಇದೆ, ಅದೇ ದೇವ್ರು ಮಾಡ್ತಾ ಇರೋದು. ಇವ್ರು ದೇವ್ರು ಯಾರಂತ ನಂಬ್ಕೊಂಡಿದ್ದಾರೆ ಅವರಿಂದಾನೇ ಏನಾಗಿದೆ, ಅವರಿಂದ ಅವ್ರನ್ನ ಕಾಪಾಡಕ್ ಆಗಲ್ಲ ಅಂತ ಒಂದು ವಿಷಯವನ್ನ ದೇವ್ರು ಏನ್ ಮಾಡ್ತಾ ಇದಾರೆ ತಿಳಿಸ್ತಾ ಇದ್ದಾರೆ. ಸರಿ, ಫಾಸ್ಟ್ ಹೋಗ್ಬಿಡೋಣ. ಥರ್ಡ್ ಒಂದು ಪ್ಲೇಗ್ ಏನಂತ ನೋಡೋದು, ಅದೇ ಥರ್ಡ್ ಒನ್ ಈಸ್ ದಿ ಏನಂದ್ರೆ ಲೈಸ್ ಅಂತ ಹೇಳಲ್ಪಟ್ಟಿದ್ದಾರೆ. ಅದೇ ಬ್ರದರ್ ಕೆಲವು ಟ್ರಾನ್ಸ್ಲೇಷನ್ಸ್ ಅಲ್ಲಿ ಇದನ್ನ ಏನ್ ಹೇಳ್ತಾರೆ ಅಂದ್ರೆ ಸ್ಯಾಂಡ್ ಲೈಸ್ ಅಂತ ಹೇಳಲ್ಪಟ್ಟಿದೆ. ಇಲ್ಲಿಗಳ ಓದಿ ಅದನ್ನ ಎಕ್ಸೋಡಸ್ 8 ಚಾಪ್ಟರ್ ವರ್ಸ್ 6 ಓದ 16 ಓದನ ಸಾರಿ 16th ವರ್ಸ್ ಓದನ ಓದಿ. ನೋಡಿದ್ರ ಏನು ಏನ್ ನೋಡಿದಿರಾ ತಲೆಯಲ್ಲಿ ಇರ್ತದಲ್ಲ, ಆದ್ರೆ ಇದು ಅರ್ಧ ಏನಲ್ಲ, ಇದು ಇಲ್ಲಿ ಹೇಳ್ತಾರದ ಏನಂದ್ರೆ ನಾವು ತಲೆಯಲ್ಲಿ ಓದ್ತಾ ಇದ್ದಲ್ಲ ಅದಲ್ಲ, ಇದು ಇದು ಐಗಿಪ್ ದೇಶದಲ್ಲಿ ಇದಂತ, ಇದು ಸ್ಯಾಂಡ್ ಫ್ಲೈಸ್ ಅಂತ ಹೇಳ್ತಾರೆ. ಇದನ್ನೇನ್ ಹೇಳ್ತಾ ಇದಾರೆ, ಸ್ಯಾಂಡ್ ಫ್ಲೈಸ್ ಅಂದ್ರೆ ಡಸ್ಟ್ ಅಲ್ಲಿ ಇರೋದಂತ, ಇದು ಡಸ್ಟ್ ಅಲ್ಲಿ ಇರುವಂತ ಒಂದು ಒಂದು ಕ್ರಿಮಿ. ಇದು ಎಂತದಂದ್ರೆ ಇದು ಬಂದು ಮನುಷ್ಯರ ರಕ್ತವನ್ನ ಏನ್ ಮಾಡುತ್ತೆ ಕುಡಿಯುತ್ತೆ, ತುಂಬಾ ಮೈನ್ಯೂಟ್ ಆಗಿರ್ತದೆ. ಎಷ್ಟು ಮಟ್ಟಿಗೆ ಮೈನ್ಯೂಟ್ ಆಗಿರ್ತದೆ ಅಂದ್ರೆ ಇಟ್ ವಾಸ್ ಲೈಕ್ ಸ್ಯಾಂಡ್ ಇದೆಲ್ಲ ಮರಳು ಅಷ್ಟು ಸಣ್ಣದಾಗಿರ್ತದೆ, ಅದು ನಮ್ಗೆ ಕಾಣಲ್ಲ. ಆದ್ರೆ ಬಂದು ಕಚ್ಚಿದ್ರೆ ಹೆಂಗ್ ಕಚ್ಚಿತ್ತಂದ್ರೆ ನಮ್ಮ ಕಾಲಲ್ಲಿ ಏನ್ ಬಂದ್ಬಿಡುತ್ತೆ, ಈ ತರ ಹುಣ್ಣುಗಳು ಬಂದ್ಬಿಡುತ್ತೆ. ಕೆಲವು ಸರಿ ಸೊಳ್ಳೆಗಳು ಕಾಟ ತುಂಬಾ ಆಗ್ಬಿಟ್ಟಿದಲ್ಲ ಲೋಕ ಫುಲ್ಲ, ಮಸ್ಕಿಟೋ ಪ್ರಾಬ್ಲಮ್ ನೋಡಿ, ಹಲವಾರು ರೋಗ ಯಾರಿಂದ ಬರ್ತಾ ಇದೆ, ಡೆಂಗು ಚಿಕನ್ ಗುನಿಯಾ ಬಂತ ಹೆಂಗಿದೆ, ಜಾಯಿಂಟ್ ಜಾಯಿಂಟ್ಗೆ ಪೇನು ವರ್ಷ ಗಂಟೆ ಪೇನು, ಚಿಕನ್ ಗುನಿಯಾ ಬಂದಿರ್ಬೇಕು ಅವರಿಗೆ ಸೊಳ್ಳೆಯಿಂದ ಬರೋದು, ಡಂಗು ಕೇರ್ಲಾಸ್ ಆಗಿದ್ರೆ ಅಷ್ಟೇ ನಮ್ಗೆ ಒಂದ್ ಮಾತು ಹೇಳ್ತಾರೆ, ಡಂಗು ಬಂದ್ರೆ ಚಂಗು ಅಂತಾರೆ. ಅಂದ್ರೆ ಒಂದೇ ನೈಟ್ ಸ್ವಲ್ಪ ಕೇರ್ಲೆಸ್ ಆಗಿದ್ರೆ ಅಷ್ಟೇ, ಆದ್ರ ರೋಗ ನೋಡಿ ಇದೆಲ್ಲ ಬರ್ತಾ ಇರೋ ಯಾರಿಂದ, ಸೊಳ್ಳೆಗಳು ಲೈಸ್ ಅಂದ್ರೆ ಇದು ಬರ್ತಾ ಇರೋದು. ಇಂಥ ಒಂದು ಕ್ರಿಮಿಗಳು ಎಷ್ಟು ಚಿಕ್ಕದಾಗಿದೆ ನೋಡಿ ಅಲ್ವಾ, ನಮ್ಗೂ ಭಯ ಅಲ್ವಾ ಸೊಳ್ಳೆ ಅಂದ್ರೆ, ಮನೇಲಿ ನಿದ್ದೆ ಮಾಡಕ್ಕಾಗತ್ತಾ, ಕೆಲವರು ನೈಟ್ ಎಲ್ಲ ಸೊಳ್ಳೆ ನೋಡ್ಕೊಂಡು ಕೂತ್ಕೊಳ್ಳೋದು, ಯಾಕೆಂದ್ರೆ ಸೊಳ್ಳೆ ಅಂದ್ರೆ ಸೊಳ್ಳೆ ಅಲರ್ಜಿ, ಒಂದು ಸೊಳ್ಳೆ ಅಂದ್ರು ನಿದ್ದೆ ಬರಲ್ಲ, ಎಲ್ಲರಿಗೂ ಏನೇ ಇದ್ರು ಕೂಡ ಏನ್ ಮಾಡೋದು ನಿದ್ದೆ ಅಂತ ನಿದ್ದೆ ಮಾಡೋರು ನಿದ್ದೆ ಪ್ರಿಯರು ಇದ್ದಾರೆ ಅಲ್ವಾ, ಆ ತರನು ಕೆಲವರು ಇದ್ದಾರೆ. ಹಾಗಾದ್ರೆ ನಾವು ಹಂಗೆ ಇಲ್ಲ ಅಂತ ಅನಿಸ್ತದೆ. ಸರಿ ಓಕೆ, ಇದು ಏನಂದ್ರೆ ಈ ವಿಷಯದ ಬಗ್ಗೆ ಇಲ್ಲಿ ಹೇಳ್ತಾ ಇದ್ರೆ ಅಂದ್ರೆ, ಇವಾಗ್ಲೇ ಈ ಮೆಜಿಷಿಯನ್ಸ್ ರಿಯಲೈಸ್ ಮಾಡಿದ್ರು, ಏನಂತ ರಿಯಲೈಸ್ ಮಾಡಿದ್ರೆ ಇದು ದೇವರ ಒಂದು ಬೆರಳು ಇದು, ಯಾಕೆಂದ್ರೆ ಇದನ್ನ ಅವರಿಂದ ಏನ್ ಮಾಡಕ್ ಆಗಿಲ್ಲ, ಇದನ್ನ ಅವರಿಂದ ಮಾಡಕ್ಕಾಗಲ್ಲ, ಡೂಪ್ಲಿಕೇಟ್ ಮಾಡಕ್ ಆಗಿಲ್ಲ ಅವರಿಂದ. ಮೊದಲನೇದು ಮಾಡಿದ್ರು, ಕಪ್ಪೆಗಳನ್ನ ಬರೆ ಮಾಡಿದ್ರು, ರಕ್ತವನ್ನ ನೀರಾಗಿ ಮಾಡಿದ್ರು, ಬಟ್ ಥರ್ಡ್ ಒನ್ ಈ ಹೇನುಗಳು ಅಂತ ಹೇಳ್ಪಟ್ಟಿದ್ದಲ್ಲ, ಈ ಲೈಸ್ ಸ್ಯಾಂಡ್ ಫ್ಲೈಸ್ ನ ಅವರಿಂದ ಮಾಡಕ್ ಆಗಿಲ್ಲ. ಆವಾಗ ಅವ್ರು ಹೇಳಿದಂತ ಮಾತೇನಂದ್ರೆ, ಇದು ದೇವರ ಬೆರಳು,
ಈಗ ಕೂಡ ಲೋಕ ರಿಯಲೈಸ್ ಮಾಡ್ತಾ ಇದ್ದಾರೆ. ಕೆಲವು ವಿಡಿಯೋಗಳನ್ನ ನೋಡಿದೀವಿ, ಕೊರೋನಾ ಟೈಮಲ್ಲಿ ಎಲ್ಲರೂ ದೇವರನ್ನ ನೋಡಿ ಬೇಡ್ಕೊಳ್ತಾ ಇದ್ದಾರೆ, ದೇವ್ರೇ ನಾವು ಮಾಡಿದ ತಪ್ಪೆ, ನಾವು ನಿಮ್ಮನ್ನ ಬಿಟ್ಟು ಏನೆಲ್ಲಾ ಹುಡುಕ್ತಾ ಇದ್ದೋ, ಆದ್ರೆ ನಿಮ್ಗೆ ಎಷ್ಟು ಬೇಜಾರಾಗ್ಬಿಡ್ತಂದ್ರೆ, ಇವಾಗ ಎಲ್ಲ ದೇವರ ಆಲಯಗಳು, ಚರ್ಚು, ಮಸೂದಿಗಳು ಎಲ್ಲವೂ ನೆನ್ಮಾಡ್ಬಿಟ್ಟಿದ್ಯಾ, ಮುಚ್ಚಿಬಿಟ್ಟಿದ್ದ, ನನ್ನ ಮುಖನ ನೋಡ್ಬೇಡಿ ಅಂತ ಹೇಳ್ಬಿಟ್ಟಿದ್ದೀರಾ. ದೇ ರಿಯಲೈಸಿಂಗ್, ಬಟ್ ಅವ್ರಿಗೆ ನಿಜವಾದ ದೇವ್ರ ಗೊತ್ತಿಲ್ಲ ಅಂದ್ರು ಕೂಡ ಅವ್ರು ರಿಯಲೈಸ್ ಮಾಡ್ತಾ ಇದಾರೆ. ಒಂದು ಕೆಲವು ಜನರು ಏನಂತ, ಇದೆಲ್ಲ ಯಾರಿಂದ ಆಗ್ತಾ ಇದೆ, ದೇವರಿಂದ ಆಗ್ತಾ ಇದೆ. ಯುರೋಪಿಯನ್ಸ್ ನೋಡಿದಿರ, ಫ್ರಾನ್ಸ್ ಅಲ್ಲಿ ಅಷ್ಟು ಎಫೆಕ್ಟ್, ಫ್ರಾನ್ಸ್ ಜನರೆಲ್ಲ ಹತ್ತಿದ್ನ ನೋಡಿರ್ತೀವ ನಾವು ವಿಡಿಯೋಗಳಲ್ಲಿ, ಕೊರೋನಾ ಟೈಮಲ್ಲಿ ಅಷ್ಟು ಹತ್ತಿದ್ದಾರೆ. ಅಷ್ಟೇ ಮಾಡಿದ್ರು ನಮ್ಮ ದೇಶ ಅಷ್ಟೇ ಅಂತ ಕರ್ಣೆ ತೋರಿಸಿ ಅಂತ ಎಷ್ಟು ಜನರ ಮೊಲೆಗಳು ಹಾಕೊಂಡು ಏನ್ ಮಾಡಿದ್ದಾರೆ, ದೇವರಲ್ಲಿ ಪ್ರಾರ್ಥನೆ ಮಾಡಿರೋದನ್ನ ಕೂಡ ನಾವು ನೋಡಿದೀವಿ. ಸರಿ, ಇಂತಹ ವಿಷಯಗಳು ನಾವು ನೋಡ್ತಾ ಇದೀವಿ. ಫೋರ್ತ್ ಒನ್ ನಾವು ನೋಡೋದಾದ್ರೆ, ವಾಟ್ ಇಸ್ ದ ಫೋರ್ತ್ ಒನ್ ಅಂತ ನೋಡೋದಾದ್ರೆ, ಫೋರ್ತ್ ಒನ್ ಒಂದು ಇದಕ್ಕೆ ಬರೋದ್ರೆ, ದ ಫೋರ್ತ್ ಪ್ಲೇಗ್ ಇಸ್ ದ ಫ್ಲೈಸ್ ಆರ್ ಬೀಟಲ್ಸ್. ಅಂದ್ರೆ ತಮಿಳಲ್ಲಿ ಬೇಕಾದ್ರೆ ಏನ್ ಹೇಳ್ತದೆ ಅಂದ್ರೆ, ಹಲವಾರು ವಿಧವಾದ ಏನು ನೊಲಗಳು, ನೊಣಗಳು ಅಂದ್ರೆ ಸ್ವಾಮ್ಸ್ ಆಫ್ ಫ್ಲೈಸ್, ವಿಧ ವಿಧಗಳಿದೆ. ನೋಡಿ, ನೋಡಿದ್ದೀರಾ, ನೋಡ್ತಿದ್ದೀರಾ, ಹ್ಮ್, ನೋಡಿ ಅಂದ್ರೆ ಒಂದು ವಿಧ ಅಲ್ಲ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಏನಾಗಿದೆ ಬಂತು ಅಂತ ಇಲ್ಲಿ ವಚನ ಇಲ್ಲಿ ಹೇಳದೆ, ಅದ ವಚನ ಓದ್ ಬಿಡೋಣ ಬನ್ನಿ, ಎಕ್ಸೋಡಸ್ 8:21 ಓದೋಣ. ಹುಳಗಳಲ್ಲಿ ಪೈಲಟ್ ಪಟ್ಟಿದೆ. ಇಂಗ್ಲಿಷಲ್ಲಿ ನೋಡಿದ್ರೆ ಸ್ವಾಮ್ಸ್ ಆಫ್ ಫ್ಲೈಸ್, ತಮಿಳಲ್ಲಿ ಪಲ ವಿಧಮಾನ ವಂಡ್ಗಳು, ಡಿಫ್ರೆಂಟ್ ಡಿಫ್ರೆಂಟ್ ಆದ ಫ್ಲೈಸ್ ಗಳು ಏನಾಗಿದೆ ಬಂದಿದೆ ಅಂತ ನೋಡ್ತೀವಿ. ಇದು ಕೂಡ ಐಗಿ ಜನರನ್ನ ತುಂಬಾನೇ ಟಾರ್ಚರ್ ಮಾಡಿದೆ. ಸರಿ, ಇದನ್ನ ದೇವರು ಅನುಮೋದಿಸಿದಂತ ಒಂದು ಕಾರಣ ಕೂಡ ಬ್ರದರ್ಲಿ ಮೆನ್ಷನ್ ಮಾಡ್ತಾರೆ, ಏನಂದ್ರೆ ಇಟ್ ಇಸ್ ಸೀರಿಯಸ್ ಪ್ಲೇಗ್ ಟು ಈಜಿಪ್ಷಿಯನ್, ಬಿಕಾಸ್ ದ ಬೀಟಲ್ಸ್ ವಾಸ್ ದಿ ಕನ್ಸಿಡರ್ ಇನ್ಕಾರ್ನೇಷನ್ ಆಫ್ ಕೆಪ್ನಾ. ಕೆಪ್ನಾ ಅನ್ನೋದು ಅವರ ದೇವರು, ಸನ್ ಗಾಡ್ ಇದೆಲ್ಲ, ಸನ್ ಗಾಡ್ ಅವರು ಮುಗಿಯುವಂತ ದೇವರು ಯಾರು, ಸೂರ್ಯ ದೇವರು ಅಂತ ಅವ್ರು ಮುಗಿತಾರೆ. ಅದರಲ್ಲಿ ಅವ್ರಿಗೆ ಇನ್ನೊಂದು ದೇವರಿದ್ರು, ಅವರ ದೇವರ ಹೆಸರು ಬಂದು ಕೆಪ್ನಾ ಅಂತ ಒಂದು ದೇವರು. ಅವ್ರು ಎಂತ ದೇವ್ರು ಅಂದ್ರೆ, ಅವರು ತುಂಬಾ ಒಳ್ಳೆ ದೇವ್ರು. ಈ ವಾಸ್ ದಿ ಗಾಡ್ ಆಫ್ ಈವಿಲ್ ಅಂತ ಏನಾಗಿದೆ ಹೇಳಲ್ಪಟ್ಟಿದೆ. ಅದೇನಂದ್ರೆ ಇದು ಗಾಡ್ ಆಫ್ ಈವಿಲ್ ಅಂತ ಇದಕ್ಕೆ ಹೇಳಲ್ಪಟ್ಟಿದೆ. ಸರಿ, ಅದನ್ನ ಕೂಡ ಅವರು ಏನ್ ಮಾಡ್ತಾ ಇದ್ರು, ಅವ್ರು ಮುಗಿತಾ ಇದ್ರು. ಆದ್ರೆ ಈ ಬೀಟಲ್ಸ್ ಬಂದು ಅದು ಕಚ್ಚಿದ್ರೆ ಹೆಂಗ್ ಕಚ್ಚುತ್ತದೆ, ಪೇನ್ ಇರ್ತದೆ ಅಂದ್ರೆ ಅಷ್ಟು ಪೇನ್ಸ್, ಏನೆಲ್ಲ ನಾಶನ ಮಾಡುತ್ತಂದ್ರೆ, ಇದು ಬಂದು ಬಟ್ಟೆಗಳು, ಮನೇಲಿರುವಂತ ಫರ್ನಿಚರ್ಸ್, ಕೆಲಿದೆಲ್ಲ ಫರ್ನಿಚರ್ಸ್ ಹುಳ ನೋಡಿದ್ದೀರಾ, ಏನಂತೀವಿ ಉಡ್ಪಿಕರ, ಅದು ಹುಳ ಬರ್ತದಲ್ಲ, ಏನಂತೀವಿ, ಅದಿದೆಲ್ಲ ಫರ್ನಿಚರ್ ಅಂದ್ರೆ ಉಡ್ಸ್ಗಳು ಏನಾಗುತ್ತೆ, ಮರಗಳಲ್ಲಿ ಹೋಗಿ ಹೋಗ್ಬಿಟ್ರೆ ಎಂತ ಕೆಲ್ಸಗಳದು ಮಾಡುತ್ತೆ ನೋಡಿ. ಇಲ್ಲಿ ಕೂಡ ನಾವು ನೋಡಿದ್ವಿ ಹಲವಾರು ವಿಧವಾದ ಏನದು ನೊಲಗಳು ಏನ್ ಮಾಡಿದ್ರು ದೇವರು ಅವರ ಮಧ್ಯದಲ್ಲಿ ಬರ ಮಾಡಿದ್ರು. ಇದು ಬಂದು ಅವರ ಮನೆ ಒಳಗಡೆ ಬಂದು ಅವರ ಫರ್ನಿಚರ್ಸ್ ಎಲ್ಲವನ್ನು ಕೂಡ ಏನ್ ಮಾಡಿದೆ, ನಾಶನ ಮಾಡಿದೆ. ಸಮೀಪದಲ್ಲಿ ಕೂಡ ನಾವು ನೋಡಿದ್ದೇವೆ ನಾರ್ತ್ ಇಂಡಿಯಾದಲ್ಲಿ ಏನ್ ಬಂತು, ಲೋಕಾಸ್ಟ್ ನಿಮಿಡತೆಗಳಲ್ಲ, ಮಿಡತೆಗಳು ಬಂತಲ್ಲ, ಎಲ್ಲ ಅವರ ಒಂದು ಫೈರ್ಗಳನ್ನ ಏನ್ ಮಾಡ್ಬಿಡ್ತು, ಎಲ್ಲವನ್ನು ಕೂಡ ಅದು ನಾಶನ ಮಾಡಿ ಹೋಯ್ತು ಅಂತ ನೋಡ್ತೀವಿ. ಸರಿ, ಫಿಫ್ತ್ ಒನ್ ಏನಂತ ನೋಡೋದಾದ್ರೆ, ದ ಫಿಫ್ತ್ ಪ್ಲೇಗ್ ವಾಸ್ ದಿ ಮೊರೈನ್ ಅಂತ ಇಲ್ಲಿ ಬ್ರದರು ಹೇಳಲ್ಪಟ್ಟಿದೆ. ವಚನ ಓದಿ, ಎಕ್ಸೋಡಸ್ 9:3 ಓದನ, 9:3 ಎಕ್ಸೋಡಸ್ 9 ಚಾಪ್ಟರ್ ವರ್ಸ್ 3. ನೋಡ್ದ ಎಂತ ವ್ಯಾಧಿ ಅಂದ್ರೆ ಘೋರವಾದ ಒಂದು ಏನಪ್ಪ ಅದಂದ್ರೆ, ಅವರ ಒಂದು ಒಂಟೆ, ಅವರ ದನ, ಅವರ ಕುರಿ ಎಲ್ಲವೂ ಸಾಯ್ಬಿಡ್ತಾನ. ಇಮ್ಯಾಜ್ ಮಾಡಿ ನೋಡಿ, ಏನಿರಲ್ಲ ಮಾಂಸನ ಇರಲ್ಲ ನಮ್ಗೆ ತಿನ್ನಕ್ಕೆ, ವೆಜಿಟೇರಿಯನ್ ಆಗ್ಬಿಡ್ಬೇಕು ಅಲ್ವಾ, ಎಲ್ಲವೂ ಸತ್ಬಿಡ್ತು.
ದಿನ ಮನುಷ್ಯರಿಗೆ ಅದನ್ನೇ ಇವಾಗ ತುಂಬಾ ತುಂಬಾ ಅಧಿಕ ಸೇಲ್ ಆಗ್ತದೇನೋ ಮಟನ್ ಚಿಕನ್ ಬೀಫ್. ಅವ್ರೂರಲ್ಲಿ ಒಂಟೆ ಕೂಡ ತಿಂತಿದ್ರು, ಒಂಟೆ ತಿಂದಿದ್ರಲ್ಲ ನೋಡಿ. ಅಲ್ರಿಂದ ಎಗಿಪ್ತರಿಗೆ ಬಂದಂತ ಈ ಒಂದು ಕಾಂಟೇಜಿಯಸ್ ಏನಂತ ನೋಡೋದು, ಅದು ತುಂಬಾ ಫೀವರ್ ಇದು ಬಂದು ಅನಿಮಲ್ಸ್ ನ ಮಾತ್ರ ಏನಾಗಿದೆ ಎಫೆಕ್ಟ್ ಮಾಡಿ ಅವರಲ್ಲಿ ಇದಂತ ಎಲ್ಲ ಅನಿಮಲ್ಸ್ ನ ನಾಶನ ಮಾಡ್ಬೇಕು. ಐಗಿಪ್ ದೇಶನ ಪಾಪರಲ್ಲಿ ನೋಡೋದಾದ್ರೆ ಅಲ್ವಾ, ಐಗಿಪ್ ದೇಶ ಏನಾಯ್ತು ನೋಡಿ, ಅವರಲ್ಲಿದ್ದಂತ ಒಂಟೆಗಳು ಅವರ ಒಂದು ಏನು ಕುರಿಗಳು ಎಲ್ಲವೂ ಕೂಡ ಸದ್ಬಿಟ್ಟು ಅಷ್ಟು ಬೇಗನೆ ಈ ಒಂದು ಡಿಸೀಸ್ ಬೇಗನೆ ಹರ್ಕೊಂಡು ಎಲ್ಲವನ್ನ ಏನ್ ಮಾಡಿದ್ದಾರೆ, ಎಲ್ಲವನ್ನ ಡಿಸ್ಟ್ರಾಯ್ ಮಾಡಿದೆ. ಆದ್ರೆ ಒಂದು ಅದ್ಭುತ ಏನಂದ್ರೆ ಇಸ್ರಾಯೇಲ್ ಜನರಿಗೆ ಮಾತ್ರ ಏನಾಗಿಲ್ಲ, ಇಸ್ರಾಯೇಲ್ ಜನರ ಒಂದು ಕುರಿಗಳು ಅವರ ಒಂಟೆಗಳು ಅವರ ಇದು ಕ್ಯಾಟಲ್ಸ್ ಯಾವ್ದು ಏನಾಗಿಲ್ಲ, ಯಾವ್ದಕ್ಕೂ ಏನ್ ಎಫೆಕ್ಟೇ ಆಗಿಲ್ಲ ಅಂತ ನೀವು ನೋಡ್ತೀವಿ. ಇದೇ ನಮ್ಗೂ ಲೋಕಕ್ಕೆ ಇರುವಂತ ಡಿಫ್ರೆನ್ಸಸ್. ನಾವು ಲೋಕದವ್ರ ಅಲ್ಲ, ವಿ ಆರ್ ಡಿಫ್ರೆಂಟ್ ಫ್ರಮ್ ವರ್ಲ್ಡ್. ನಾವು ದೇವರ ಒಂದು ಪ್ರೊಟೆಕ್ಷನ್ ಅಲ್ಲಿ ಇದ್ದೀವಿ ಅನ್ನೋದನ್ನ ನಾವು ಮರೀಲೇಬಾರದು. ಲೋಕದವರು ನಮ್ಗೆ ಹಲವಾರು ಭಯಗಳನ್ನ ಕೊಡ್ಬೋದು, ಹಿಂಗ ಹಂಗ್ ಬರುತ್ತೆ ಹಿಂಗ್ ಬರುತ್ತೆ ಅದಾಗತ್ತೆ ಇದಾಗತ್ತೆ ಅಂತ. ಆದ್ರೆ ನಾವು ಎದಕ್ಕೆ ಬೇಕಾ, ನಾವ್ ಎದಕ್ಕೆ ಬೇಕಾ, ನಮ್ಗೆ ಎದಕ್ಕೆ ಯಾಕೆ ಯಾಕೆ ನಾವು ಏನ್ ಎಲ್ಲಿದ್ದೀವಿ ನಾವು, ವಿ ಆರ್ ಅಂಡರ್ ದಿ ಪ್ರೊಟೆಕ್ಷನ್ ಆಫ್ ಯೆಹೋವಾ ಗಾಡ್ ಅಲ್ವಾ. ಅವರ ಒಂದು ಆಶ್ರಯದಲ್ಲಿ ಇರ್ಬೇಕಾದ್ರೆ ನಮ್ಗೆ ಏನೇ ಬಂದ್ರು ಕೂಡ ದೇವ್ರ ಏನ್ ಕೊಡ್ಬೇಕು, ಅನುಮತಿ ಕೊಡ್ಬೇಕು. ಇ ಶುಡ್ ಪರ್ಮಿಟ್. ವಿದೌಟ್ ಪರ್ಮಿಷನ್ ಒಂದು ಕ್ರಿಮಿ ಕೀಟ ಕೂಡ ನಿಮ್ಮನ್ನ ಮುಟ್ಟೋದಿಲ್ಲ. ದೇವ್ರು ನಮ್ಮನ್ನ ಹೆಂಗ್ ಕಾಯ್ತಾ ಇದ್ರೆ ನಮ್ಮ ಕನಿ ಗುಡ್ಡೆ ಅಂತ ಕಾಯ್ತಾ ಇದ್ದಾರೆ ನೋಡಿ. ಅಷ್ಟು ಪ್ರೊಟೆಕ್ಷನ್ ಇರ್ಬೇಕಾದ್ರೆ ಇಲ್ಲಿ ನೋಡ್ತೀವಿ ಇಸ್ರೇಲ್ ಜನರಿಗೂ ಅವ್ರಿಗೆ ದೇವ್ರ ವ್ಯತ್ಯಾಸನ ತೋರಿಸ್ರು. ಅವ್ರ ಅಲ್ಲಿದ್ದಂತ ಒಂದು ಯಾವ ಒಂದು ಏನಾಗಿಲ್ಲ, ಕುರಿಗಳಿಗೂ ಯಾವ ಒಂದು ಓತಗಳಿಗೂ ಏನಾಗಿಲ್ಲ, ಯಾವ ಎಫೆಕ್ಟ್ ಆಗಿಲ್ಲ. ಒನ್ಲಿ ಅವ್ರದ್ದು ಮಾತ್ರ ಸತ್ತಿತ್ತು ನೋಡಿ, ಅವರ ಒಂದು ಎಕಾನಮಿನೇ ಫುಲ್ ಲಾಸ್. ದೇವ್ರು ಏನ್ ಮಾಡ್ಬಿಟ್ರು, ಫಸ್ಟ್ ನೀರು, ಆ ನಂತರ ಅವ್ರ ದೇವ್ರಂತ ನಂಬ್ಕೊಂಡಿದ್ದು ನಂಬ್ಕೊಂಡಿದ್ದು ಎಲ್ಲದ ಮೇಲೆ ಅವರ ಒಂದು ನಂಬಿಕೆನ ಕಲ್ಕೊಬಿಟ್ರು. ಅವರ ದೇವ್ರು ಅವ್ರನ್ನ ಕಾಪಾಡಕ್ ಆಗಿಲ್ಲ, ನಮ್ಮ ದೇವ್ರ ಮುಂದೆ ಅವರಿಂದ ನಿಂತ್ಕೊಳಕ್ ಆಗಿಲ್ಲ. ಸೊ ಲೋಕದವ್ರ ತರ ನಾವು ಭಯ ಪಡೋಕೆ ಅವಶ್ಯನ ಇಲ್ಲ, ಯಾಕೆಂದ್ರೆ ನಾವು ಮುಗಿಯುವಂತ ದೇವರು, ಜೀವವುಳ್ಳ ದೇವರು, ಆಕಾಶ ಭೂಮಿನ ಉಂಟು ಮಾಡಿದವರು, ಎಲ್ಲ ಸರ್ವ ಕ್ರಿಮಿ ಕೀಟಗಳನ್ನ ಅವರೇ ಉಂಟು ಮಾಡಿದ್ರು. ಅವ್ರ ಅಪ್ಪನೆ ಇಲ್ಲದೆ ನಮ್ಮನ್ನ ಯಾವ್ದು ಮುಟ್ಟೋದು ಇಲ್ಲ. ಯಾಕೆ ನಮ್ಗೆ ಭಯ, ನಮ್ಗೆ ಏನ್ ಭಯ ಅಂದ್ರೆ ಅದು ಕರೆಕ್ಟ್, ಬೈಬಲ್ ವಚನ ಹೇಳ್ತಾ ಇರೋದು ಕರೆಕ್ಟ್. ಆದ್ರೆ ನಾನು ದೇವರ ಇಷ್ಟ ಪ್ರಕಾರ ಜೀವಿಸ್ತಾ ಇದ್ದೀನ, ಅದೇ ನಮ್ಮ ಮನುಷ್ಯಕ್ಕೆ ಒಂದು ಭಯ. ನಮ್ಗೆ ದೇವರಿಗೆ ಹೆಸರು ನಾನು ಜೀವಿಸ್ತಾ ಇದ್ದೀನಿ ಅಂತ ಒಂದು ಸ್ಟ್ರಾಂಗೆಸ್ಟ್ ಫೇತ್ ಇದ್ರೆ ನಮ್ಗೇನ್ ಬರುತ್ತೆ, ಆ ಧೈರ್ಯ ಬರುತ್ತೆ. ನಮ್ಗೆ ಯಾಕೆ ಭಯ ಬರುತ್ತೆ ಅಂದ್ರೆ ನನ್ನಲ್ಲಿ ಏನೋ ಪ್ರಾಬ್ಲಮ್ಸ್ ಅಂದ್ರೆ ನಾನು ದೇವರ ಮಾರ್ಗದಲ್ಲಿ ನಡೀತಾ ಇಲ್ವೋ, ಅದಕ್ಕೆ ದೇವ್ರು ನಾನು ಏನ್ ಮಾಡಲ್ಲ ಕಾಪಾಡಲ್ಲ ಅಂತ ಒಂದು ಭಯ ಕೂಡ ನಮ್ಗೆ ಬರ್ಬೋದು ಅಂತ ನೋಡ್ತೀವಿ. ಸರಿ, ಸಿಕ್ಸ್ ಒನ್ಗೆ ನಾವು ಹೋಗ್ಬಿಡೋಣ, ಫಾಸ್ಟ್ ಆಗಿ ನಮ್ಗೆ ಟೈಮ್ ಕಡಿಮೆ ಇದೆ. ಸಿಕ್ಸ್ ಟು ಆರನೇ ಬಾಧೆ ಏನಂತ ನೋಡೋದಾದ್ರೆ ಇದು ಎಲ್ಲರ ಮೇಲೆ ಏನ್ ಬಂತು, ಕೊಪ್ಪಳಗಳು ಬಂತಲ್ಲ. ಆ ವಚನ ಓದೋಣ ಬನ್ನಿ, ಆ ವಚನ ಓದ್ಕೊಂಡು ಹೋಗೋಣ. ಫಸ್ಟ್ ಆಗಿ ಸಿಕ್ಸ್ ಪ್ಲೇಗ್ ನೈನ್ತ್ ಚಾಪ್ಟರ್, ಎಕ್ಸೋಡಸ್ ನೈನ್ತ್ ಚಾಪ್ಟರ್ ನೈನ್ತ್ ವರ್ಸ್. ಅದು ಸಣ್ಣ ಕುಟಿಯಲ್ಲಿ ಐಗುಪ್ತ ದೇಶದಲ್ಲೆಲ್ಲ ಹಬ್ಬಿ ಮನುಷ್ಯರಲ್ಲಿಯೂ ಪಶುಗಳಲ್ಲಿಯೂ ಉಂಟಾಗುವ ಬೊಕ್ಕೆಗಳನ್ನು ಮಾಡುವುದು ನೋಡಿದ್ರ. ಸರಿ, ಇದು ಏನಂದ್ರೆ ಬೊಕ್ಕೆ ಆಗುವಂತ ಹುಣ್ಣುಗಳು ಅಂತ ನೋಡಿ. ಸರಿ, ಇಲ್ಲಿ ನಾವು ಒಂದು ವಿಷಯ ಏನ್ ನೋಡ್ಬೇಕಂದ್ರೆ ಅಲ್ಲಿ ಮೋಸಸ್ ಬಂದು ಈ ಅದ್ಭುತನ ಹೆಂಗೆ ಮಾಡ್ತಾರೆ ಅಂತ ನೋಡೋದಾದ್ರೆ ಆ ಬೂದಿನ ಏನ್ ಮಾಡ್ತಾರೆ, ಎತ್ತು ಮೇಲಕ್ಕೆ ಆಗ್ಬಿಟ್ಟು ಈ ವಾಕ್ಯನ ಹೇಳ್ತಾರೆ. ಮುಂದಿನ ವಚನ ಓದಿ ಸಿಸ್ಟರ್, ಏಟ್ ವರ್ಸ್ ಓದಿ, ಎಲ್ಲರೂ ಕೇಳೋಣ ಅದು ವಚನವನ್ನ. ಏಟ್ ವರ್ಸ್ ಅದನ್ನ, ನೈನ್ ಚಾಪ್ಟರ್ ವರ್ಸ್ ಏಟ್. ನೋಡಿದ್ರ ನೋಡಿದ್ರ ಬಾಪ ಏನಂತ ನೋಡ್ತೀವಿ, ಬಾಯ್ಸ್
ಏನಪ್ಪ ಇದಂತ ನೋಡೋದಾದ್ರೆ, ಇದು ಹೆಂಗ್ ಮಾಡಕ್ ಹೇಳಿದ್ರೆ ಅಂದ್ರೆ, ನೀವೇನ್ ಮಾಡಿ ಆಕಾಶಕ್ಕೆ ನೀವು ಬೂದಿಗಳನ್ನ ಏನ್ ಮಾಡಿ ಎತ್ತು ಹಾಕ್ರಿ ಅಂತ ಹೇಳ್ತಾ ಇದ್ದಾರೆ. ಆಶಸ್ಸು ಅಂದ್ರೆ ಯಾಕೆ ಇದು ಅಂತ ನೋಡೋದಾದ್ರೆ, ಅಂದ್ರೆ ಈ ಅವರಲ್ಲಿ ಒಂದು ದೇವರಿದ್ರು, ಆ ದೇವರ ಹೆಸರು ಬಂದು ತೈಪಾನ್ ಅಂತ ಒಂದು ದೇವರು. ಇವ್ರನ್ನ ಅವ್ರು ಏನಂತ ಕಲ್ತಿದ್ರು ಅಂದ್ರೆ ದ ಗಾಡ್ ಆಫ್ ಈವಿಲ್ ಅಂತ. ಅಂದ್ರೆ ನಮ್ಮನ್ನ ಕೆಟ್ಟದಿಂದ ನಮ್ಮನ್ನ ಏನ್ ಮಾಡ್ತಾರೆ, ಕಾಪಾಡ್ತಾರೆ ಅಂತ ಈ ದೇವ್ರನ್ನ ನಂಬ್ಕೊಂಡಿದ್ರು. ನೋಡಕ್ಕೆ ತುಂಬಾ ಭಯಂಕರ, ಇವರಿಂದ ನಮ್ಮನ್ನ ಕಾಪಾಡ್ಬೇಕು ಫಸ್ಟ್ ನೋಡಿ ಹೆಂಗಿದ್ದಾರೆ. ಇವ್ರು ಬಂದು ಅವ್ರ ಐಕ್ಯ ಜನರನ್ನ ಏನ್ ಮಾಡ್ತಾರಂತೆ, ಕೆಟ್ಟದಿಂದ ಕಾಪಾಡುವಂತ ದೇವ್ರಂತೆ. ಅವ್ರಿಗೆ ಅವ್ರ ಆರಾಧನೆ ಮಾಡ್ಬೇಕಾದ್ರೆ ಏನ್ ಮಾಡ್ತಾರೆ ಅಂದ್ರೆ, ಬೂದಿನ ಏನ್ ಮಾಡೋದು ಅವ್ರಿಗೆ, ಅವ್ರಿಗೆ ಮೇಲಕ್ಕೆ ಈ ತರ ಆಗ್ತಾ ಇರೋ. ನಾವು ಕೂಡ ಮಾಡ್ತೀವಲ್ಲ ಕೆಲವು ವಿಷಯಗಳು, ಹಿಂದೂಸ್ ಕೂಡ ಮಾಡ್ತಾರಲ್ಲ ಆ ತರ. ಇವರು ಕೂಡ ಈ ದೇವರಿಗೆ ಏನ್ ಮಾಡ್ತಾ ಇದ್ರು, ಇದನ್ನ ಆಗ್ತಾ ಇದ್ರು. ಅದೇ ಕಾರಣದಿಂದಾನೆ ಇಲ್ಲಿ ಮೋಸೆಗೆ ದೇವ್ರು ಏನ್ ಹೇಳಿದ್ರು ಅಂದ್ರೆ, ನೀನ್ ಏನ್ ಮಾಡು, ಬೂದಿನ ಎತ್ತ ಹಾಕದೇನಾಗುತ್ತೆ, ಜನರ ಮೇಲೆ ಬಾಯ್ಸ್ಗಳು ಬರುತ್ತೆ. ಜನರ ಮೇಲೆ ಮಾತ್ರ ಅಲ್ಲ, ಮಿಕ್ಕಿದಂತ ಎಲ್ಲವ ಮೇಲೆ ಬಂತು. ಒಂದು ಬಾಧೆಯಲ್ಲಿ ಮಿಸ್ ಆಗಿದಲ್ಲ, ಬೇರೆ ಬಾಧೆಯಲ್ಲಿ ಏನಾಗಿದೆ, ಎಫೆಕ್ಟ್ ಆಯ್ತು. ತಪ್ಸ್ಕೊಂಡಿದ್ದಲ್ಲ, ಕೆಲವು ತಪ್ಸ್ಕೊಂಡಿತ್ತಲ್ಲ, ಯಾವ್ದೆಲ್ಲ ತಪ್ಸ್ಕೊಂಡಿತ್ತು ಅದನ್ನ ಬೇರೆ ತರ ಬಾಧೆಗಳಲ್ಲಿ ಏನ್ ಮಾಡ ದೇವ್ರು ನಾಶನ ಮಾಡ್ತಾ ಇದ್ದಾರೆ. ಅದೇ ತರ ಇವತ್ತು ಕೂಡ ನಾವು ನೋಡ್ತಾ ಇದೀವಿ ಭೂಮಿಯಲ್ಲಿ ಒಂದೊಂದು ಘಟನೆಗಳು ನೋಡ್ಬೇಕಾದ್ರೆ, ಒಂದರಲ್ಲಿ ಮಿಸ್ ಆದ್ರೆ ಇನ್ನೊಂದು ಏನ್ ಮಾಡ್ಬೇಕು, ಇನ್ನೊಂದನ್ನ ಫೇಸ್ ಮಾಡ್ಬೇಕು. ಒನ್ ಬೈ ಒನ್ ಕಂಟಿನ್ಯೂಸ್ ಆಗಿ ಬರ್ತಾರೆ ಅಲ್ವಾ. ಒಂದಿಗೆ ಔಷಧಿ ಕಂಡಿದ್ದೇವೆ ಅಷ್ಟರಲ್ಲಿ ಬೇರೊಂದು ಏನಾಗುತ್ತೆ ಬರುತ್ತೆ. H1N1 ಬಂತು, ಸ್ವಿನ್ ಫ್ಲೂ, ಬರ್ಡ್ ಫ್ಲೂ, ಇವೆಲ್ಲ ಔಷಧಿ ಕಂಡಿಡಿದ್ರು ಅದಕ್ಕೆ ತಕ್ಷಣ ಇನ್ನೊಂದು ಏನಾಗ್ತಾ ಇದೆ, ಹುಡ್ತಾ ಇದೆ ನೋಡಿ. ಅದೇ ತರ ದೇವರು ಕೂಡ ಐಗುಪ್ತ ದೇಶದಲ್ಲಿ ಅವ್ರನ್ನ ಒಂದಿಗೆ ಸುಧಾರಿಸೋದಕ್ಕೆ ಮುಂಚೆ ಏನಾಗುತ್ತೆ, ಇನ್ನೊಂದು ಬರ್ತಾ ಇತ್ತು ಅಂತ ನೋಡ್ತೀವಿ. ನೆಕ್ಸ್ಟ್ ಏನೇದು ಏನಂತ ನಾವು ನೋಡೋದು, 7th ಬಂದು ಅವರ ಒಂದು ಏನ್ ಬಂತು, ಕಲ್ಮಲೆ. 9:18 ಅದನ್ನ ಓದಿ, 9:18. ಹೌದ್ರಾ, ಅಂದ್ರೆ ಹೇಲ್ ಸ್ಟೋನ್ಸ್ ನೋಡಿರ್ತೀರ ನಾವು ಕೆಲವರು, ನಮ್ಮ ಊರಲ್ಲೆಲ್ಲ ಅಷ್ಟು ಬೀಳಲ್ಲ ಅದು. ಕೆಲವು ಸಮ್ಮರ್ ಸೀಸನ್ ಅಲ್ಲಿ ಚಿಕ್ಕ ಚಿಕ್ಕ ಕಲ್ಲುಗಳೇನಾಗುತ್ತೆ, ಅದು ಐಸ್ ಕಲ್ಸ್ಗಳೇನಾಗುತ್ತೆ ಬೀಳುತ್ತೆ. ಇದು ಸಮ್ಮರ್ ಟೈಮ್ ಅಲ್ಲಿ ಬರುತ್ತೆ ಅಂದ್ರೆ ಮಳೆ ಬರದೇ ಇರುವಂತ ಕಾಲ ಆ ಕಾಲದಲ್ಲಿ ಬರುತ್ತೆ. ಆದ್ರೆ ಈ ಇಂಥದ್ದು ಬಂದು ಈಸ್ಟರ್ನ್ ಕಂಟ್ರೀಸ್ಗಳಲ್ಲಿ ಆವಾಗ ಏನಾಗುತ್ತೆ ಬರ್ತದೆ ನೋಡ್ತೀವಿ. ನೋಡಿದೀವಿ ಕೆಲವು ವಿಡಿಯೋಗಳಲ್ಲಿ ನೋಡ್ಬೋದು, ಅದು ಏನ್ ಮಾಡುತ್ತೆ ಅಂದ್ರೆ ದೊಡ್ಡ ದೊಡ್ಡ ಕಲ್ಲುಗಳು ಬಿಡುತ್ತೆ. ಕೆಲವರು ಮನೆಗಳು ಹೊರಗಡೆ ಇಟ್ಟಿಂತಂದ ಅವ್ರು ಇಟ್ಟಿದಂತ ಅವರ ಒಂದು ಕಾರು, ಅವ್ರ ವಾಹನಗಳು, ಅವರ ಹೊರಗಡೆ ಯಾವ್ದೆಲ್ಲ ಇತ್ತು ಅದೆಲ್ಲ ಏನಾಗಿದೆ ಅದರಲ್ಲಿ ಸತ್ತೋಯ್ತು. ಅದೇ ತರ ಇಲ್ಲಿ ಕೂಡ ನಾವು ನೋಡ್ತೀವಿ. ಅದೇ ತರ ಇಸ್ರೇಲ್ ಐಗಿಪ್ತ್ ಜನರಲ್ಲಿ ಕೂಡ ಇದೇನಾಗಿದೆ ಬಂತಂತ ನಾವು ನೋಡ್ತೀವಿ. ಸೊ ಇದು ಕೂಡ ಐಗಿಪ್ತ್ ಜನರು ಒಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಏನ್ ಮಾಡಿದ್ರು ಅವರು ಅವರು ಎದುರು ನೋಡಿ. ಯಾಕೆಂದ್ರೆ ಇದು ಐಗಿಪ್ತ್ ದೇಶದಲ್ಲಿ ತುಂಬಾ ರೇರ್ ಅಂತ ಇದು ಬರೋದು, ಇದು ರೇರ್. ಅದೇ ಧೈರ್ಯದಲ್ಲಿ ಇದ್ರು. ಅವರ ಧೈರ್ಯ ಏನಂದ್ರೆ ಈ ನಮ್ಮ ದೇಶದಲ್ಲಿ ಕಲ್ಮಲೆ ಬರುತ್ತಂತ ಒಂದು ಧೈರ್ಯ ಇದು ಐಗಿಪ್ತ್ ದೇಶ. ಆದ್ರೆ ಬಂದ ಮೇಲೇನೆ ಅವ್ರಿಗೆ ಗೊತ್ತಾಯ್ತು ಇಂತ ಒಂದು ವಿಷಯಗಳು ಈ ತರ ನಡೀತಂತ. ಆದ್ರಿಂದ ಅವರ ಒಂದು ಒಲೆ, ಅವರ ಒಂದು ಅಗ್ರಿಕಲ್ಚರಲ್ ಲ್ಯಾಂಡ್, ಅವರ ಒಲೆಗಳು ಎಲ್ಲವೂ ಕೂಡ ಏನ್ ಮಾಡ್ಬಿಡ್ತಿದ್ವು, ನಾಶನ ಮಾಡ್ಬಿಟ್ಟು ಹೋಯ್ತು ಕಂಪ್ಲೀಟ್ ಆಗಿ. ಏನಾಗಿತ್ತು ಇದನ್ನ ಅಲ್ಬಿಟ್ಟು ಅಂತ ನೋಡ್ಬೇಕು ನೋಡ್ತೀವಿ. ಆದ್ರಿಂದ ಇಸ್ರೇಲ್ ಜನರ ಒಂದು ಐಗಿಪ್ತ್ ಜನರ ಒಂದು ಮನಸ್ಸು ಹೆಂಗಾಯ್ತು ಅಂತ ನೋಡ್ಬೇಕಾದ್ರೆ, ಇನ್ನು ಹೋಗ್ತಾ ಹೋಗ್ತಾ ಕಠಿಣವಾಗುತ್ತೆ ಹೊರತು ಏನಾಗ್ತಾ ಇಲ್ಲ, ಬಿಡ್ಬೇಕಂತ ಮನಸ್ಸು ಅವ್ರಿಗೆ ಬಂದಿಲ್ಲ. ಅದೇ ತರ ದೇವ್ರು ಆ ಗ್ರೇಟ್ ಟೈಮ್ ಆಫ್ ಟ್ರಿಪ್ಲೇಷನ್ ವರೆಗೆ ಈ ಜನರನ್ನ ಮನಸ್ಸನ್ನ ಏನ್ ಮಾಡ್ತಾರೆ ಕಠಿಣ ಪಡಿಸ್ತಾ ಇದ್ದಾರೆ. ಇದೆಲ್ಲ ಪ್ರಾರಂಭದಲ್ಲಿ ಕೊಟ್ಟಂತ ವಾರ್ನಿಂಗ್ ಕೊಡ್ತಾ ಬರ್ತಾ ಇದ್ದಾರೆ. ಆದ್ರೆ ಕೊನೆಯಲ್ಲಿ ದೇವ್ರು ಸೈಲೆಂಟ್ ಆಗಿ ಕೊಟ್ರು. Last 3 plagues ನೋಡ್ತೀವಲ್ಲ, ಇಟ್ ವಾಸ್ ನೋ ವಾರ್ನಿಂಗ್ ಅಂತ ಹೇಳಿದ್ರು. ವಿದೌಟ್ ವಾರ್ನಿಂಗ್ ಅಂದ್ರೆ ಈಗ ಎಲ್ಲ ಜನರು ಸಮಾಧಾನ ಇದೆ, ಎಲ್ಲ ಕ್ಲಿಯರ್ ಆಯ್ತು ಅಂತ ಅವ್ರು ಅನ್ಕೊಳ್ಳುವಂತ ಸಮಯದಲ್ಲಿ ಪೌಲರು ಹೇಳ್ತಾರೆ ಒಂದು ವಾಕ್ಯನ ಓದ್ಕೊಂಡು ಹೋಗೋಣ ಬನ್ನಿ. 1 Thessalonians 5:2 ಅದನ್ನ ಓದಿ. 1 Corinthians 5 ಓದಿ ಬರ. ಸಮಾಧಾನವಾಗಿಯೂ ದೀರ್ಘವಾಗಿಯೂ ಇರುತ್ತೇವೆಂದು ಜನರು
ಯಾರು ತಪ್ಪಲ್ಲ, ಇದು ನಮ್ಗೆಲ್ಲ ಎಚ್ಚರಿಕೆ. ನಾವು ಕೂಡ ಸರಿ ಹೋಗುತ್ತೆ ಸರಿ ಹೋಗುತ್ತೆ ಅಂತ ಏನ್ ಮಾಡ್ತದಿ, ನಮ್ಗೆ ಸಮಾಧಾನ ಹೇಳ್ಕೊಂಡಿದ್ದೀವಿ ಅಲ್ವಾ? ತಿರ್ಗಾ ಹಳೆ ತರ ನಾವು ಸುತ್ತಾಡೋದು, ಹಳೆ ತರ ಜಾಲಿಯಾಗಿರೋಣ, ಹೋಗ್ಬಿಡುತ್ತೆ ಕೊರೋನ ಅಂತ ನಾವು ಎದುರು ನೋಡ್ತಾ ಇದ್ದೀವಿ. ಆದ್ರೆ ಏನ್ ಹೇಳ್ತಾರೆ, ಸಮಾಧಾನವು ಸೌಖ್ಯವೂ ಇದೆ ಅಂತ ಎಲ್ಲರೂ ಹೇಳ್ಬೇಕಾದ್ರೆ ಹೆಂಗ್ ಬರುತ್ತೆ ಅಂದ್ರೆ, ಒಂದು ಗರ್ಭಿಣಿಗೆ ಹೆಂಗೆ ವೇದನೆ ಬರುತ್ತೋ ಅದು ಯಾರು ಎಲ್ಲ ಹೇಳಕ್ಕಾಗಲ್ಲ. ಗರ್ಭಿಣಿಗೆ ಯಾವಾಗ ನೋವು ಬರುತ್ತೆ ಅಂತ ಗೊತ್ತಾಗಲ್ಲ. ನಾವೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಿದ್ದೀವಿ, ಚೆನ್ನಾಗಿರ್ತಾರೆ ತಕ್ಷಣ ಪೇನು, ಅಯ್ಯೋ ಅಮ್ಮ ಅನ್ನೋದು, ಓಡೋಣ ಓಡಿ ಹಾಸ್ಪಿಟಲ್ಗೆ ಹೋಗೋಣ ಅಂದ್ರೆ ಪೇನ್ ಆಗ ಏನಾಗ ಬಿಡ್ತದೆ, ಪೇನ್ ಸ್ಟಾಪ್. ತಿರ್ಗಾ ಮನೆಗೆ ಕರ್ಕೊಂಡು ಬಂದು ತಿರ್ಗಾ ಹೋಗಿ ಇದೇ ತರ ಬಂದು ಬಂದು ಹೋಗ್ತಾ ಇರ್ತದೆ. ಬಟ್ ಒಂದು ಪೇನ್ ಬರ್ತದೆ, ಗ್ರೇಟ್ ಪೇನ್, ಬರ್ತ್ ಪೇನ್ ಅಲ್ವಾ, ತುಂಬಾ ಕಷ್ಟವಾದ ಒಂದು ಪೇನ್. ಯಾಕೆ ಬೈಬಲ್ ಅಲ್ಲಿ ಹಲವಾರು ಕಡೆ ಬರ್ತ್ ಪೇನ್ ಬಗ್ಗೆ ಹೇಳಲ್ಪಟ್ಟಿದೆ ಅಂದ್ರೆ, ಬರ್ತ್ ಪೇನ್ ಬಂದು ಒಂದು ತಾಯಿಗೆ ಆಗುವಂತ ತುಂಬಾ ಘೋರವಾದ ಒಂದು ಕಷ್ಟ. ಅದನ್ನ ಸೈನ್ಸ್ ಹೆಂಗಂತ ಅದನ್ನ ಎಕ್ಸ್ಪ್ಲೈನ್ ಮಾಡ್ತಾರಂದ್ರೆ, ಒಂದು ಮನುಷ್ಯನಿಗೆ ಒಂದು ಮೂಳೆ ಬೋನ್ ಮುರಿದ್ರೆ, ಎಲುಬು ಮುರಿದ್ರೆ ಎಷ್ಟು ಪೇನ್ ಆಗುತ್ತೋ ಅದಕ್ಕಿಂತ 20 times ಏನಾಗುತ್ತಂತೆ ಪೇನ್ ಆಗುತ್ತಂತೆ ಆ ತಾಯಿಗೆ. ಅದಕ್ಕಿಂತ ದೇವರು ತಾಯಿಗೆ ಅಂತ ಒಂದು ಏನ್ ಕೊಟ್ಬಿಟ್ರು, ಆಜ್ಞೆ ಕೊಟ್ಬಿಟ್ರು, ನಿನ್ನ ತಾಯಿ ತಂದೆನ ಏನ್ ಮಾಡು, ಗೌರವ ಮಾಡು ಅಂತ. ಯಾಕೆಂದ್ರೆ ತಾಯಿ ಮಾಡುವಂತ ಒಂದು ಸ್ಯಾಕ್ರಿಫೈಸ್ ದೊಡ್ಡದು. ಆದ್ರಿಂದ ಇದು ನೋಡಬೇಕಾದ್ರೆ ಪೌಲರು ಇಲ್ಲಿ ಕೂಡ ಎಕ್ಸ್ಪ್ಲೈನ್ ಮಾಡ್ತಾರೆ, ದ ಗ್ರೇಟ್ ಟೈಮ್ ಆಫ್ ಟ್ರಬಲ್ನ ಒಂದು ಬರ್ತ್ ಪೇನ್ಗೆ ಕಂಪೇರ್ ಮಾಡ್ತಾರೆ. ಆ ಬರ್ತ್ ಪೇನ್ನ ಈ ಭೂಮಿ ಏನ್ ಮಾಡ್ಬೇಕು, ಅದನ್ನ ಅದು ಭೇಟಿ ಆಗ್ಲೇಬೇಕು, ಆ ಬರ್ತ್ ಪೇನ್ ಅದು ಸಹಿಸ್ಲೇಬೇಕು. ಯಾಕೆಂದ್ರೆ ಆವಾಗನೇ ಒಂದು ನೂತನ ಲೋಕ ಏನಾಗುತ್ತೆ ಹುಟ್ಟುತ್ತೆ, ದ ನ್ಯೂ ವರ್ಲ್ಡ್ ವಿಲ್ ಬೋರ್ನ್. ಒಂದು ನೂತನ ಲೋಕ ಹುಟ್ಟುತ್ತೆ, ನೂತನ ಆಕಾಶ, ನೂತನ ಭೂಮಿ ಏನಾಗುತ್ತೆ ಹುಟ್ಟುತ್ತೆ. ಆದ್ರೆ ಇವ್ರು ಏನ್ ಹೇಳ್ತಾರೆ, ಸಮಾಧಾನ ಆಗಿದೆ ಅಂತ ಹೇಳ್ಬೇಕಾದ್ರೆ ಅದು ಗರ್ಭಿಣಿ ತರ ಬರ್ತದೆ, ಬಂದು ಬಂದು ಹೋಗ್ತಾ ಇರ್ತದೆ. ಇದು ಕೂಡ 9 months ತಗೊಳ್ಳಿತ್ತು. ದೇವರು ಅವ್ರಿಗೆ ಸ್ವಲ್ಪ ವಿಶ್ರಾಂತಿ ಕೊಟ್ಟರು, ತಿರ್ಗಾನ್ ಮಾಡಿದ್ರು, ಶುರು ಮಾಡಿದ್ರು. ಅದೇ ತರ ಈ ಲೋಕದಲ್ಲಿ ಬರ್ತಾನೆ ಇರ್ತದೆ. ಆದ್ರಿಂದ ದೇವರ ಮಕ್ಕಳಾಗಿರುವಂತ ನಾವು ತುಂಬಾ ಎಚ್ಚರಿಕೆಯಾಗಿರ್ಬೇಕು. ಇನ್ನು ನಾವು ಟೈಮ್ ಇದೆ, ಇನ್ನು ಕಾಲ ಇದೆ ಅಂತ ನಾವು ಏನ್ ಮಾಡಬಾರ್ದು, ಕಾಲನ ಹಂಗೆ ನಮ್ಮ ಜೀವನ ಹೋಗೋ ದಾರಿಯಲ್ಲೇ ಹೋಗ್ಕೊಂಡು ಹೋಗೋಣ ಅಂತಲ್ಲ, ನಾವು ನಮ್ಮನ್ನ ಮಾರ್ಪಡಿಸ್ಕೊಳ್ಳೋದು ತುಂಬಾ ಅವಶ್ಯವಾಗಿದೆ. ಇನ್ನು ನಾವು ಇನ್ನು ನಮ್ಮ ಆಸ್ತಿ ಮೇಲೆ, ನಮ್ಮ ಒಂದು ಬಲದ ಮೇಲೆ ನಾವು ನಂಬ್ಕೊಂಡಿರುವಂತ ಕಾಲ ಅಲ್ಲ ಇದು ಅಲ್ವಾ? ತುಂಬಾ ನಿಯರೆಸ್ಟ್ ಬಂದಿದೀವಿ, ಆದ್ರಿಂದ ತುಂಬಾ ಎಚ್ಚರಿಕೆಯಾಗಿರ್ಬೇಕಂತ ನೋಡ್ತೀವಿ. ಸರಿ, 8th ನಾವು ನೋಡೋದಾದ್ರೆ ದೇವ್ರು ಏನ ಕಳಿಸ್ತರು, ಮಿಡಿತನ ಕಳಿಸ್ತರು ಅಂತ ನೋಡ್ತೀವಿ. ಮಿಡಿತೆ ಕೂಡ ನಾವು ನೋಡೋದಾದ್ರೆ ಇದು ಕೂಡ ಆ ದೇಶದಲ್ಲಿ ಆ ಕಾಲದಲ್ಲಿ ನೋಡ್ಬೇಕಾದ್ರೆ ಹಲವಾರು ಮಿಡಿತ ನೋಡ್ತೀವಿ, ನಾವು ನೋಡಿದ್ದೀವಲ್ಲ. ಸೊ ಈಗ ಮಿಡಿತ ಬಗ್ಗೆ ನಾವು ಇಂಡಿಯಾ ದೇಶದಲ್ಲಿ ಬಂತು, ಪಾಕಿಸ್ತಾನಲ್ಲಿ ಬಂತು, ಆಫ್ರಿಕಾದಿಂದ ಸ್ಟಾರ್ಟ್ ಆಯ್ತು ಅಂತ ನೋಡ್ತೀವಿ. ಬಂದು ವ್ಯವಸಾಯ ನೆಲಗಳನ್ನ ಏನ್ ಮಾಡಿದೆ, ಎಲ್ಲಾ ಪೈರುಗಳನ್ನ ನಾಶನ ಮಾಡಿ ಹೋಗಿದೆ ಅಂತ ನಾವು ಈಗ ಸಮೀಪದಲ್ಲಿ ಹಲವಾರು ನ್ಯೂಸ್ಗಳು ಬಂತು. ಆದ್ರೆ ಇದನ್ನ ನಾಶನ ಮಾಡೋದು ತುಂಬಾ ಕಷ್ಟ ಅಂತ, ಇದನ್ನ ಓಡಿಸೋದು. ಕೆಲವರು ಸೂಸೈಡ್ ಮಾಡ್ಕೊಂಡಿದ್ದಾರೆ, ಕೆಲವು ರೈತರು ಎಲ್ಲೋ ಏನಾಯ್ತು, ಎಲ್ಲ ನನ್ನ ತನ್ನ ಪೈರುಗಳೆಲ್ಲ ನಾಶನ ಆಯ್ತಂತ ಸೂಸೈಡ್ ಮಾಡಿಕೊಳ್ಳುವಂತ ಒಂದು ಸಿಚುವೇಶನ್ ಕೂಡ ಏನಾಗಿದ್ದಾರೆ ಹೋಗಿದ್ದಾರೆ. ನಾವು ನೋಡ್ತಾ ಇದೀವಲ್ಲ ಲೋಕದಲ್ಲಿ, ಇದೆಲ್ಲ ಲಿಟ್ರಲ್ ಆಗಿ ಬರ್ತಾ ಇದೆ. ನಾವು 5 ದೇಶದಲ್ಲಿ ಏನೆಲ್ಲ ನಡೀತೋ ಅದನ್ನ ನಾವು ಲಿಟ್ರಲ್ ಆಗಿ ನೋಡ್ತಾ ಇದ್ದೀವಿ. ಅದೇ ಅಂದ್ರೆ ನನ್ನ ಒಂದು ವಿಷಯ ಏನಂದ್ರೆ, ಈ ಪಾಠದಲ್ಲಿ ನಾವು ನೋಡೋದಾದ್ರೆ ಅಂದ್ರೆ ಅದೇ ತರ 10 ಬಾಧೆಗಳು ಬರುತ್ತಂತ ಅರ್ಥ ಅಲ್ಲ, ಈ ತರ ಬೇರೆ ಬೇರೆ ವಿಧವಾದ ಟ್ರಿಬ್ಯುಲೇಷನ್ಸ್ ಏನಾಗುತ್ತೆ ಬರುತ್ತೆ ಅಂತ. ಸರಿ, 9th ಏನಂತ ನೋಡೋದಾದ್ರೆ, ದ ಗ್ರೇಟ್ ಡಾರ್ಕ್ನೆಸ್, ಅವರ ಮೇಲೆ ಅವ್ರ ಊರಲ್ಲಿ ಬಂದಂತ ಕತ್ತಲೆ. 3 days ಏನಾಯ್ತು, ಅವ್ರ ಮೇಲೆ ಕತ್ತಲೆ ಬಂತಂತ ನೋಡ್ತೀವಿ. ಆದ್ರೆ ಈ ಕತ್ತಲೆ ಅಂತ ಹೇಳಲ್ಪಟ್ಟಿದೆ ಇಲ್ಲಿ ವಚನದಲ್ಲಿ, ಆದ್ರೆ ಅಲ್ಲಿ ಏನು ಅದು ಏನಂತ ಇಲ್ಲಿ ನೋಡ್ಬೇಕಾದ್ರೆ, ಇದು ಬಂದು ಬ್ರದರ್ ಹೇಳ್ಬೇಕಾದ್ರೆ ಸ್ಟಾರ್ಮ್ ಆಫ್ ಸ್ಯಾಂಡ್ ಅಂತ ಹೇಳ್ತಾರೆ. ಮರ್ಲಿದೆಯಲ್ಲ, ಮರ್ಲಿನ ಒಂದು ಏನು ಸ್ಟಾರ್ಮ್ ಬರ್ತದಲ್ಲ ಆ ತರ ಅಂದ್ರೆ ನೋಡಿ ನೋಡ್ತೀವಿ ನಾವು ಈ ತರ ಸ್ಟಾರ್ಮ್ಸ್ ಏನಾಗಿದೆ ಓಡ್ಕೊಂಡ್ ಬಂದಿದೆ. ಈ ತರ ಒಂದು ನಾಶನ ಕೂಡ ದೇಶ ಏನ್ ಮಾಡಿದೆ, ಅದನ್ನ ಸಂಧಿಸಿದ್ದಾರೆ ಅವ್ರನ್ನ ಕೂಡ. ಅಲ್ಲಿ ನೋಡ್ಬೇಕಾದ್ರೆ ಇದು ಬಂದು ಐಗಿದ್ ದೇಶದಲ್ಲಿ ಇಲ್ಲಿ ಮೆನ್ಷನ್ ಮಾಡ್ತಾರೆ, ಇದು ಒಂದು 5 ತಿಂಗಳು. ಇದಕ್ಕೆ ಏನಂತ ಕರೀತಾರೆ ಅಂದ್ರೆ
ಶಮ್ಸೀಮ್ ಅಂತ ಇದನ್ನ ಅವ್ರು ಕರೀತಾರಂತೆ. ಈ ಪೀರಿಯಡ್ ಅಲ್ಲಿ ನಾವು ನೋಡೋದಂದ್ರೆ ಇದು ಸೌತ್ ವಿಂಡ್ ಏನ್ ಮಾಡುತ್ತೆ ಅಂದ್ರೆ ಎಲ್ಲ ಮರಳುಗಳನ್ನ ಏನ್ ಮಾಡುತ್ತೆ, ಓಡ್ಕೊಂಡು ಬಂದ್ಬಿಡುತ್ತೆ ಊರಲ್ಲಿ, ಯಾರು ಹೊರಗಡೆ ಹೋಗಿಲ್ಲ. ಎಲ್ಲ ಇದು ಸ್ಟಾಮ್ಸ್ ನೋಡಿದೀವಲ್ಲ ಮಣ್ಣು, ಆ ತರ ಒಂದು ಇದನ್ನ ಇವರು ಈಜಿಪ್ಷಿಯನ್ಸ್ ಏನಂತ ಹೇಳ್ತಾ ಇದಾರೆ, ದಿಸ್ ಈಸ್ ದಿ ಈಜಿಪ್ಷಿಯನ್ಸ್ ಡಾರ್ಕ್ನೆಸ್ ಅಂತ ಬ್ರದರ್ಲಿ ಮೆನ್ಷನ್ ಮಾಡ್ತಾರೆ. ಇಟ್ ವಾಸ್ ದಿ ಸ್ಟಾಮ್ ಆಫ್ ದ ಫೈನ್ ಸ್ಯಾಂಡ್, ತುಂಬಾ ತಿನ್ನಗಿರುವಂತ ಸ್ಯಾಂಡ್. ಆದ್ರೆ ಅದನ್ನ ಇಲ್ಲಿ ಬೈಬಲ್ ಅಲ್ಲಿ ವಚನ ಏನಲ್ಲಿದೆ, ಕತ್ತಲೆ ಅಂತ ನನಗೆ ಹೇಳಲ್ಪಟ್ಟಿದೆ. ಸರಿ, ಲಾಸ್ಟ್ ಒನ್ ಏನಂತ ನೋಡಿದ್ರೆ ದಿಸ್ ಈಸ್ ದಿ ಫೈನಲ್ ಅಂಡ್ ದಿ ದಿಸ್ ಈಸ್ ದಿ ಟೆಂತ್ ಅಂಡ್ ಲಾಸ್ಟ್ ಪ್ಲೇಗ್. ಇದನ್ನ ಕಂಡಂತ ಫರೋನ್ ಅನ್ನು ಇಸ್ರೇಲ್ ಜನ ಹೆಂಗೆ ಕಲ್ಸ್ತ ನೋಡಿ, ಆ ವಚನ ಓದ್ಕೊಂಡು ಹೋಗೋಣ ಬನ್ನಿ. ಆಯ್ತು, ಒಂದು 5 ಮಿನಿಟ್ಸ್ ನಾನು ಪಾಠ ಮುಗಿಸ್ಬಿಡ್ತೀನಿ. ಅದನ್ನ ನಾವು ಓದೋಣ, ಎಕ್ಸೋಡಸ್ ಒಂದ್ ನಿಮಿಷ 11 chapter verse 1-2 ಓದಿ, ಒಂದು ಒಂದು ವಚನ ಓದಿ. 11 chapter verse 1 ಎಲ್ಲರೂ ಏನ್ ಮಾಡ್ತಾನೆ, ಅಟ್ಟಿ ಬಿಡ್ತಾನೆ ಅಂದ್ರೆ ಓಡ್ಸ್ ಬಿಡ್ತಾನೆ. ನಿಮ್ನ ಬಿಡುದು ಮಾತ್ರ ಅಲ್ಲ, ಲಾಸ್ಟ್ ಅಂಡ್ ದಿ ಟೆಂತ್ ಅಂಡ್ ಲಾಸ್ಟ್ ಪ್ಲೇಗ್. ಏನಪ್ಪ ಅಂದ್ರೆ ನಮ್ಗೆಲ್ಲರೂ ಗೊತ್ತಲ್ಲ ಏನ್ ಬಾಧೆ ಅದು, ಓನ್ಲಿ ದಿ ಹೆಡ್ ಆಫ್ ದಿ ಫ್ಯಾನ್, ಚೊಚ್ಚಲ ಮಕ್ಕಳು, ಚೊಚ್ಚಲ ಮಕ್ಕಳನ್ನು, ಬೇರೆ ಯಾರಿಗೂ ಎಫೆಕ್ಟ್ ಇಲ್ಲ. ರಾಜನ ಮನೆಯಿಂದ ಹಿಡಿದು ದಾಸನ ಮನೆವರೆಗೆ ಯಾವ ಮನೆಯಲ್ಲಿ ಚೊಚ್ಚಲ ಮಕ್ಕಳು ಇದ್ದಾರೆ ಅವ್ರನ್ನೆಲ್ಲ ಏನ್ ಮಾಡ್ತೀನಿ, ಸಾಯಿಸ್ತೀನಿ. ಇದನ್ನ ಕಣ್ ಮೇಲೆ ಅವನು ಇನ್ ಮುಂದೆ ನಿಮ್ನ ಏನ್ ಮಾಡಲ್ಲ, ನಿಮ್ಮನ್ನ ಇಟ್ಕೊಳ್ಳಲ್ಲ, ಓಡ್ಸ್ ಬಿಡ್ತಾನಂತ ದೇವ್ರು ಕೊನೆಯದಾಗಿ ಒಂದು ಬಾಧೆನ ಹೇಳಿದ್ರು. ಅದ ಅಂದ್ರೆ ಏನಂದ್ರೆ, ದಿಸ್ ವಾಸ್ ದಿ ಡಿಸ್ಟ್ರಾಯಿಂಗ್ ದಿ ಹೆಡ್ಸ್ ಫಸ್ಟ್ ಬೋನ್ಸ್. ಅದೇ ದೇವ್ರು ಮಾಡುವಂತ ಕೊನೆಯ ಒಂದು ಬಾಧೆ ಏನಂದ್ರೆ, ಎಲ್ಲ ದೇಶದ ತಲೆಗಳನ್ನ ಏನ್ ಮಾಡುತ್ತೆ, ಏನ್ ಮಾಡ್ತಾರೆ ದೇವ್ರು, ಹೊಡಿತಾರೆ. ಆಗ ರಾಜ್ಯಕನ್ನ ಬಿಟ್ಟು ಏನ್ ಮಾಡ್ತಾರೆ ಇವರು, ಓಡೋಗ್ತಾರೆ. ನಮ್ಮಿಂದ ಗೌರ್ಮೆಂಟ್ ಮಾಡಕ್ಕೇನಾಗಲ್ಲ, ಈಗ ಓಡಾಡ್ಕೊಳ್ತಾರಲ್ಲ ಶೀಟಿಗೆ, ನಾನೇ ಬರ್ಬೇಕು, ನಾನೇ ಕುತ್ಕೋಬೇಕು ಶೀಟಲ್ಲಿ ಅಂತ ಏನೆಲ್ಲ ಒಂದು ಫ್ರಾಡ್ ಕೆಲಸಗಳು ಮಾಡ್ತಾರೆ ಓಟಲ್ಲಿ ಓಟ್ ಹಾಕೋದ್ರಲ್ಲಿ. ಆದ್ರೆ ಆಗ ಬಾರ ಅಲ್ಲಿಗೆ ಮಾಡು, ಪೊಲಿಟಿಷಿಯನ್ ಕರೆದ್ರೆ ಏನ್ ಮಾಡ್ತಾನೆ, ಕೈ ಎತ್ತಿ ಓಟ್ ಕೆಲಕ್ಕೆ ಬರಲ್ಲ, ನಮ್ಗೆ ಓಟ್ ಆಗ್ಬೇಡಿ ಅಂತ. ಯಾಕೆಂದ್ರೆ ರಾಜಕೀಯದಿಂದ ಅವ್ರಿಗೆ ಏನು ಲಾಭ ಇರಲ್ಲ. ಇವಾಗ ನೋಡಿ ಯಡಿಯೂರಪ್ಪ ಏನ್ ಫೇಸ್ ಮಾಡ್ತಾ ಇದ್ದಾರೆ, ಅಲ್ಲೇ ತಿಂತಾ ಇದ್ದಾರೆ. ಒಂದ್ ಕಡೆ ಆಪೋಸಿಷನ್ ಪಾರ್ಟಿ ನಿಂತ್ಕೊಂಡು ಪ್ರಶ್ನೆ ಮೇಲೆ ಪ್ರಶ್ನೆ, ಯಾರು ಸಿದ್ದರಾಮಯ್ಯ ಅವರು ಕೇಳ್ತಾರೆ, ನೀವು ಕೊರೋನಾ ಟೈಮಲ್ಲಿ ಇಷ್ಟು ಮಾಡಿದ್ರ, ಅದು ಮಾಡಿದ್ರ, ಇದು ಮಾಡಿದ್ರ, ಇವರಿಂದ ಉತ್ತರ ಕೊಡಕ್ಕಾಗಲ್ಲ. ಅವರು ಅದನ್ನ ಟೇಬಲ್ನ ತದ್ಬಿಟ್ಟು ಹೇಳ್ತಾರೆ, ನನ್ನ ಮೇಲೆ ಏನಾದ್ರು ತಪ್ಪು ಹೊರಿಸಿದ್ರೆ ನೀವು ಪ್ರೂವ್ ಮಾಡಿ, ನಾನು ತಕ್ಷಣ ರಾಜೀನಾಮೆ ಮಾಡ್ತೀನಿ ಅಂತ. ಹೋಗಿ ನೋಡಿ, ರಾಜ್ಯಸಭಾ ಹೆಂಗಿದೆ, ಲೋಕಸಭಾ ಹೆಂಗಿದೆ, ವಿಧಾನಸಭಾ ಹೆಂಗಿದೆ, ಅಲ್ಲೆಲ್ಲ ಒಂದೇ ಕಿತ್ತಾಟಗಳು, ನೋ ಪೀಸ್. ಹೊಡ್ಕೊಳ್ತಾ ಇದ್ದಾರೆ ನೋಡಿ, ನೋಡಿದ್ರ ನ್ಯೂಸ್ ಅಲ್ಲಿ ನೋಡಿ, ಈಗ ಮೀಡಿಯಾ ಎಲ್ಲ ಫುಲ್ ಓಪನ್ ಆಗಿ ತೋರ್ತಾರೆ ಅವ್ರು ಆಡುವಂತ ಜಗಳಗಳು ಹೆಂಗಿದೆ. ಹೋಗುತ್ತೆ ಇನ್ನ ಟ್ರಿಬ್ಯುಲೇಷನ್ ಎಷ್ಟು ಮಟ್ಟಿಗೆ ಹೋಗುತ್ತಂದ್ರೆ, ಎಲ್ಲ ತಲೆಗಳು ಏನ್ ಮಾಡುತ್ತೆ, ಕೈ ಎದ್ದು ಬಿಡ್ತಾರೆ, ದೇವ್ರು ಅದನ್ನ ಹೊಡಿಯೋದು. ಯಾಕೆ ಹೆಡ್ಸ್ನ ಹೊಡೆದ್ರು ಅಂದ್ರೆ, ಹೆಡ್ ಬಂದು ಒಂದು ಮನೆಯ ಒಂದು ಫಸ್ಟ್ ಫೋನ್ ಇದಾರ, ಮನೆಗೆ ಒಂದು ಮುಖ್ಯವಾದ ಒಂದು ಒಂದು ವ್ಯಕ್ತಿ ಅವರು. ಯಾಕೆಂದ್ರೆ ಅವರ ತಂದೆಗೆ ನೆಕ್ಸ್ಟ್ ಅವರೇ ವಹಿಸ್ಬೇಕು. ಅದರಿಂದ ದೇವ್ರು ಏನ್ ಮಾಡಿದ್ರು, ಎಲ್ಲ ಚೊಚ್ಚಲ ಮಕ್ಕಳನ್ನ ಹೊಡೆದ್ರು. ಆದ್ರೆ ದೇವರು ಇಸ್ರಾಯೇಲ್ ಮತ್ತು ಜನರಿಗೆ ಏನ್ ಮಾಡಿದ್ರು, ದಿಸ್ ಈಸ್ ಎ ಕಾಮನ್ ಪ್ಲೇಗ್. ಇದು ಬಂದು ಒಂದು ಕಾಮನ್ ಅಂದ್ರೆ ಇಸ್ರಾಯೇಲ್ ಜನರಿಗೂ ಬರುತ್ತೆ, ಆದ್ರೆ ಅದರಿಂದ ತಪ್ಪಿಸ್ಕೊಳ್ಳಕ್ಕೆ ಅವ್ರೇನ್ ಮಾಡ್ಬೇಕು, ಒಂದು ಆಚರಣೆ ಮಾಡ್ಬೇಕು. ಅದು ನಮ್ಗೆಲ್ಲ ಹಲವಾರು ಪಾಠದಲ್ಲಿ ಕೇಳಿದ್ದೀವಿ, ಏನದು ಪಸ್ಕಾ, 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 ಪಸ್ಕಾನ ನಾವೇನ್ ಮಾಡ್ಬೇಕು, ಆಚರಿಸ್ಲೇಬೇಕು. ಅಂದ್ರೆ ಹಿಂಗೆ ನಾವು ವರ್ಷಕ್ಕೆ ಒಂದ್ಸರಿ ಆಚರಿಸ್ತೀವಲ್ಲ, ಅದಲ್ಲ, ಅದು ಒಂದು ಓನ್ಲಿ ಸಿಂಬಲ್, ಸಿಂಬಲೈಸ್, ಸಿಂಬಾಲಿಸಂ. ಅದು ಒಂದು ಛಾಯೆ ಮಾತ್ರ. ಆದ್ರೆ ನಮ್ಮ ಜೀವನದಲ್ಲಿ ನಾವು ಪಸ್ಕಾನ ಆಚರಿಸ್ತಾ ಇದ್ದೀವ, ಅದೇ ಮುಖ್ಯವಾದದ್ದಲ್ಲ. ಪಸ್ಕ ಆಚರಣೆ ಅಂದ್ರೆ ನಾವೆಲ್ಲ ಏನ್ ಹೇಳ್ಕೊದ್ವಿ, ವರ್ಷಕ್ಕೆ ಒಂದ್ಸಾರಿ ತುಂಬಾ ಭಯಭಕ್ತಿಯಿಂದ
ಅವತ್ತು ನೋಡಿದ್ರೆ ಎಲ್ಲ ಅಟೆಂಡೆನ್ಸ್ 100% ಅಟೆಂಡೆನ್ಸ್. ಅದು ಹೆಂಗೆ ರಜಾ ಸಿಗುತ್ತೆ ಗೊತ್ತಿಲ್ಲ. ಬೇರೆ ದಿನ ಅಂದ್ರೆ ರಜಾ ಇಲ್ಲ ಬ್ರದರ್, ಟೈಮ್ ಇಲ್ಲ ಬ್ರದರ್, ಹಲವಾರು ರೀಸನ್ಸ್. ಬಟ್ ಅದು ಹೆಂಗೆ ಅದು ನಮ್ದ ಕರ್ತನ ರಾಘಭೋಜನಿಗೆ ಮಾತ್ರ ಹೆಂಗೆ ನಿಮ್ಗೆ ಲೀವ್ ಸಿಗುತ್ತೆ? ಏನೋ ಕೆಲಸಗಳಿದ್ರು ಕೂಡ ಏನ್ ಮಾಡ್ಬಿಡ್ತೀರಾ? ಬಿಟ್ ಬಂದ್ಬಿಡುದು. ಅದಕ್ಕೆ ಅಂದ್ರೆ ನೀವು ಏನಕ್ಕೆ ಇಂಪಾರ್ಟೆನ್ಸ್ ಮಾಡ್ತೀವಿ ನಾವು ಆ ರೊಟ್ಟಿನ? ಅದನ್ನ ಮುರಿದು ತಿನ್ಬಿಟ್ರೆ ಎಲ್ಲ ಮುಗೀತು. ಆ ದ್ರಾಕ್ಷ ರಕ್ಷಣ ತಗೊಂಡು ಕುಡಿದ್ ಬಿಟ್ರೆ ಏನಾಯ್ತು? ಅದು ಮುಗೀತು, ನಂದು, ನಾನು ಪರಲೋಕ್ ಹೋಗ್ಬಿಡ್ತೀನಿ ಅಂತ್ಕೊಂಡಿದ್ದೆ. ಅದಲ್ಲ, ಅದ್ರ ಅರ್ಥ ಏನಂದ್ರೆ ಆ ಒಂದು ವರ್ಷ ಫುಲ್ಲ ನಾವು ಜೀವನ ಮಾಡಿದೀವಲ್ಲ, ಹೆಂಗೆ ಕ್ರಿಸ್ತನ್ಗೋಸ್ಕರ ಕ್ರಿಸ್ತನ ಒಂದು ಬಾಧೆಯಲ್ಲಿ ನಾವು ಹೆಂಗೆ ಪಾಲ್ಗೊಂಡಿದ್ದೀವಿ, ಅದನ್ನ ನೆನ್ಪು ಮಾಡಿಕೊಳ್ಳುವಂತ ಸಮಯ ಅದು. ಜ್ಯೇಷ್ಠ ಸಮಯದಲ್ಲಿ ನಾವು ನೆನ್ಪು ಮಾಡಿಕೊಂಡು ದೇವರಲ್ಲಿ ತೀರ್ಘ ರಿನಿವಲ್ ಮಾಡ್ಕೊಳ್ಳೋದಾದ್ರೆ, ದೇವರೇ ಕಳೆದ ವರ್ಷ ಎಲ್ಲ ನಾನು ನನ್ನ ಸಮಯ ನನ್ನ ಜೀವನವನ್ನ ನಾನು ತಪ್ಪಾಗಿ ಏನ್ ಮಾಡಿದೆ, ಸರಿಯಾಗಿ ನಿಮ್ಗೋಸ್ಕರ ನಾನು ಜೀವನ ಮಾಡಿಲ್ಲ, ಆದ್ರೆ ಇನ್ನೊಂದು ಅವಕಾಶ ಕೊಡಿ, ನಾನು ಬರುವಂತ ವರ್ಷದಲ್ಲಿ ಆದ್ರೂ ನಾನು ನಿಮ್ಗೋಸ್ಕರ ಏನಾಗ್ತೀನಿ, ಬದುಕ್ತೀನಿ ಎಂಬುದನ್ನ ನಾವು ರಿನಿವಲ್ ಮಾಡ್ಕೋತೀವಿ. ರಿನಿವಿಂಗ್ ಅದನ್ನ ನೆನ್ಪಾಡ್ಕೊಳ್ಳೋದೇ ಆದ್ರೆ ನೋಡಿ ನಾವು ಎಂತ ಒಂದು ಮನಸ್ಸಲ್ಲಿ ಇದೀವಿ ನೋಡಿ. ಸಿಂಬಲಿಸಂಗೆ ಮುಖ್ಯತ್ವ ಕೊಡ್ತೀವಿ, ಆದ್ರೆ ಡೇ ಟು ಡೇ ಲೈಫ್ ಅಲ್ಲಿ ನಾವು ಏನ್ ಮಾಡ್ತೀವಿ, ಅದನ್ನ ಬಿಟ್ಬಿಡ್ತೀವಿ ನೋಡಿ. ಅದನ್ನೇ ಕರ್ತನ ಭೋಜನ ಅಂತ ನಾವು ನಮ್ಮನ್ನ ಏಮಾರಿಸ್ಕೊಂಡಿದ್ದೀವಿ. ದೇವ್ನ ನಾವು ಯಾರು ಏಮಾರ್ಸಲಕ್ ಆಗಲ್ಲ. ಆದ್ರೆ ನಾವು ಅನ್ಕೊಳ್ತೀವಿ ನಾವು ಬ್ರದರ್ಸ್ಗಿನ ಏಮಾರಿಸ್ಬಿಟ್ಟು ಬ್ರದರ್ಸ್ಗಳು ಹೇಳುವಂತ ರೀಸನ್ಸ್ ಮನೆಯಲ್ಲೇ ಇರ್ತಾರೆ. ಬ್ರದರ್ ಬಿಸಿ ಬ್ರದರ್ ನೋಡಿದ್ರೆ ಮನೆಯಲ್ಲಿ ತುಂಬಾ ಆರಾಮಾಗಿ ಮಲ್ಕೊಂಡಿರ್ತಾರೆ. ಪಕ್ಕದ ಮನೆಯಲ್ಲಿ ಮೀಟಿಂಗ್ ಆಗುತ್ತೆ, ಪ್ರೇಯರ್ ಮೀಟಿಂಗ್, ಕಾಟೇಜ್ ಮೀಟಿಂಗ್, ಅದು ಇದು. ಇವರು ರಿಮೋಟ್ನ ಇಟ್ಕೊಂಡು ಏನ್ ಮಾಡೋದು, ಸೀರಿಯಲ್ ನೋಡ್ಕೊಂಡು, ಪಿಕ್ಚರ್ ನೋಡ್ಕೊಂಡು, ಕ್ರಿಕೆಟ್ ನೋಡ್ಕೊಂಡು ಮೀಟಿಂಗ್ ನೋಡಿ ಎಷ್ಟು ಭಯ ಕೊಡ್ತಾರೆ ನೋಡಿ. ಇವಾಗ ನಾವು ಕಾನ್ಸಿಕ್ರೇಷನ್ ದೇವ್ರಿಗೆ ಅರ್ಪಣೆ ಮಾಡಿದೀವಿ, ಆದ್ರೆ ನಾವು ಎಷ್ಟು ನಮ್ಮನ್ನ ಏಮರ್ಸ್ತಾ ಇದೀವಿ ಅಂದ್ರೆ ದೇವ್ರನ್ನ ನೋಡ್ತಾ ಇಲ್ಲ. ನಮ್ಮ ಕಾನ್ಸಿಕ್ರೇಷನ್ ನ ನಾವು ಏನ್ ಮಾಡ್ತಾ ಇದೀವಿ, ದೇವ್ರು ನೋಡ್ತಲ್ಲ ಅಂತ ಅನ್ಕೊಂಡಿವಿ. ಆದ್ರೆ ಇದನ್ನ ನಾವು ಸರಿಯಾಗಿ ಆಚರಣೆ ಮಾಡದೆ ಹೋದ್ರೆ ನಮ್ಮ ಮೇಲೆ ಏನಾಗುತ್ತೆ, ಈ ಐಗಿಪ್ ದೇಶದ ಮೇಲೆ ಬರುವಂತ ಚೊಚ್ಚಲ ಮಕ್ಕಳ ಒಂದು ಸಂವರಣೆ ನಮ್ಮ ಮೇಲೆ ಕೂಡ ಏನಾಗುತ್ತೆ, ಬರುತ್ತೆ. ನಾವು ಅದರಲ್ಲಿ ಕೂಡ ಸಿಕ್ಕಾಕೊಳ್ತೀವಿ. ಬ್ರದರ್ ಹೇಳಿದ್ರು ಪಾಠದಲ್ಲಿ, ಈಗ ಬರುತ್ತೆ ಲಾಸ್ಟ್ ಟೆಂಪ್ಟೇಷನ್ಸ್, ಫೈನಲ್ ಟೆಸ್ಟ್ ಫಾರ್ ದಿ ಚರ್ಚ್. ಎಲ್ಲರ ಅಗ್ರಿಮೆಂಟ್ ಆಗ್ಬೇಕು ಅಲ್ವಾ? ಆಂಟಿ ಕ್ರೈಸ್ಟ್ ಸಿಸ್ಟಮ್ ತಿರ್ಗಾ ತಲೆ ಎತ್ತುತ್ತೆ ಎಲ್ಲರ, ಮತ್ತು ಪೊಲಿಟಿಷಿಯನ್ಸ್, ರಿಲಿಜಿಯನ್ಸ್ ಮತ್ತು ಪೊಲಿಟಿಷಿಯನ್ಸ್ ಇಬ್ರು ಸೇರಿ ಒಂದು ರಾಜ್ಯಕ್ಕೆ ನಾವು ಕೊನೆಯದಾಗಿ ಅವ್ರ ಫೈನಲ್ ಟ್ರೈ ಅದು. ಎಲ್ಲರೂ ಫೇಲ್ ಆಗ್ತಾ ಇದ್ದಾರೆ, ಎಲ್ಲ ಫೇಲ್ ಆಗ್ತಾ ಇದೆಯಲ್ಲ, ಕೊನೆಯದಾಗಿ ಏನ್ ಮಾಡ್ತಾರೆ ಗೊತ್ತಾ, ಎಲ್ಲ ಐರೋಪ್ ದೇಶದವರೆಲ್ಲ ಸೇರಿ ಹೋಪ್ಗೆ ತಿರ್ಗಾ ನೀವೇ ನಮ್ಮನ್ನ ಏನ್ ಮಾಡಿ ನಡೆಸಿ ಅಂತ ಆ ಅಧಿಕಾರನ ಅವ್ರಿಗೆ ಕೊಡ್ತಾರೆ. ಆವಾಗ ಪೋಪ್ ಒಂದು ಏನ್ ಮಾಡ್ತಾರೆ, ಒಂದು ಅಗ್ರಿಮೆಂಟ್ ಆಗ್ತಾರೆ. ಎಲ್ಲರೂ ಏನಾಗ್ಬೇಕು, ಈ ಅಗ್ರಿಮೆಂಟ್ ಒಳಗಡೆ ಬರ್ಬೇಕು, ಇಲ್ಲಾಂದ್ರೆ ಯಾರಿಗೂ ಏನಿಲ್ಲ, ಯಾವ ಟ್ರಾನ್ಸಾಕ್ಷನ್ ಇಲ್ಲ. ನಿಮ್ಗೆ ನಾವೇನ್ ಮಾಡ್ತೀವಿ, ಬ್ರದರ್ ಚಿಕ್ಕ ಮಗು ಇದೆ, ಬ್ರದರ್ ಉದಾಹರಣೆಗಳು ಹೇಳಿದ್ರು, ಅದೇ ನಮ್ಗೆ ಬರುವಂತ ಲಾಸ್ಟ್ ಸೋದನೆ. ಆದ್ರೆ ಪ್ರಾರಂಭ ಸಭೆ ನೋಡಿ, ಪ್ರಾರಂಭ ಸಭೆ ಒಂದು ಚರಿತ್ರೆ ನೋಡಿ, ತನ್ನ ಮಕ್ಕಳನ್ನ ಕೂಡ ಏನ್ ಮಾಡಿದ್ದಾರೆ, ಸಾಯಿಸಿಗೆ ಕೊಟ್ಟಿದ್ದಾರೆ. ಎಲ್ಲ ಸಿಲ್ವೆಗೆ ಹೊಡ್ಲಿ ಸಾಯಿಸಿದ್ದಾರೆ, ಕಲ್ಲಲ್ಲಿ ಹೊಡೆದು ಸಾಯಿಸಿದ್ದಾರೆ, ಪೇತ್ರನ ತಲೆ ಕೆಳಗಡೆ ಹಾಕಿ ಸಾಯಿಸಿದ್ದಾರೆ. ಹಲವಾರು ಕ್ರೈಸ್ತನ ಸಿಂಹದ ಒಂದು ಗೆಬಿಗೆ ಆಗ್ಬಿಟ್ಟು ನೀರ ರಾಜ ಎಷ್ಟೆಲ್ಲ ಹಿಂಸೆ ಪಡಿಸಿದ ನೋಡಿ ಎಷ್ಟಿದೆ. ಆದ್ರೆ ಅಂತ ಒಂದು ಶೋಧನೆ ನಮ್ಗೆ ಬಂದ್ರೆ ನಾವು ನಿಂತ್ಕೊಳ್ತೀವಿ ಅಂತ ನಾವು ಈಗ ನೋಡ್ಬೇಕು, ಪರೀಕ್ಷೆ ಮಾಡ್ಬೇಕು. ಆದ್ರಿಂದಾನೇ ನಾವು ನಮ್ಮ ವಿಶ್ವಾಸನ ಇವ್ರು ಏನ್ ಮಾಡ್ಬೇಕು, ಬೆಳೆಸ್ಕೋಬೇಕು, ಧೈರ್ಯವನ್ನ ಬೆಳೆಸ್ಕೋಬೇಕು, ಜ್ಞಾನವನ್ನ ಬೆಳೆಸ್ಕೋಬೇಕು, ಪ್ರೀತಿನ ಬೆಳೆಸ್ಕೋಬೇಕು. ಆವಾಗ್ಲೇ ಬರುವಂತ ಈ ಮಹಾ ಉಪದ್ರವಕ್ಕೆ ನಮ್ಮಿಂದ ನಿಲ್ಲಕ್ಕೆ ಸಾಧ್ಯ ಇಲ್ಲ ಅಂದ್ರೆ ನಾವೇನಾಗ್ತೀವಿ, ನಾವು ಬೀದೋಗ್ತೀವಿ. ಅದರಿಂದಾನೇ ಕೆಲವು ವಚನಗಳು ಹೇಳಿದ್ದಾರೆ, ಅದು ಓದ್ಬಿಡುವ ಮುಗಿಸ್ಬಿಡೋಣ ಬನ್ನಿ. ಅಂದ್ರೆ ಯಾಜಕ ವಿಮೋಚನ ಕಾಂಡ 12 ನಮ್ಗೆ ದೇವರು ಕೊಡುವಂತ ಎಚ್ಚರಿಕೆ ಮಾತೇನೆಂದ್ರೆ 22:22 ವಚನವನ್ನ ನಾವು ಓದೋಣ. ಯಾರು ಮನೆಯನ್ನ ಬಿಟ್ಟು ಏನಾಗ್ಬಾರ್ದು, ಹೊರಗಡೆ ಬರಬಾರ್ದು. ಎಚ್ಚರಿಕೆ ಏನಂದ್ರೆ, ಯಾರ ಮನೆಗೆ ಮಾತ್ರ ಈ ಬಾಧೆ ಬಂದಿಲ್ಲ ಅಂದ್ರೆ ಯಾವ ಮನೆಯಲ್ಲಿ ರಕ್ತ ಕಾಣಲ್ಪಟ್ಟಿತ್ತು,
ದ ಬ್ಲಡ್ ಆಫ್ ಲ್ಯಾಂಬ್. ಅದೇ ತರ ಈ ಬರುವಂತ ಈ ಒಂದು ಕಷ್ಟ ಕಾಲದಲ್ಲಿ ಯಾರು ಮಾತ್ರ ತಪ್ಪಿಸ್ಕೊಳಕಾಗತ್ತಂದ್ರೆ ಯಾರೆಲ್ಲ ಈ ರಕ್ತ ಹಾಕಲ್ಪಟ್ಟಿರುವಂತ ಮನೆ ಒಳಗಡೆ ಇರ್ಬೇಕು, ಆ ವಿಶ್ವಾಸದಲ್ಲಿ ಇರಬೇಕು. ಮನೆ ಬಿಟ್ಟು ಸ್ವಲ್ಪ ಹೊರಗಡೆ ಹೋಗಿ ಒಂದು ರೌಂಡ್ ಹೊಡ್ಕೊಂಡು ಬಂದ್ಬಿಡೋಣ ಅಂತ ಹೋದ್ರೆ ಏನಾಗುತ್ತೆ, ಸಂಹರಣೆ ಆಗುತ್ತೆ. ಅದೇ ನಮ್ಗೆ ಇಟ್ಟಿರುವಂತ ಒಂದು ಎಚ್ಚರಿಕೆ ಏನ್ ಹೇಳ್ತಾರೆ ಅಂದ್ರೆ, ಆ ಮನೆನ ಬಿಟ್ಟು ಯಾರು ಹೊರಗಡೆ ಬರಬಾರ್ದು. ಆ ರಕ್ತವೇ ನಮ್ಮೆಲ್ಲರಿಗೆ ಏನಾಗಿದೆ, ಒಂದು ಸೂಚನೆ ಆಗಿದೆ, ಕ್ರಿಸ್ತನ ರಕ್ತದಿಂದ. ಆ ರಕ್ತದ ಒಂದು ವಿಶ್ವಾಸದಲ್ಲಿ ಏನಾಗಿರ್ಬೇಕು, ನಾವು ಮರೆಯಾಗಿ ಇರ್ಬೇಕು. ಅದೇ ನಮ್ಗೆ ಕೊನೆಯದಾಗಿರುವಂತ ಒಂದು ಎಚ್ಚರಿಕೆ. ಈ ಒಂದು ಪಸ್ಕದ ಒಂದು ಹಬ್ಬದಲ್ಲಿ ನಾವು ಆಚರಣೆ ಮಾಡೋದು ಮಾತ್ರ ಅಲ್ಲ, ನಾವು ಈ ಮನೆಯನ್ನ ಬಿಟ್ಟೇನಾಗ್ಬಾರ್ದು, ಹೊರಗಡೆ ಬರಬಾರ್ದು. ಹಲವಾರು ವಿಷಯಗಳು ನಮ್ಗೆ ಪಸ್ಕದ ಬಗ್ಗೆ ಗೊತ್ತಿದೆ. ಸೊ ಇದೇ ಐಗಿಪ್ ಜನರ ಮೇಲೆ ಬಂದಂತ ಲಾಸ್ಟ್ ಒಂದು ಕೊನೆಯ ಒಂದು ಪ್ಲೇಗ್. ಅದೇ ತರ ಈ ಲೋಕದ ಮೇಲೆ ಬರುವಂತ ಮಹಾಸಂಕಟಗೆ ತಪ್ಸ್ಕೋಬೇಕಂದ್ರೆ ನಾವು ಕೂಡ ಈ ಪಸ್ಕವನ್ನು ಆಚರಣೆ ಮಾಡ್ಬೇಕು. ಅಂದ್ರೆ ವರ್ಷಕ್ಕೆ ಒಂದ್ಸರಿ ಮಾಡ್ತೀವಿ, ಅದಲ್ಲ ನಮ್ಮ ಜೀವನದ ದಿನ ದಿನ ನಾವು ಮಾಡುವಂಥದ್ದು. ಅದನ್ನ ನಾವು ಭಾಗವಹಿಸಿ ಬರುವಂತ ಬಾಧೆಗಳಿಗೆ ತಪ್ಸ್ಕೊಳ್ಳಕ್ಕೆ ಮನೆಯನ್ನ ಬಿಟ್ಟು ಹೊರಗಡೆ ಹೋಗಬಾರದು. ಸೊ ಇದು ನಮ್ಮ ಈ ಪಾಠದ ಒಂದು ಅಂತ್ಯದ ಒಂದು ಒಂದು ವಾರ್ನಿಂಗ್ ದೇವ್ರು ನಮ್ಗೂ ಕೂಡ ಏನ್ ಮಾಡ್ತಾ ಇದ್ದಾರೆ, ಕೊಡ್ತಾ ಇದ್ದಾರೆ. ಅದರಿಂದ ಪ್ರಿಯ ಸೌರಸ್ವರಿ, ಇವತ್ತು ಈ ದಿನದಲ್ಲಿ ಕೂಡ ಈ ಪಾಠವನ್ನ ನಿಮ್ಮ ಮಧ್ಯದಲ್ಲಿ ಹಂಚಿಕೊಳ್ಳೋದಕ್ಕೆ ದೇವ್ರು ನಮ್ಗೆ ಮಾಡಿದಂತ ಮಹಾಕೃಪೆಗಳಿಗಾಗಿ ದೇವರಿಗೆ ನಾನು ಸ್ತೋತ್ರಗಳನ್ನ ಹೇಳ್ತೇನೆ. ಅದು ಮಾತ್ರ ಅಲ್ಲ, ಎಲ್ಲ ಪ್ರೀತಿಯ ಸೌರ ಸೌರಿಯರು ಕೂಡ ತುಂಬಾ ತಾಳ್ಮೆಯಿಂದ ಪಾಠವನ್ನ ಕೇಳಿದಕ್ಕಾಗಿ ನಿಮ್ಗೆ ಕೂಡ ವಂದನೆಗಳನ್ನ ಹೇಳ್ಕೊಳ್ತಾ ಈ ಪಾಠವನ್ನ ಮುಗಿಸ್ತೀನಿ. ದೇವ್ರು ನಮ್ಮೆಲ್ಲರನ್ನ ಕೂಡ ಆಶೀರ್ವದಿಸಲಿ. ಆಮೇನ್. ನಮಸ್ತೆ ಬ್ರದರ್. ಸಾಕ್ಷಿ ಕೊಡ್ತಾ ಇದ್ದೇನೆ, ತುಂಬಾ ಥ್ಯಾಂಕ್ಸ್. ಐದು ಪ್ರದೇಶದಲ್ಲಿ ಹತ್ತು ಮಾತಾಡಿದ್ರು, ನನಗೂ ಸ್ವಲ್ಪ ಕನ್ನಡ ಬರುತ್ತದೆ, ಸ್ವಚ್ಛ ಕನ್ನಡ ಸ್ವಲ್ಪ ಇಲ್ಲ. ಬ್ರದರ್ ಸೀನಿಯರ್ ಬ್ರದರ್ಸ್ ಎಲ್ಲ ಇರುವಾಗೆಲ್ಲ ಮಾತಾಡೋದು ಕನ್ನಡ ಪ್ರೇಯರ್ ಮಾಡೋದು ನೋಡಿದ ತುಂಬಾ ಸ್ವಚ್ಛದಲ್ಲಿ ಅವರು ಗ್ರಾಮರ್ ಕನ್ನಡ ಮಾತಾಡ್ತಾರೆ, ಅಂತ ಮಾತುಗಳು ನಮ್ಗೆ ಬರಲ್ಲ. ಸೊ ನಾವು ಬೆಂಗಳೂರು ಅಷ್ಟು ನಾವು ಎಷ್ಟು ಕನ್ನಡ ಮಾತಾಡ್ತದ ಅದು ಮಾತಾಡ್ತೀವಿ. ಬ್ರದರ್ ಅವರಿಗೆ ಕನ್ನಡದಲ್ಲೇ ಸಬ್ಜೆಕ್ಟ್ ಕೊಟ್ಟಿದ್ದಕ್ಕೆ ಈ ಕನ್ವೆನ್ಷನ್ ಮುಖಾಂತರವಾಗಿ ಅವ್ರಿಗೆ ಧನ್ಯವಾದಗಳನ್ನು ತಿಳಿಸ್ತೀವಿ. ನಮ್ಮೊಡೆಯ ಕ್ರಿಸ್ಟೋಫರ್ ಅವರುಗಳು ಅವ್ರ ತಮಿಳ್ನ ತಾನೇ ಇದೇ ಸಬ್ಜೆಕ್ಟ್ ಪೇಸಿದ್ದೆ ಇನ್ನಲ್ಲ ಅವ್ರು ಪಾತೀಂಗಳಾಕ ಕನ್ನಡದೇ ಬಂದ್ರೆ ಅವ್ರ ಸಬ್ಜೆಕ್ಟ್ ಕೊಟ್ಟಿದ್ದೀಗ ಬ್ರದರ್ಗ ಸೊಲ್ರದ್ರ ಕೂಡ ನಮಗೆ ಕೇಳ್ತಾರೆ. ಸೊ ಇಂದ ಅವರು ಎಡಿತುಕೊಂಡ ತಲೆಪಿನ ವಾರೈಕುಳ್ಳ ಆಹಾರಗಳು ಸಿಲರ್ ಕಳೆದ ಸಿಲ್ಲಪಟ್ಟಾರು. இந்த ஐகுப்தில் வருகிற வாதையிலிருந்து சிலர் வாதைக்கு உள்ள போனாங்க. அந்த வாதை அதே தேசத்தில் இருந்த இஸ்ரேல் மக்களுக்கு அந்த கடைசி வாதை அவர்கள் என்ன பண்ணல, பிரிச்சு கொள்ளல. சிலர் பேர் வாதையை வரல, வாதைகள் வந்தில்ல. இந்த ஒரு தலைப்பை எடுத்துக்கொண்ட சகோதரர் அநேக விஷயங்களை நமக்கு இந்த காலத்தை குறித்து பொருத்தி நமக்கு எச்சரிப்பான ஒரு பாடம். நாமும் இந்த உலகத்துல வாதைக்குள் இருந்தாலும் அந்த வாதை நம்மேல வராத படிக்கு ஆட்டுக்குட்டியான ஒரு ரத்தம் பூசப்பட்டு இருக்க வேணாம். இதுதான் இயேசு கிறிஸ்து இந்த உலகத்துல நமக்கு முன்மாதிரியை வைத்து போகிறார். எந்த ஒரு எப்படி ஒரு பரிசுத்தவான் இந்த உலகத்துல வருகிற ஆபத்துக்கெல்லாம் எப்படி தப்பிட்டு நடக்கணும் இந்த ஒரு ஆலோசனைகளையும் எழுதி வைத்து போயிருக்கிறார், நடந்து காமிச்சிருக்கிறார். அதை நான் ஃபாலோ பண்ணும்னு சொன்னாக்கா தேவன் நமக்கு வைத்திருக்கிற அந்த நியமனம் நமக்கு என்ன ஒரு ஓட்டத்தை எதற்காக அழைத்தார், எதற்காக நம்ம ஜீவிச்சு கொண்டிருக்கிறோம், என்ன செய்ய வேண்டும் என்ன செய்யக்கூடாது, ஒவ்வொரு பரிசுத்தவான்களுக்கும் அது தெரியப்படுது.
இப்படி இருக்கும்போது இயேசு கிறிஸ்துவின் ரத்தத்தினாலே அவர் அடிச்சுவட்டுகளை இந்த உலகத்துல நாம் பின்பற்றி நடந்தோம் சொன்னாக்கா எந்த வாதைக்குள்ள நாம் என்ன பண்ண மாட்டோம், அகப்பட மாட்டோம். அப்படி இல்லைனாக்கா என்ன பண்ணணும், அந்த வாதைக்குள் என்ன வாதைங்க, இப்ப நடந்துட்டு இருக்கிற வாதைகள்லாம் இந்த டிராமாங்கெல்லாம் பாத்தீங்கன்னா உலகத்துல நடக்கிற டிராமா எல்லாம் புக்கு புக்கு புக்குன்னு பயம், நாளைக்கு என்ன நடக்குமோ தெரியல. சிலருக்கு என்ன இப்படி எல்லாம் அநியாயம் நடக்குது, இப்படி எல்லாம் மோசம் நடக்குது இந்த உலகத்துல, பாக்கவே முடியல, என்ன செய்யறது, ஒன்னும் செய்ய முடியாது. சில மனுஷன் வந்துட்டே இருக்கிற எல்லா வருஷத்தும் எப்படி கொண்டு, சோ இந்த மாதிரி காரியங்கள்ல நம்ம ஜாக்கிரதையா இருக்கணும்னாக்கா, நம்ம தைரியமாக இருக்கணும்னாக்கா, அந்த வாரியை கட்டக்கூடாதுன்னு திருவசனங்களையும் இப்போ நிகழ்காலத்துல யாருக்கும் சொல்லிட்டாங்க, நிச்சயமாக நீங்க உட்கார்ந்து இருக்கிற அனைத்து பரிசுத்த வாரங்களுக்கும் தேவன் அழைத்து இதை செய்து கொடுத்துருக்கான். எப்போ இந்த கன்வென்ஷன் போனோம், மீட்டிங் அட்டன் பண்ணோம், முடிஞ்சதே நம்ம கதை அப்படி இருக்கணும். உங்களை தூக்கி நீங்க நடத்த வேண்டிய சொல்லி இந்த கன்வென்ஷன்ல அழைத்திருக்கிறார். மிகவும் நன்றி. கடைசியாக நம்ம ஜெபிக்கலாம். உணவு கடைசியாக நம்ம ஸ்ரீதர் ராஜா இந்த ஒரு இரண்டாவது செஞ்சுட்டு இதெல்லாம் கேட்டு கேட்கலாம்.